ಇದು ಬ್ಲಾಕ್ ಬರಕದು ಮೊದಲನೇದಾಗಿ ನಮ್ಮ ಗುರುಗಳಾದ ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರಿಜಿ ಸರ್ಗೆ ಅವರ ಒಂದು ನೇತೃತ್ವದಲ್ಲಿ ನಮ್ಮ ನಗರಾಭಿವೃದ್ಧಿ ಪಿರಮಿಡ್ ಉಚಿತ ಧ್ಯಾನ ಕೇಂದ್ರದ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಆದರದ ಸ್ವಾಗತ ಮಾಸ್ಟರ್ ಸ್ವಾಗತ ಈಗ ನಮ್ಮ ಅತಿಥಿಗಳಿಗೆ ಅವರ ಒಂದು ಆಸನವನ್ನು ಅಲಂಕರಿಸಲು ಮನವಿ ಮೊದಲನೇದಾಗಿ ನಮ್ಮ ನಾಗಿರೆಡ್ಡಿ ಸರ್ ಅವರು ಬಂದು ತಮ್ಮ ಆಸನದಲ್ಲಿ ಅಲಂಕರಿಸಬೇಕಾಗಿ ವಿನಂತಿ ನೆಕ್ಸ್ಟ್ ರುದ್ರಾರೆಡ್ಡಿ ಸರ್ ಅವರು ಅದೇ ರೀತಿಯಾಗಿ ತಮ್ಮ ಆಸನಕ್ಕೆ ಬರಬೇಕಾಗಿ ವಿನಂತಿ ಚಂದ್ರಶೇಖರ್ ಸರ್ ಅವರು ಕೂಡ ತಮ್ಮ ಒಂದು ಆಸನವನ್ನು ಸ್ವೀಕರಿಸಬೇಕು ನಂತರ ತಿಪ್ಪೇಸ್ವಾಮಿ ಸರ್ ಅವರು ಕೂಡ ಬರಬೇಕಾಗಿ ವಿನಂತಿ ಹಂಪಣ್ಣ ಸರ್ ಸೇವಾದಳ ಹಂಪಣ್ಣ ಸರ್ ಸೇವಾದಳ ತಾವುಗಳು ಕೂಡ ಈ ಒಂದು ಆಸನವನ್ನು ಸ್ವೀಕರಿಸಬೇಕು ನಂತರ ಹಿರೇಹಾಲ್ ಮಂಜು ಸರ್ ಅವರು ಕೂಡ ಆಸನಕ್ಕೆ ಬಂದು ತಮ್ಮ ಒಂದು ಆಸನವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಸ್ಟರ್ಸ್ ಈಗ ಎಲ್ಲಾ ಮಾಸ್ಟರ್ಸ್ ಇಂದ ನಾವು ಅದ್ಭುತವಾದ ಒಂದು ಜ್ಞಾನ ಸಂದೇಶ ಅವರಿಗೆ ಹೂ ಗುಚ್ಛದೊಂದಿಗೆ ಅವರನ್ನು ಸ್ವಾಗತಿಸುವುದು ಪಂಪಾ ರೆಡ್ಡಿ ಸರ್ ಅವರು ಕೂಡ ತಮ್ಮ ಆಸನವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಂಜುಳ ಸರ್ ಜ್ಞಾನ ಸಂದೇಶವನ್ನು ಕೊಡ್ತಾರೆ ಚಂದ್ರಶೇಖರ್ ಸರ್ ಅವರಿಂದ ನಾವೆಲ್ಲರೂ ಜ್ಞಾನ ಸಂದೇಶವನ್ನು ಕೇಳೋಣ ಕೇವಲ 15 ನಿಮಿಷ ಮಾತ್ರ ನಾವು ಫಸ್ಟ್ ಪಿರಮಿಡ್ ಕಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾದ ಕೂಡಲೇ ಫಸ್ಟ್ ಧ್ಯಾನ ಮಾಡಿದ ಕೂಡಲೇ ವಿಪರೀತವಾಗಿರತಕ್ಕಂತ ಮೈ ಬರ್ತ ಈ ಒಂದು ಡೀಪ್ ಸ್ಲೀಪಿಗೆ ಹೋದೆ ಆ ಡೀಪ್ ಸ್ಲೀಪಿಗೆ ಹೋದ್ರೆ ಏನು ಸರ್ ಇದು ಇಂಥ ಪರಿ ಬಿಲ್ಡಿಂಗ್ ಐತೆ ಒಳಗಡೆ ಇದು ಅಂತಂದು ಕೇಳಿದ್ರೆ ಇದು ಯೋಗ ನಿದ್ರೆ ಸರ್ ಅಂತ ಹೇಳ್ತಕ್ಕಂಥವ್ರು ಇವರೇ ಇದು ಯೋಗ ನಿದ್ರೆ ಅಂತಾರೆ ಅಂತಂದೇಳಿ ಇವತ್ತಿಗೆ ಎಷ್ಟು ಜನ ನೀವು ಡೀಪ್ ಸ್ಲೀಪಿಗೆ ಹೋಗಬಲ್ರಿ ನೀವು ಆ ಡೀಪ್ ಸ್ಲೀಪ್ನಲ್ಲೇ ನಮಗೆ ಎನರ್ಜಿ ಬರೋದು ಆ ಡೀಪ್ ಸ್ಲೀಪ್ ಬರಬೇಕಂತಂದ್ರೆ ಮೈಂಡ್ ಎಂಪ್ಟಿ ಆಗಬೇಕು ಆ ಮೈಂಡ್ ಎಂಪ್ಟಿ ಆಗಲಿಕ್ಕೆ ಆ ಒಂದು ಕಟ್ಟಡ ಭಾಳಷ್ಟು ನಮಗೆ ಹೆಲ್ಪ್ ಆಗುತ್ತೆ ಅಂಥದ್ದನ್ನು ನಾವು ಕಂಡುಹಿಡಿದಿರ್ತಕ್ಕಂಥವ್ರು ನಮ್ಮ ಪತ್ರಿಜಿಯವರು ಡೀಪ್ ಸ್ಲೀಪ್ ಎಲ್ಲರಿಗೂ ಬರದೇ ಇಲ್ಲ ರೀ ಅದು ಆ ಒಂದು ಎನರ್ಜಿ ನಿನ್ನಲ್ಲಿ ಪ್ರಿವೇಲ್ ಆದಾಗ ಮಾತ್ರ ಬರುತ್ತೆ ಅಂಥದ್ದನ್ನು ಅದು ಯೋಗ ನಿದ್ರೆ ಅಂತಾರ ಅಂತಕ್ಕಂಥದ್ದು ಫಸ್ಟ್ ಸಾರಿ ನಾನು ಕೇಳಿದ್ದು ನಮ್ಮ ಬರದನಹಳ್ಳಿ ರೆಡ್ಡಿಯವ್ರ ಬಾಯಿಂದರೆ ಆಮೇಲೆ ಪ್ರತಿಯೊಂದು ವಿಷಯದಲ್ಲಿ ಆಗ ನಾನು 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 ಅಂತ ಬಳಸ್ತಾ ಇದ್ದೆ ಆ ನಾನು ಅನ್ನೋದನ್ನು ಫಸ್ಟ್ ಬಿಡಬೇಕು ನಾನು ಕಸ ಬಳದೆ ನಾನು ಬಾಗಿಲ ತೆಗೆದೆ ಅನ್ನೋದನ್ನು ಬಿಡಬೇಕು ಅಂತ ಫಸ್ಟ್ ಹೇಳೋದು ಹೇಳಿ ಕಳಿಸಿದ್ದೆ ಇವರೇ ನಾನು ಪ್ರತಿಯೊಂದು ವಿಷಯದಲ್ಲಿಯೂ ನಾನು ನಾನು ಅಂತ ಬಳಸ್ತಾ ಇದ್ದೆ ಆವಾಗ ಫಸ್ಟಿಗೆ ಫಸ್ಟ್ ತಿಂಗಳಲ್ಲಿ ನಾನು ನಾನು ಅಲ್ಲ ನೀನು ಅಂತಕ್ಕಂಥದ್ದೇನು ಅಂತಕ್ಕಂಥದ್ದು ನಾನು ಓದಿದಾಗ ಗೊತ್ತಾಯಿತು ನಾನು ಅಂದರೆ ಏನೈತೆ ಅದರಲ್ಲಿ ಆ ಪ್ರತಿ ಎಷ್ಟು ಅಣುಗಳು ಸೇರಿ ನಾನಾಗಿದ್ದೀನಿ ಗೊತ್ತಾ
ಒಂದು ಹಣಗಳನ್ನ ಲೆಕ್ಕ ಮಾಡಬಲ್ರೆ ನಾನು ಅಣುಗಳು ಎಷ್ಟದ ಅಂತ ಹೇಳಿ ಅಷ್ಟು ಅಣುಗಳು ಸೇರಿ ನಾನಾಗಿದ್ದೀನಿ ಆ ಪ್ರತ್ಯೇಕತೆ ಅಂತಕಂತದ್ದೇ ಇಲ್ಲ ಈಗ ಫಾರ್ ಎಕ್ಸಾಂಪಲ್ ನಾನು ಹೋಗಿ ಒಬ್ಬರ ಮುಂದೆ ನಿಂತುಕೊಂಡಾಗ ನಾನು ನೀನು ಆಗ್ತೀರಿ ಅಲ್ಲಿ ಇನ್ನೊಬ್ಬರ ಹತ್ರ ನಿಂತುಕೊಂಡಾಗ ಮತ್ತೆ ಅಲ್ಲಿ ನಾನು ನೀನು ಆಗ್ತೀನಿ ಪ್ರತಿಯೊಬ್ಬರಲ್ಲಿ ನಾನು ನೀನು ನಾನು ನೀನು ಎಷ್ಟು ಜನರ ಹತ್ರ ಹೀಗೆ ನಾನು ನೀನು ಅಂತ ಹೋಗ್ತೀ ಇರೋದೆಲ್ಲ ನಾನು ಅನ್ನೋದು ಕಳ್ಕೊಂಡ್ಬಿಟ್ರೆ ಆಗೋಯ್ತು ಅಲ್ಲಿ ನೀನು ಆ ಓಷಿಯನ್ ಜೊತೆಗೆ ಮಿಕ್ಸ್ ಆಗೋಗ್ಬಿಡ್ತೀ ಆ ಸಾಗರದ ಜೊತೆಗೆ ನೀನೇ ಮಿಕ್ಸ್ ಆಗೋಗ್ಬಿಡ್ತೀ ಅಲ್ಲಿ ನಾನು ಐನೆಸ್ ಅನ್ನೋದೇ ಇಲ್ಲ ದೇರ್ ಇಸ್ ನೋ ಐನೆಸ್ ಇನ್ ದ ವರ್ಲ್ಡ್ ಪ್ರತಿಯೊಂದು ನಾನು ಜೀವನ ತಗೊಂಡಿರ್ತಕ್ಕಂಥದ್ದು ಬೇರೆಯವರಿಗೋಸ್ಕರನೇ ನಮ್ಮ ಈ ಎನರ್ಜಿ ಇರೋದೆಲ್ಲ ಬೇರೆಯವರಿಗೋಸ್ಕರನೇ ಆದರೆ ಕೆಲವು ದಿವಸ ಮಾತ್ರ ಎಲ್ಲಿವರೆಗೂ ನೀನು ಈ ಒಂದು ಬರ್ತಿರ್ತಕ್ಕಂಥ ಎನರ್ಜಿ ನೀನು ಸವಿಬೇಕಂದ್ರೆ ನೀನು ನಿಸ್ವಾರ್ಥಪರನಾಗಿರ್ಬೇಕು ಆವಾಗ ತಾನೇ ನಿನಗೆ ಆ ಎನರ್ಜಿ ಅಂತಕ್ಕಂಥದ್ದು ನಿನ್ನಲ್ಲಿ ಬರುತ್ತೆ ಆಮೇಲೆ ಫಸ್ಟ್ ಟೈಮ್ ಇನ್ ಮೈ ಈ ಲೈಫ್ನಲ್ಲಿ ಥರ್ಡ್ ಐ ಅಂದ್ರೆ ಏನು ಅಂತಕ್ಕಂಥ ಹೇಳಿದರು ಇವರೇ ಭಗವದ್ಗೀತೆಯಲ್ಲಿ 4ನೇ ಚಾಪ್ಟರ್ನಲ್ಲಿ 21ನೇ ಅಧ್ಯಾಯದಲ್ಲಿನೇ ಇದಿದೆ ಈ ಶ್ವಾಸದ ಮೇಲೆ ಧ್ಯಾಸ ಅಂತಕ್ಕಂಥದ್ದು ಹೇಳಿದ್ರವರು ಕೂಡ ಇಲ್ಲೇ ಇದ್ದಾರೆ ನೋಡಿ ಪ್ರತಿಯೊಬ್ಬರು ಇದೇ ಲೈನ್ ಆಗಿದ್ದಾರೆ ಆದ್ರೆ ಇಲ್ಲಿ ಸೇವಾ ಚಕ್ರವರ್ತಿ ಲಾಸ್ಟಿಗೆ ಕುಂತಾರೆ ನಾವಂತೂ ಅವರಷ್ಟಂತೂ ಸೇವೆ ಮಾಡೇ ಇಲ್ಲ ನಾನು ನಾನು ಏಂತಿ ನದಿರ್ಕೊಂಡು ಕುಂತ್ಕೊಂಡ್ಬಿಡ್ತೀರಿ ವಾ ಮರೆಯ ನಾನು ಏಂತಿ ಪರ್ಮಿಷನ್ ಕೊಟ್ಟರೆ ಹೋಗೋನು ಅದಕ್ಕೋಸ್ಕರ ಕ್ಲಿಯರ್ ಆಗಿ ಹೇಳ್ಬಿಟ್ರೆ ಮೇಲಲ್ಲ ಯಾರು ಎಲ್ಲಿ ಸುಳ್ಳು ಹೇಳಿದ್ರು ಏತಿ ಮುಂದೆ ಮಾತ್ರ ಸುಳ್ಳು ಹೇಳಂಗ ಸಾಧ್ಯನೇ ಇಲ್ಲ ಬಿಕಾಸ್ ಶಿ ನೋಸ್ ಎವ್ರಿಥಿಂಗ್ ಸ್ತ್ರೀ ಶಕ್ತಿ ಮೇಡಮ್ ಹೌದೌದು ಸೃಷ್ಟಿನೇ ಸೃಷ್ಟಿನೇ ನೀವು ಮೊನ್ನೆ ನಿನ್ನೆ ಸುಕನ್ಯಾ ಮೇಡಮ್ ಫೋನ್ ಮಾಡಿದ್ರು ಫೋನ್ ಮಾಡಿದಾಗ ಅವ್ರು ಏನ್ ಹೇಳಿದ್ರು ಗೊತ್ತಾ ನಿಮಗೆ ಪೂಜೆ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದ್ರು ಹೌದಲ್ಲ ಆಗಿಂದಾಗ್ಲೇ ಪೂಜೆ ನೋಡ್ರಿ ಮಾಸ್ಟರ್ ಅಂದ್ರೆ ಪೂಜೆ ಮಾಡ್ಕೊಂತ ಕುಂತಾರಲ್ಲ ಇಲ್ಲಿ ಅನ್ಕೊಂತಾರ ಅವರು ಅಂತ ನನ್ನ ಮನಸ್ಸು ಹೇಳ್ತ ಮಾಡ್ಲಿ ಮಾಡ್ಲಿ ಅಂತ ಇಲ್ಲೇ ಅವ್ರು ಎಲ್ಲಿ ಎದುರಿಗಿದ್ದಾರೆ ಕೇಳ್ರಿ ಹೇಳ್ತಾ ಇದ್ದೀನಿ ಪೂಜೆ ಮಾಡೋದು ನಾಟ್ನೇ ಸರಿ ಅಂತ ಒಂದು 5-6 ವರ್ಷದವರೆಗೆ ಬಿಟ್ಬಿಟ್ಟೆ ಮೇಡಮ್ ಅವಾಗ ಅವ್ರೇನು ಹೇಳಿದ್ರಂದ್ರೆ ನಮ್ಮನ್ನು ನನ್ನನ್ನು ನಿನ್ನನ್ನು ಗಂಟು ಹಾಕಿದ್ದೆ ನಮ್ಮವ್ವ ಅವ್ರು ಎದಕ್ಕಾಗಿ ನನ್ನನ್ನು ಈ ಮನೆಗೆ ಕರ್ಕೊಂಬಂದ್ಲಿ ಈ ಮನೆಗೆ ಜ್ಯೋತಿ ಹಚ್ಚಲಿ ಅಂತ ಹೌದಲ್ಲ ಸ್ವಲ್ಪ ಪೂಜೆ ಮಾಡ್ರಿ ಅಂತಂದೇಳಿ ನಮ್ಮ ಮಿಸಸ್ ಹೇಳಿದ್ದು ಇಲ್ಲೇ ಇದ್ದಾರೆ ನೋಡ್ರಿ ಅವ್ರ ಎದುರಿಗೆ ವಿ ಕಾಂಟ್ ಹೈಡ್ ಎನಿಥಿಂಗ್ ಫ್ರಮ್ ಅವರ್ ವೈಫ್ ಏನಿದ್ರು ಅದೇ ಅದಕ್ಕೋಸ್ಕರ ನಾವು ನಾವು ಪ್ರತಿಯೊಂದು ಈ ವೇದಗಳಲ್ಲಿ ಒಂದು ಬರುತ್ತೆ ಎರಡು ವಿಷಯ ಎರಡು ಗಿಳಿಗಳು ಇರ್ತವಂತೆ ಒಂದು ಗಿಳಿ ಕೆಳಗಡೆ ಕೂತ್ಕೊಂಡಿರ್ತತೆ ಒಂದು ಗಿಳಿ ಮೇಲ್ಗಡೆ ಕೂತ್ಕೊಂಡಿರ್ತತೆ ಅಂತಕ್ಕಂಥ ಈ ಕಥೆನ ಪತ್ರಿಜಿ ಸರ್ ಒಂದೇ ಒಂದು ಸಾರಿ ಹೇಳಿದ್ರು ಕೆಳಗಿರ್ತಕ್ಕಂಥ ಗಿಳಿ ನಾನು ಏನು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲದೂ ಮಾಡ್ತಾ ಇರ್ತತೆ ಆದರೆ ಮೇಲಿರ್ತಕ್ಕಂಥ ಗಿಳಿ ಯಾವಾಗಲೂ ಅಬ್ಸರ್ವ್ ಮಾಡ್ತಾ ಇರ್ತತೆ ಅದಕ್ಕೆ ಜಡ್ಡು ಕೃಷ್ಣಮೂರ್ತಿ ಏನು ಹೇಳಿದ್ದಾನೆ ಅಂದರೆ ಅಬ್ಸರ್ವರ್ ಈಸ್ ಅಬ್ಸರ್ವ್ಡ್ ಅಂತೆ ನೀನು ಮಾಡ್ತಿರ್ತಕ್ಕಂಥ ಕೆಲಸ ಇನ್ನೊಂದು ಅಬ್ಸರ್ವ್ ಮಾಡ್ತಾನೆ ಇರ್ತತೆ ಅಂದರೆ ನೀನು ಹೇಳ್ತಾ ಇರ್ತಕ್ಕಂಥ ಸರಿ ಯಾವುದೋ ಅಲ್ಲೋ ತಪ್ಪು ಹೇಳ್ತಾ ಇದ್ದೀಯೋ ಅಂತ ಒಂದು ಗಿಳಿ ಹೇಳ್ತಾ ಇದ್ದರೆ ಇನ್ನೊಂದು ಗಿಳಿ ನೋಡ್ತಾನೆ ಇರ್ತತೆ ನೀನು ಕರೆಕ್ಟ್ ಹೇಳ್ತಾ ಇದ್ದೀಯಾ ಇಲ್ಲ ಅಂತಕ್ಕಂಥದ್ದು ಅದನ್ನೇ ಥಿಯೋಸಫಿ ಲ್ಯಾಂಗ್ವೇಜ್ನಲ್ಲಿ ರೂಪ ಮನಸ್ಸು ಅರೂಪ ಮನಸ್ಸು ಅಂತ ಹಿಂಗೆ ವಿಂಗಡಣೆ ಮಾಡ್ತಾರೆ ಅವರು ನೀನೇನೇನು ಮಾಡಿರ್ತಾವ ತಪ್ಪು ಹೇಳ್ತಾ ಇರ್ತಕ್ಕಂಥ ವಾಕ್ಯ ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ನಿನಗೆ ಗೊತ್ತಿರುತ್ತೆ ಆ ಒಂದು ಗಿಳಿ ಯಾವಾಗಲೂ ನೋಡ್ತಾನೇ ಇರ್ತತೆ ದಟ್ ಇಸ್ ವೈ ಯಾವಾಗಲೂ ನಾವು ಮಾಡುವ ಕೆಲಸ ಹೇಳುವ ಕಾರ್ಯ ಇದು ಮಾತು ನೋಟ ಎಲ್ಲವುದು ಕಾಯ ವಾಚ ಮನಸ್ಸ ಕರೆಕ್ಟಾಗಿದ್ದಾಗಲೇ ನಾವು ಆ ಕಾಜಲ್ ವರ್ಲ್ಡ್ನಲ್ಲಿ ಓಡಾಡಿದಂತೆಯೇ ಲೆಕ್ಕ ಅದಕ್ಕೆ ಪ್ರತಿ ಅಣುವಿನಲ್ಲಿಯೂ ಆ ಒಂದು ಚೇತನ ಇದೆ ಪ್ರತಿ ಪ್ರಾಣಿಯಲ್ಲಿಯೂ ಒಂದು ಗುಪ್ತವಾಗಿ ಅಡಗಿರ್ತಕ್ಕಂಥ ಒಂದು ಪ್ರೇಮ ಇದೆ
ಆ ಪ್ರೇಮವನ್ನೇ ನಾವು ಅನುಭವಿಸಬೇಕಂದ್ರೆ ನಾವು ಐಕ್ಯರಾಗಬೇಕು. ಎಲ್ಲಿ ಮೂಲ ಚೈತನ್ಯದಲ್ಲಿ ನಾವು ಐಕ್ಯರಾಗಬೇಕು. ಆ ಐಕ್ಯರಾಗಬೇಕು ಅಂತಂದ್ರೆ ನಮ್ಮೊಳಗೆ ನಾವು ಅಂತರ್ಪ್ರಯಾಣ ಮಾಡಬೇಕು. ಅಂತರ್ಪ್ರಯಾಣ ಮಾಡೋದಂದ್ರೆ ಹೆಂಗೆ? ಶ್ವಾಸಮಿದ ಧ್ಯಾಸ ಏನಿದೆ ಆ ಒಂದೇ ಮಂತ್ರ, ಆ ಒಂದೇ ಮಂತ್ರದಿಂದನೇ ನಾವು ಎಷ್ಟೋ ಸಾರಿ ಪತ್ರಿಜಿ ಸರ್ನ ಅವಮಾನ ಮಾಡಿದ್ದಾರೆ. ಇದೊಂದೇ ಕೆಲಸನ, ಶ್ವಾಸದ ಮೇಲೆ ಧ್ಯಾಸ ಅಷ್ಟೇನಾ ಅಂತಂದು ಕೇಳಿ ಅವಮಾನ ಮಾಡಿದವರು ಇದ್ದಾರೆ. ಆದರೆ ಆ ಶ್ವಾಸದ ಮೇಲೇ ಧ್ಯಾಸ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಎಷ್ಟೊಂದು ಕೆಲಸಗಳು ಅಷ್ಟು ಅಚ್ಚುಕಟ್ಟಾಗ್ತವೆ. ಪತ್ರಿಜಿ ಸಾರ್ಗೆ ಫಸ್ಟ್ ಟೈಮ್ ಕರ್ನೂಲಿನಲ್ಲಿ ಧ್ಯಾನ ಮಾಯಕ್ರ ಮಾಡಬೇಕಾದಾಗ ಅವಾಗ ಇನ್ನೂ ಇಷ್ಟು ಧ್ಯಾನ ಭಾರತಿ ಆಗಲಿ, ಧ್ಯಾನ ಕರ್ನಾಟಕ ಆಗಲಿ, ಧ್ಯಾನಾಂಧ್ರ ಪ್ರದೇಶ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಆಗ ಸಣ್ಣ ಮ್ಯಾಗ್ಝಿನ್ ಸ್ಟಾರ್ಟ್ ಮಾಡಿದ್ರು ಮೇಡಮ್. ಆಗ ಅದರಲ್ಲಿ ಮಾಡಿರ್ತಕ್ಕಂಥ ಮಿಸ್ಟೇಕ್ಸ್ಗಳನ್ನ ಕರ್ನೂಲಿನ ಜನನೇ ಕ್ರಿಟಿಸೈಸ್ ಮಾಡಿದರು. ನೀವು ಹೇಳ್ತೀರಿ ಧ್ಯಾನ ಮಾಡಿದರೆ ಇನ್ನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲ್ಲ ಅಂತಾರ, ಗ್ರಾಮರ್ ಮಿಸ್ಟೇಕ್ ಮಾಡಲ್ಲ ಅಂತಾರ, ನೀವು ಮಾಡಿದ್ದೀರಲ್ಲ ಇಲ್ಲಿ ಅಂತಂದು ಕೇಳಿದಾಗ ವೆರಿ ಇಮಿಡಿಯೇಟ್ಲಿ ಆನ್ ದ ಡೇ ಇಟ್ ಸೆಲ್ಫ್ ಯು ಟುಕ್ ದ ಡಿಸಿಷನ್ ಟು ಕರೆಕ್ಟ್ ಎವಿಚ್ ಅಂಡ್ ಎವರಿ ಆರ್ಟಿಕಲ್ ಬೈ ಹಿಮ್ಸೆಲ್ಫ್. ಪ್ರತಿಯೊಂದು ಅವಾಗಿಂದ ಅವಾಗ ಪ್ರತಿಯೊಂದು ನೋಡಿ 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 ಕರೆಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಕೊಳ್ಳೇನೆ. ಎಲ್ಲರೂ ಗಾಬರಿಯಾಗಿ ಆವತ್ತಿನಿಂದ ಮತ್ತೆ ಎಲ್ಲಿನೂ ನಾವು ಮಿಸ್ಟೇಕ್ಗಳು ಕಂಡೇ ಇಲ್ಲ. ಪ್ರತಿಯೊಂದು ಮಿಸ್ಟೇಕ್ಗಳು ಇಲ್ಲದೇ ಮಾಡ್ತಾ ಇದ್ರು ಅವರು. ಅವತ್ತಿನ ದಿವಸ ಯಾವಾಗ ನಮಗೆ ಈ ಮತ್ತಿನ್ನೊಂದು ಸರಿ ಆಗಬಾರ್ದು ಅಂತಂದೇಳಿ ಪ್ರತಿಯೊಂದು ತಾವೇ ನಿಂತು ಅದನ್ನು ನೋಡ್ತಾ ಇರ್ಬೋದು. ನೀವು ಯಾವುದಾದ್ರು ಧ್ಯಾನಾಂಧ್ರ ಪ್ರದೇಶದಲ್ಲಿ ತಾವೇ ಕರೆಕ್ಷನ್ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಅವ್ರು ಒಂದು ಸಾರಿ ಅವರು ಆ ರೀತಿ ಅನುಭವಿಸಿದ್ದಾರೆ ಆ ಅವಮಾನನ ಕರ್ನೂಲಲ್ಲಿನೇ. ಸೊ ಹೀಗೆ ನಾವು ಒಂದು ಸಾರಿ ಧ್ಯಾನದಲ್ಲಿ ನಾವು ಸಂಪೂರ್ಣ ಮಗ್ನರಾಗಿಬಿಟ್ಟೀವಿ ಅಂತಂದರೆ ಯಾವ ತಪ್ಪುಗಳು ನಡೆಯೋದಿಲ್ಲ, ಅವೇರ್ನೆಸ್ಲಿಂದನೇ ನಡೀತೀವಿ. ಅಂಥ ಒಂದು ದಿವ್ಯವಾದಂಥ ಜ್ಞಾನವನ್ನು ನಮಗೆಲ್ಲ ಕಲಿಸಿಟ್ಟಿರ್ತಕ್ಕಂಥ ಈ ಯೋಗ ಪರಂಪರೆಯಲ್ಲಿ ಎಲ್ಲ ಗುರುಗಳಿಗೂ ನಾನು ಇಲ್ಲಿ ಈ ದಿನವೇ ನಾನು ಸಾಕ್ಷೀಭೂತವಾಗಿ ನಮಸ್ಕರಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಮಾಸ್ಟರ್ಸ್. ನಾವೇನು ಮಾಡ್ತಾ ಇಲ್ಲ, ಎಲ್ಲರಿಗೂ ಸಾರ್ ಹೇಳ್ತಾರೆ ವಿ ಆರ್ ಆಲ್ ಮೇಕಿಂಗ್ ದೆಮ್ ಟು ಸಿಟ್ ಪಾಯಿಂಟ್. ಅಷ್ಟೇ, ಸುಮ್ಮನೆ ಕುಂದಿರ್ರಿ ಅಷ್ಟೇ. ಥ್ಯಾಂಕ್ಸ್ ಏನು ಹೇಳ್ಬೇಕಪ್ಪ ಅಂತಂದರೆ ನೀವು ಯಾರು ಮನೆ ಕೊಟ್ಟಿರ್ತೀರೋ ಸುಮ್ಮನೆ ಕುಂದಿರಿಸ್ಲಿಕ್ಕೆ ಅವ್ರಿಗೆ ಥ್ಯಾಂಕ್ಸ್. ಯಾರು ಏನೋ ಒಂದು ಸ್ವಲ್ಪ ತಿಂಡಿ ಕೊಡ್ತಾರೋ ಅವರಿಗೆ ಥ್ಯಾಂಕ್ಸ್. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸರ್. ನಮಗೆಲ್ಲ ಅದ್ಭುತವಾದ ಸಂದೇಶವನ್ನು ಕೊಟ್ಟಂಥ ಚಂದ್ರಶೇಖರ್ ಸರ್ಗೆ ಜೋರಾದ ಚಪ್ಪಾಳೆಯಿಂದ ಚಪ್ಪಾಳೆಯಿಂದ ಜೋರು ಬರಬೇಕು. ಈಗ ನೆಕ್ಸ್ಟ್ ನಮಗೆ ಇದೇ ಒಂದು ಏರಿಯಾದಲ್ಲಿ ನಮ್ಮ ಅಯ್ಯಪ್ಪ ಭಟ್ ಸರ್ ಅಂತೇಳಿ, ನಾನು ಆ್ಯಕ್ಚುಲ್ ಅಪ್ಪಯ್ಯ ಭಟ್ ಅಂತೇಳಿ ಆ್ಯಕ್ಚುಲಿ ನಾನು ಅವ್ರನ್ನ ಗುರುಗಳು ನೋಡಿದ್ದೆ ನಿನ್ನೆ ರಾತ್ರಿ 10:00. ಸುಕನ್ಯಾ ಮೇಡಮ್ ಒಂದು 2 ಸಾರಿ ನೋಡಿದ್ದಾರೆ. ಅವರಿಂದ ನಮಗೆ ಸ್ವಲ್ಪ ಜ್ಞಾನ ಸಂದೇಶ ಬೇಕು ಅಂತ ಮೇಡಮ್ ಅವರು ಆಗಲೇ 2 ದಿವಸ ಮುಂಚೆ ತಿಳಿಸಿದಾಗ ಆಯಿತು, ನಾನು ನಿಮ್ಮ ವಾರ್ಷಿಕೋತ್ಸವಕ್ಕೆ ಸಮಯಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿದರು. ಈಗ ದೀಪೋತ್ಸವಕ್ಕೆ ಬಂದು ದೀಪೋತ್ಸವನ ಮುಗಿಸಿ ಮತ್ತೆ ಹೋಗಿದ್ರು. ಈಗ ಅವರ ಒಂದು ಜ್ಞಾನ ಸಂದೇಶವನ್ನು ನಾವೆಲ್ಲರೂ ತಗೊಳ್ಳೋಕ್ಕೆ ಭಾಳ ಕುತೂಹಲ ಇದೆ. ಅದ್ರ ಜೊತೆಗೆ ಸಾರ್ ಅವ್ರಿಗೆ ಒಂದು ಹೂವದಿಂದ ಸನ್ಮಾನ ಸ್ವಾಗತ. ಮಾತೆಯರಿಗೆ ಮತ್ತು ಸಹೋದರರಿಗೆಲ್ಲರಿಗೂ ಸಹೃದಯದ ಪ್ರಣಾಮಗಳು. ಸುಮಾರು ಕೆಲ ದಿವಸಗಳ ಹಿಂದೆ ಸುಕನ್ಯಾ ಮೇಡಮ್ ಅವರು ನಮ್ಮ ಶ್ರೀಮತಿಯವರನ್ನ ಕೇಳಿದ್ರಂತೆ, ನಿಮ್ಮ ಮನೆಯವರೇನು ತುಂಬ ಆಧ್ಯಾತ್ಮಿಕ ವಿಚಾರ ಹೇಳ್ತಾರೆ ಅಂತೇಳಿ ಹೇಳ್ತಾರಂತ ಇಲ್ಲಿ ಈ ನಮ್ಮ ಪಿರಮಿಡ್ ಧ್ಯಾನದಲ್ಲಿ ಅಂತ ಹೇಳಿದ್ರು. ಸರಿ, ಅವ್ರು ನಮ್ಮ ಮನೆಯವ್ರು ಕೇಳಿದಾಗ ನನ್ನ ವಿಷಯ ಅವ್ರ ವಿಷಯ ಹೊಂದಾಣಿಕೆ ಆಗುತ್ತಾ ಅಂತ ಕೇಳಿದೆ ನಾನು ಅವ್ರನ್ನ. ಆ ವಿಚಾರವಾಗಿ ಅವ್ರು ಬಂದು ಕೇಳಿದಾಗ ಅವರಿಗೆ ಒಂದೆರಡು ವಿಷಯಗಳು ನನ್ನ
तिलदेदाड़ बनी नमु विचार तेजी सर अंत ओके को ಒಂದಷ್ಟು ವಿಚಾರಧಾರೆಗಳನ್ನು ಹೇಳಬೇಕಂದ್ರೆ ಯೋಗ ಭಾಷೆಯಲ್ಲಿ ಹೇಳಬೇಕು ಅಂತಾನೆ ನನ್ನ ಆಸೆ ಹೊರತಾಗ್ಲಿ ಬೇರೆ ಯಾವುದೇ ಇಲ್ಲ ಸಾಧನೆ ಮಾಡಬೇಕಾಗಿದೆ ಪ್ರತಿಯೊಂದರಲ್ಲಿ ಯಾವುದೇ ಮಾಡಬೇಕು ಅದರೂ ಸಹಿತ ಒಂದು ಸಾಧನೆಯನ್ನು ಮೂಲ ಕಾರಣ ಸಾಧನೆ ಮಾಡದ ಹೊರತು ಏನು ಸಿಕ್ಕೋದಿಲ್ಲ ಸಾಧನೆ ನೀವು ಮಾಡತಕ್ಕಂತದ್ದು ಯೋಗದಲ್ಲಿ ನೀವು ಮಾಡತಕ್ಕ ಶ್ವಾಸ ಮೀದ ಧ್ಯಾಸ ಧ್ಯಾನ ಅಂತಕಂತದ್ದು ಒಂದು ಏನಿದೆ ಬಹಳ ತುಂಬಾ ಶ್ರೇಷ್ಠವಾಗಿದೆ ನಾನು ಓದಿದ್ದಕ್ಕಂತ ರಾಜಯೋಗಕರಲ್ಲಿ ಆ ನಂತರ ಇತ್ರೆ ಯೋಗದ ಕಂಪೇರ್ ಮಾಡಿದಾಗ ಕ್ರಿಯಾ ಯೋಗ ಅಂತ ನೋಡಿದಾಗ ಬಾಬಾಜಿ ಅವರು ಕೆಲವು ರಾಮಕೃಷ್ಣ ಆಶ್ರಮದ ಸಂಹಿತೆಗಳನ್ನು ನೋಡಿದಾಗ ಕೆಲವು ಪುರಾಣಗಳನ್ನು ಉಪನಿಷತ್ತುಗಳಲ್ಲಿ ನೋಡಿದಾಗ ಓದಿದಾಗ ಗೊತ್ತಾಗಿರುವಂತದ್ದು ಯೋಗ ಅಂದ್ರೆ ಏನು ಅಂತ ಮೊದಲು ನಾವು ಅರ್ಥ ಮಾಡ್ಕೊಳ್ಳಬೇಕಾಗಿದೆ ಯೋಗ ಅಂದ್ರೆ ಎರಡು ಒಂದಕ್ಕಿಂತ ಹೆಚ್ಚು ಇರತಕ್ಕಂತದ್ದನ್ನು ಸಂಯೋಗ ಮಾಡತಕ್ಕಂತದ್ದು ಕೂರಿಸುವಂತ ಇಲ್ಲಿ ಕೂಡತಕ್ಕಂತದ್ದು ಏನಾಗಿದೆ ನಮ್ಮಲ್ಲಿ ಅಂದ್ರೆ ಈ ಶರೀರ ಮತ್ತು ಮನಸ್ಸು ಕೂಡಬೇಕಾಗಿದೆ ಶರೀರನೇ ಬೇರೆ ಮನಸ್ಸನೇ ಬೇರೆ ಇದೀಗ ಶರೀರ ಪಂಚಭೂತಗಳ ಧಾತುಗಳಿಂದ ತಯಾರಾಗಿರ್ತಕ್ಕಂಥದ್ದು ಈ ಶರೀರ ಆ ಶರೀರಕ್ಕೂ ಮೇಲೆ ಹೊರಗಡೆಗೆ ಇರ್ತಕ್ಕಂಥದ್ದು ಮನಸ್ಸು ಶರೀರದೊಳಗಡೆಗೆ ಮನಸ್ಸಿಲ್ಲ ನಾವು ಕಣ್ಣಲ್ಲಿ ಮೂಗಲ್ಲಿ ಎಲ್ಲ ಕಡೆ ಎಲ್ಲಾನು ತೋರಿಸ್ತೇವೆ ಅಂಗಾಂಗಗಳನ್ನ ಆದ್ರೆ ಮನಸ್ಸು ತೋರಿಸ್ರಿ ಅಂದ್ರೆ ನಾವು ತೋರಿಸ್ಲಿಕ್ಕೆ ಬರೋದಿಲ್ಲ ಸೊ ಇಂಥ ಒಂದು ಮನಸ್ಸನ್ನ ಈ ಶರೀರದೊಂದಿಗೆ ಸಂಯೋಗಗೊಳಿಸುವಂತಹದ್ದೇ ಯೋಗ ಯೋಗ ಅಂದ್ರೆ ಕೂಡಿಸ್ತಕ್ಕಂಥದ್ದು ಸೊ ಈ ಯೋಗವನ್ನು ಕೂಡಿಸ್ತಕ್ಕಂತ ಈ ಯೋಗವನ್ನ ಸಾಧನೆ ಮಾಡೋ ವಿಧಾನದಲ್ಲಿ ಹತ್ತು ಹಲವಾರು ವಿಧಗಳಿದ್ದಾವೆ ಒಂದಲ್ಲ ಎರಡಲ್ಲೋ ಈಗ ಒಬ್ಬ ಸೂರ್ಯನನ್ನ ನೋಡೋರ ದೃಷ್ಟಿ ಎಷ್ಟು ಜನ ಇದ್ದೀವೋ ನಾವು ಅಷ್ಟು ಜನರು ನಾವು ಅಷ್ಟಷ್ಟು ದೃಷ್ಟಿಯಿಂದ ನಾವು ನೋಡ್ತಾ ಹೋಗ್ತೇವೆ ಆದ್ರೆ ಸೂರ್ಯನ ಬೆಳಕಿನಲ್ಲಿ ಎಲ್ಲಿಯೂ ವ್ಯತ್ಯಾಸ ಇಲ್ಲ ಏಕಂ ಸತ್ ವಿಪ್ರಬಹುದಾ ವದಂತಿ ಅಂತ ಹೇಳಿರುವಂತದ್ದು ಸತ್ಯ ಒಂದೇ ಎಲ್ಲರಿಗೂ ಇರ್ತಕ್ಕಂಥದ್ದು ಸತ್ಯದಲ್ಲಿ ಏನು ವ್ಯತ್ಯಾಸನೇ ಇಲ್ಲ ಸೂರ್ಯನಲ್ಲಿ ಏನು ವ್ಯತ್ಯಾಸ ಇಲ್ಲ ಆದ್ರೆ ನಾವು ನೋಡ್ತಕ್ಕಂಥ ದೃಷ್ಟಿ ಏನಿದೆ ನಮ್ಮ ದೃಷ್ಟಿಯಲ್ಲಿ ತುಂಬಾ ವ್ಯತ್ಯಾಸಗಳಿದೆ ಒಬ್ಬೊಬ್ಬರ ದೃಷ್ಟಿ ಮಂದ ಇದೆ ಒಬ್ಬೊಬ್ಬರ ದೃಷ್ಟಿ ತೀವ್ರ ಇದೆ ಒಬ್ಬರ ದೃಷ್ಟಿ ಸಾಮಾನ್ಯ ಇದೆ ಸೊ ಹೇಗೆ ಈ ತರ ವ್ಯತ್ಯಾಸಗಳಿದೆಯೋ ನಮ್ಮ ದೃಷ್ಟಿಯಲ್ಲಿ ಆ ದೃಷ್ಟಿಯಲ್ಲಿರುವ ವ್ಯತ್ಯಾಸಗಳೇ ನಮಗೆ ಕಂಡು ಬರತಕ್ಕಂಥ ಕುಂದು ಕೊರತೆ ಕಂಡು ಸೊ ಆದ್ರಿಂದ ಯೋಗದಲ್ಲಿ ಇರ್ತಕ್ಕಂಥದ್ದು ಏನಂದ್ರೆ ಮಂದ ತೀವ್ರ ಮತ್ತು ಸಾಮಾನ್ಯ ಅಂತಕ್ಕಂಥ ಮಂದ ಅಂದ್ರೆ ಅಷ್ಟಿಗೆ ಆಮೆ ಹೋದಂಗೆ ಸಾಧನೆ ಮಾಡ್ತಕ್ಕಂಥದ್ದು ದೆನ್ ಸಾಮಾನ್ಯ ಅಂದ್ರೆ ಆಸ್ ಯೂಶುವಲ್ ರುಟೀನ್ ಇರ್ಲಿ ಬಿಡಪ್ಪ ಎಲ್ಲ ಕೆಲಸ ಜೊತೆಗೆ ಅದು ಒಂದು ಕೆಲಸ ಅಂತ ಹೇಳಿ ಇನ್ನು ತೀವ್ರ ಗತಿ ಅಂದ್ರೆ ಇಲ್ಲ ನಾನು ಆದಷ್ಟು ಬೇಗ ಮುಟ್ಟಬೇಕು ಅಂತ ಹೇಳ್ತಕ್ಕಂಥದ್ದು ಆಮೆ ಮೊಲ ಮತ್ತು ಇನ್ನ ಜಿಂಕೆ ತರ ಲೆಕ್ಕ ಇಟ್ಕೊಂಡ್ರೆ ಸೊ ಈ ಒಂದು ವಿಧವಾದ ಈ ಸಂಚಾಲನೆಯಲ್ಲಿ ಇರ್ತಕ್ಕಂಥ ಈ ಧ್ಯಾನದ ವಿಧಾನಗಳನ್ನ ಹತ್ತು ಹಲವಾರು ಬಗೆಯಲ್ಲಿ ತಿಳಿಸಿದಾಗ ಪತ್ರಿಜಿಯವರು ಮಾಡಿರ್ತಕ್ಕಂಥ ಒಂದು ಸೂಕ್ಷ್ಮವಾದ ಅತ್ಯಂತ ಸುಲಭವಾದ ದಾರಿ ಇರ್ತಕ್ಕಂಥದ್ದು ಶ್ವಾಸ ಮೀದ ಧ್ಯಾಸ ಅಂತೇಳಿ ಶ್ವಾಸ ಮೀದ ಧ್ಯಾಸ ಅಂದ್ರೆ ಏನು ಶ್ವಾಸ ಅಂದ್ರೆ ಏನು ಅಂತ ನಮಗೆ ಮೊದಲು ಯಾರು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರು ಹೇಳಿರ್ತಕ್ಕಂಥದ್ದು ಬಹಳ ಗೂಢಾರ್ಥವಾಗಿದೆ ಅದನ್ನ ಬಿಡಿಸಿ ಬಿಡಿಸಿ ಎಳೆ ಬಿಡಿಸಿ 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 ನೋಡಿದ್ರೆ ನನಗೆ ಸಿಕ್ಕಿದ್ದು ಒಂದು ದೊಡ್ಡ ಸಮುದ್ರನೇ ಹೊರತಾಗ್ಲಿ ಸೂರ್ಯನ ಕಿರಣಗಳು ಒಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ನಲ್ಲಿ ಬಿಟ್ಟಾಗ ಏಕೀಕರಣಗೊಂಡಾಗ ಅಲ್ಲಿ ಉತ್ಪತ್ತಿಯಾಗ ಶಾಖದಂತೆ ಸೂರ್ಯನ ಕಿರಣ ಅಲ್ಲಿ ಹೊರಗಡೆ ಬರಬೇಕಾದ್ರೆ ತುಂಬಾ ಸಾಕಷ್ಟು ಇರ್ತವೆ ಆದ್ರೆ ಆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ನಲ್ಲಿ ಹಾಕಿಬಿಟ್ಟಾಗ ಏಕೀಕರಣಗೊಂಡಾಗ ಅಲ್ಲಿ ಉತ್ಪತ್ತಿಯಾಗುವಂತ ಮಹಾನ್ ಶಕ್ತಿ ಏನಿದೆಯಲ್ಲ ಅಂತ ಮಹಾನ್ ಶಕ್ತಿಯನ್ನ ಯಾವ ತರ ನಾವು ಸಂಗ್ರಹಿಸಿರ್ಬೇಕು ಅಂತ ಹೇಳಿರ್ತಕ್ಕಂಥದ್ದು ಅತ್ಯಂತ ಸುಲಭವಾದ ಸೂಕ್ಷ್ಮ ರೀತಿಯಲ್ಲಿ ಹೇಳಿರ್ತಕ್ಕಂಥದ್ದು ಸುಭಾಷ್ ಪತ್ರಿಯವರು ತುಂಬಾ ಸೂಕ್ಷ್ಮವಾಗಿದೆ ಬಹಳ ಸುಲಭವಾಗಿರ್ತಕ್ಕಂಥದ್ದು ಸಾಮಾನ್ಯರಿಗೂ ಸಾಧನೆ ಮಾಡ್ತಕ್ಕಂಥದ್ದು ಇನ್ನು ಶ್ವಾಸ ಶ್ವಾಸ ಅಂದ್ರೆ ಇರ್ತಕ್ಕಂಥದ್ದು ಏನಂದ್ರೆ ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂಥ ವಾಯು ವಾಯುವಿನ ಮುಖಾಂತರ ಪ್ರವೇಶ ಮಾಡ್ತಕ್ಕಂಥದ್ದು ಶ್ವಾಸ ಈ ಶ್ವಾಸದಲ್ಲಿ ಶ್ವಾಸ ಅಂದ ತಕ್ಷಣಕ್ಕೆ ಮಹಾಪ್ರಾಣ ಮುಖ್ಯ ಪ್ರಾಣದ ಒಂದು ಹರಿವು ಆ ಮುಖ್ಯ ಪ್ರಾಣದ ಹರಿವು ಏನಾಗಿದೆ ಯಾವ ತರ ಹರಿದು ಬರ್ತಾ ಇದೆ ಏನಾಗ್ತಿದೆ ಅಂತ ನೀವು ಗುರ್ತಿಡಿತಕ್ಕಂಥದ್ದು ಶ್ವಾಸ ಶ್ವಾಸದ ಮೇಲೆ ಧ್ಯಾಸ ನಾವು ಸುಮ್ಮನೆ ಎಲ್ಲೋ ಹೋಗ್ಬಿಟ್ಟು ನಾವು ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡಿದ್ವಿ ನಮ್ಗೇನೋ ಒಂದಿಷ್ಟ ಆದ್ರೆ ರಿಲ್ಯಾಕ್ಸ್ ಆದ್ರೆ ಹೊರತಲ್ಲಿ ನೀವೇನು ಸಾಧಿಸ್ಲಿಲ್ಲ ಅದರಲ್ಲಿ ಸಾಧನೆ ಮಾಡ್ಬೇಕು ನೀವು ಅದರಲ್ಲಿ
साधने बेन महान शक्ति बर मैग्निफाइंग ग्लास कॉन्सेंट्रेट अल्ली उत्पत्ति आग शक्ति उत्पत्ति निम्मल्ली आगो अदु श्वास ध्यास अंत श्वास हरीवल हरीव ऐन अदर मुख्य प्राण प्राण अंद्रे विधदल्लि प्राण पंच प्राण प्राण अपान व्यान उदान समान मुख्य प्राण मुख्य प्राण ऐन सदा उसीराट कड़े गमन हरस्तदे उसीराटवे मुख्यवन्नागि अदे श्वास सो आ मुख्य प्राण हेगे बर्ता इदे नम्मू होरगडिगू ಏನು ಹೇಳ್ತಾ ಇದೆ ಅದು ಏನನ್ನು ನಮ್ಮ ಸೂಚಿಸ್ತಾ ಇದೆ ಅಂತ ವಿಚಾರ ಮಾಡಿ ನೋಡಿದ್ರಿ ನಮಗೂ ಮತ್ತು ಆ ಪರಮಾತ್ಮನಿಗೂ ಒಂದು ಸಂಕಲ್ಪ ಒಂದು ಲಿಂಕ್ ಏರ್ಪಡ್ತಾ ಇದೆ ನಾವು ಒಂದು ಫೋನ್ ಮಾಡಿದ್ರೆ ನಿಮಗೆ ಕನೆಕ್ಟ್ ಆಗ್ತಿದೆ ಅಂತಂದ್ರೆ ಯಾವ ರೀತಿಯಿಂದ ಕನೆಕ್ಟ್ ಆಗ್ತಿದೆ ಒಂದು ಕನೆಕ್ಷನ್ ಇರ್ತಲ್ಲ ಆ ತರಹ ಪರಮಾತ್ಮನ ಜೊತೆಗೆ ಲಿಂಕ್ ಕೊಡುತ್ತಾ ಇರತಕ್ಕಂತದ್ದು ಒಂದು ಶ್ವಾಸ ಅದು ಮುಖ್ಯ ಪ್ರಾಣ ಎರಡನೇದಾಗಿರತಕ್ಕಂತದ್ದು ಉದಾನ ವಾಯು ಶಬ್ದ ರೂಪದಿಂದ ನಾವು ನೀವು ಮಾತಾಡಿದ್ದು ನಾವು ನನ್ನ ಕೇಳಿಸಬೇಕು ಅಂದ್ರೆ ಅದು ನನಗೆ ಅರ್ಥ ಆಗಬೇಕು ಅಂದ್ರೆ ಅದಕ್ಕೆ ಉದಾನ ವಾಯು ಮೂಲ ಕಾರಣ ಉದಾನ ವಾಯುವಿನ ಮೂಲ ಇಡಿ ನಿಶ್ವಾಸ ಅಥವಾ ವಿಸರ್ಜನಾ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು ಈ ನಾನು ಏನು ಮಾತಾಡಿದ್ದೀನಿ ನೀವು ಕೇಳ್ತಾ ಇದ್ದೀರಿ ಅಂದ್ರೆ ಅದು ಉದಾನ ವಾಯುವಿನ ಕೆಲಸ ಈ ಉದಾನ ವಾಯು ಕೆಲಸ ಮಾಡಬೇಕಾದ್ರೆ ಕಂಠದ ಮುಖಾಂತರ ಶಬ್ದ ಪೆಟ್ಟಿಗೆ ಮುಖಾಂತರ ಹೊರ ಬರ್ತಕ್ಕಂಥದ್ದು ಆ ಶಬ್ದ ಪೆಟ್ಟಿಗೆ ಮುಖಾಂತರ ಹೊರ ಬರಬೇಕಾದ್ರೆ ಶಬ್ದಗಳು ಉತ್ಪತ್ತಿ ಆಗ್ತಾ ಇದ್ದವು ಆ ಶಬ್ದಗಳು ಉತ್ಪತ್ತಿ ಆಗಬೇಕಾದ್ರೆ ಪ್ರತಿ ಶಬ್ದದ ಮೂಲ ಸ್ಥಾನ ಏನದು ಅಕ್ಷರ ಅಕ್ಷರಗಳು ಎಲ್ಲಿದವೆ ಶರೀರಾದ್ಯಂತ ತುಂಬಿಕೊಂಡಿದ್ದವೆ ಶರೀರಾದ್ಯಂತ 1080 ಸೆಂಟರ್ಗಳು ಇದ್ದವೆ ಅಕ್ಷರಗಳು ಆ ಅಕ್ಷರಗಳ ಸಂಯೋಜನೆ ಒಂದಕ್ಕೊಂದು ಸಂಯೋಜನೆ ಮಾಡಿದಾಗ ಶಬ್ದ ರೂಪದಲ್ಲಿ ಬರ್ತಕ್ಕಂತದ್ದು ಆ ಶಬ್ದದಿಂದ ಬರ್ತಕ್ಕಂತದ್ದೇ ಶಕ್ತಿ ಪ್ರವಾಹ ಆ ಶಕ್ತಿ ಪ್ರವಾಹಗಳು ಕಣಗಳ ರೂಪದಲ್ಲಿ ಇರುವಂತದ್ದು ಆ ಕಣಗಳನ್ನು ಸರಿ ಜೋಡಿಸಿಕೊಂಡಾಗ ನಮ್ಮ ಶರೀರ ಸುಸ್ಥಿರವಾಗಿರಲಿಕ್ಕೆ ಸಾಧ್ಯತೆ ಇದೆ ಅಲ್ಲಿವರೆಗೂ ಅದನ್ನು ಸುಸ್ಥಿರವಾಗಿರಲಿಕ್ಕೆ ಸಾಧ್ಯತೆ ಇಲ್ಲ ಇಲ್ಲದವರು ಏನಾಗುತ್ತೆ ಎಲ್ಲಿದ್ದಲ್ಲೇ ಮನೆಯಲ್ಲಿ ಹೋಗ್ತೀನಿ ಹೆಣ್ಮಕ್ಳಿಗೆಲ್ಲ ಗೊತ್ತೀನಿ ಮನೆಯಲ್ಲೆಲ್ಲ ಕಡೆ ಸಾಮಾನು ಹರಿಬಿಟ್ಟು ಎಲ್ಲಿ ಬೇಕಲ್ಲಿ ಸಾಮಾನು ಬಿಸಿ ಹಾಕ್ಬಿಟ್ರಲ್ಲ ಅಂತ ಮಕ್ಕಳಿಗೆ ಬೈತೇವೆ ಅವ್ರು ಮಕ್ಕಳು ಬಿಸಿ ಹಾಕ್ಬಿಟ್ಟಿರ್ತಾರೆ ಅದನ್ನ ಸರಿಪಡಿಸ್ತಕ್ಕಂಥದ್ದೇ ಅವ್ರು ಮತ್ತೆ ನೀವು ತಾಯಂದ್ರೆ ದಟ್ ಈಸ್ ಧ್ಯಾನ ಧ್ಯಾನ ಅಂದ್ರೆ ಏನು ಅಂದ್ರೆ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಕಣಗಳನ್ನ ಸ್ಟ್ರಕ್ಚರ್ ಮಾಡುವಂಥದ್ದು ಒಂದು ಶಿಸ್ತಿನೆಲ್ಲ ನಿಲ್ಲಿಸುವಂತಹದ್ದು ಒಂದು ಶಿಸ್ತನ್ನು ಕೊಡುವಂತಹದ್ದು ಕಣಗಳಿಗೆ ಯಾವಾಗ ಆ ಕಣಗಳಿಗೆ ಶಿಸ್ತನ್ನು ಕೊಟ್ಟಾಗ ಆಗ ಪ್ರವಾಹ ತನ್ನಿಂದ ತಾನೇ ಸರಾಗವಾಗಿ ಶರೀರಾದ್ಯಂತ ಹರಿದಾಡಲಿಕ್ಕೆ ಶುರುವಾಗುತ್ತೆ ಶರೀರಾದ್ಯಂತ ಪ್ರವಾಹ ಹರಿದಾಡಿದ ತಕ್ಷಣಕ್ಕೆ ಏನಾಗುವೆ ನಿಮ್ಮಲ್ಲಿ ಹೆಚ್ಚಿನ ಶಕ್ತಿ ಸಂಚಾರ ಆಗ್ತಾ ಹೋಗ್ತದೆ ಸಂಗ್ರಹಣೆ ಜಾಸ್ತಿ ಆಗ್ತಾ ಹೋಗ್ತದೆ ಯಾವ ಶಕ್ತಿ ಸಂಗ್ರಹಣೆ ಜಾಸ್ತಿ ಆಗ್ತಾ ಹೋಗುದೋ ಆಗ ನಿಮ್ಮಲ್ಲಿ ಜಾಗೃತ ಜಾಸ್ತಿ ಆಗ್ತಾ ಹೋಗ್ತದೆ ಸ್ವಪ್ನಾವಸ್ಥೆಯಿಂದ ಜಾಗೃತ ಅವಸ್ಥೆಗೆ ಬರ್ತೀರಾ ಸ್ವಪ್ನಾವಸ್ಥೆಯಲ್ಲಿ ಕಾಣುವಂತದನ್ನ ಜಾಗೃತ ಅವಸ್ಥೆಯಲ್ಲಿ ತರ್ತೀರಾ ಧ್ಯಾನ ಅಂದ್ರೆ ಏನು ಸಚೇತನಗೊಳಿಸ್ತಕ್ಕಂಥದ್ದು ಎಲ್ಲವನ್ನು ಈ ಸಚೇತನಗೊಳಿಸುವ ಕೆಲಸವೇ ಒಂದು ಧ್ಯಾನ ಅದು ಈ ಸುಭಾಷ್ ಪತ್ರ ಅವರು ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಈ ಶ್ವಾಸ ಅಂತಕ್ಕಂಥದ್ದು ಈ ನಂತರ ಈ ನಾವು ಉಚ್ಚಾರ ಮಾಡ್ತಕ್ಕಂಥ ಪ್ರತಿ ಶಬ್ದಗಳೇನಿದ್ದಾವೆ ಇದರಲ್ಲಿ ಒಂದು 4 ರೀತಿಯಲ್ಲಿ ಶಬ್ದಗಳನ್ನು ಹೇಳ್ತಾ ಹೋಗ್ತೇವೆ ಅಂದ್ರೆ ಪರ ಪಶ್ಯಂತಿ ಮಧ್ಯಮ ವೈಖರಿ ಅಂತ ಸೊ ಪರ ಅಂದ್ರೆ ಪರಾಶಕ್ತಿ ಇರ್ತಕ್ಕಂಥದ್ದು ದೊಡ್ಡ ಮಹಾನ್ ಶಕ್ತಿ ಶಬ್ದ ಶಕ್ತಿ ಅದು ಇಲ್ಲಿ ನಾವು ನೀವು ಸಹಜವಾಗಿ ಸಾಮಾನ್ಯವಾಗಿ ಬಳಸ್ತಾ ಇರೋ ಶಕ್ತಿ ಅಂದ್ರೆ ವೈಖರಿ ಶಕ್ತಿ ಆ ವೈಖರಿ ಶಕ್ತಿಯಲ್ಲಿ ಇರ್ತಕ್ಕಂಥದ್ದು ಶಬ್ದ ಗುಚ್ಛ ಶಬ್ದಗಳು ಅಕ್ಷರ ಕೇಂದ್ರೀಕೃತವಾಗಿರ್ತಕ್ಕಂಥ ಈ ಎಲ್ಲಾ ಶಬ್ದ ಶಕ್ತಿಗಳ ಮೂಲ ಕೇಂದ್ರಗಳು ಈ ಷಟ್ಚಕ್ರಗಳ ಮುಖಾಂತರ ಪ್ರತಿ ಒಂದು ಕಡೆಗೂ ಒಂದೊಂದು ಚಕ್ರದ ಮುಖಾಂತರ ಮೇಲೆ ಮೇಲೆ ಏರ್ತಾ ಹೋಗ್ತಕ್ಕಂಥದ್ದು ಸೊ ಈ ಮೇಲೆ ಮೇಲೆ ಏರ್ತಾ ಹೋದಂತೆಲ್ಲ ನಿಮಗೆ ಶಕ್ತಿಯ ಮೇಲೆ ಹಿಡಿತ ಸಾಧಿಸ್ತಾ ಹೋಗ್ತೀರಾ ಆ ಶಕ್ತಿಯ ಮೇಲೆ ಹಿಡಿತ ಸಾಧಿಸ್ತಾ ಹೋಗ್ತಕ್ಕಂಥದ್ದೇ ಧಾರಣಾ ಶಕ್ತಿ ಆ ಧಾರಣಾ ಶಕ್ತಿ ಯಾವಾಗ ನಿಮ್ಮಲ್ಲಿ ಬರುತ್ತೋ ಅದರಿಂದ ಮುಂದೆ ಧ್ಯಾನ ಅಂದ್ರೆ ಕೇಂದ್ರೀಕೃತಗೊಳ್ಳತಕ್ಕಂಥದ್ದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಅಂತ ನಾವೇನು ಹೇಳ್ತೀವಿ ಅದನ್ನ ಅದು ಧಾರಣಾ ಶಕ್ತಿ ಅದರಲ್ಲಿ ಸಂಗ್ರಹಣೆ ಮಾಡ್ತಕ್ಕಂಥದ್ದು ದೆನ್ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಎಲ್ಲ ಶಕ್ತಿ ಒಂದು ಕಡೆ ಕೂಡಿ ಹಾಕ್ತಕ್ಕಂಥದ್ದು ಧ್ಯಾನ
ಆ ಧ್ಯಾನದಿಂದ ಮುಂದೆ ಹೋಗತಕ್ಕಂತದ್ದು ಸಮಾಧಿ ಅಷ್ಟಾಂಗ ಯೋಗದಲ್ಲಿ ಇರತಕ್ಕಂತ ಎಂಟು ಸ್ಥಿತಿಗಳೊಳಗೆ ಯಮ ನಿಯಮ ಆಸನ ಪ್ರಾಣಾಯಾಮ ಅಂತಕಂತ ಮೊದಲನೇ ನಾಲ್ಕು ಸ್ಥಿತಿ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಅಂತ ನೆಕ್ಸ್ಟ್ ನಾಲ್ಕು ಸ್ಥಿತಿ ಈ ಧ್ಯಾನ ಧಾರಣ ಧ್ಯಾನ ಸಮಾಧಿ ಇವು ಮೂರು ಒಂದಕ್ಕೊಂದು ಬೆಸೆದುಕೊಂಡಿರತಕ್ಕಂತವು ಆದ್ರಿಂದ ಇವುಗಳನ್ನ ವಿಂಗಡಿಸಿ ನೋಡತಕ್ಕ ಸಾಧ್ಯ ಇಲ್ಲ ವಿಂಗಡಿಸಿ ನೋಡುವ ಯೋಗಿ ಆಗಲಿಕ್ಕೆ ಹೊರತಾಗಲಿ ಸಾಮಾನ್ಯರಾಗಲಿಕ್ಕೆ ಸಾಧ್ಯತೆ ಇಲ್ಲ ಆದ್ದರಿಂದ ಯೋಗಿತನವನ್ನು ಬಯಸ್ತೀ ನೀವೆಲ್ಲ ಅಭ್ಯಾಸ ಮಾಡ್ತಿದ್ರೆ ನೀವೆಲ್ಲರೂ ಸದಾ ಯೋಗಿಗಳಾಗಿರ್ತಿ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದೆ ನಾನು ಇದರಿಂದ ಯಾಕಂದ್ರೆ ಸಾಮಾನ್ಯವಾಗಿ ನೀವು ಇಷ್ಟು ಜನ ಸೇರಿ ಇಷ್ಟೇ ಮಾಡ್ತಿದ್ರೆ ಇನ್ನು ಉಳಿದವರಿಗೆ ಯಾಕೆ ಅದು ಸಾಧ್ಯತೆ ಆಗಿಲ್ಲ ಅಂದ್ರೆ ಅವರು ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ ಸ್ಟ್ರಕ್ಚರಿಂಗ್ ಆಗ್ಲಿಕ್ಕೆ ಇಷ್ಟಪಟ್ಟಿಲ್ಲ ಅಂತ ಅಷ್ಟೇ ಹಾಗಾಗಿ ಈ ಧ್ಯಾನ ಅಂತಕ್ಕಂಥದ್ದು ಬಹಳ ಪ್ರತಿದಿನ ನಡೆಯುವಂತಕ್ಕಂಥದ್ದು ಪ್ರತಿ ಕ್ಷಣದಲ್ಲಿ ನಡೆಯುವಂತಕ್ಕಂಥದ್ದು ನಾವು ಪ್ರತಿದಿನ ಮಾಡುವಂತ ನಿದ್ರೆ ಎಚ್ಚರ ನಿದ್ರೆ ಮತ್ತು ಸ್ವಪ್ನ ಅವಸ್ಥೆ ಈ ಮೂರು ಅವಸ್ಥೆಗಳಲ್ಲಿ ಓಡಾಡ್ತಾ ಇರ್ತದ ಸಚೇತನ ಶಕ್ತಿ ಅದು ಯಾವಾಗಲೂ ಜಾಗೃತ ಆಗಿರ್ತಕ್ಕಂಥ ಮಹಾನ್ ಶಕ್ತಿ ಇದೆ ಆ ಜಾಗೃತ ಆಗಿರ್ತಕ್ಕಂಥ ಮಹಾನ್ ಶಕ್ತಿಯನ್ನು ಸಚೇತನಗೊಳಿಸಿ ನಿದ್ರಾವಸ್ಥೆಯಲ್ಲಿ ನೀವೇನು ಪಡಿತಾ ಇದ್ದೀರೋ ನೀವೇನು ಹೇಳ್ತಾ ಇದ್ದಾರೆ ಆಗ್ಲೇ ಅವರು ಮುಂಚೆ ಹೇಳಿದ್ರು ಏನು ಇಲ್ಲಿ ನಾನು ಒಳ್ಳೆ ಸೌಂಡ್ ಸ್ಲೀಪ್ ಸ್ಟೇಟ್ ನಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು ಅವರು ಎಸ್ ಧ್ಯಾನ ಅಂದ್ರೆ ಅದು ಒಂದು ಸ್ಟೇಟ್ ಅಂದ್ರೆ ಅದು ಒಂದು ಅವಸ್ಥೆ ಆ ಎಂತ ಅವಸ್ಥೆ ಅಂದ್ರೆ ಗಾಢ ನಿದ್ರಾವಸ್ಥೆ ಅಂತ ನಾವೇನ್ ಹೇಳ್ತೀವಿ ಅದಕ್ಕೆ ಸಮಾಧಿ ಸ್ಥಿತಿ ಸೊ ಪ್ರತಿಯೊಬ್ಬರು ಪ್ರತಿದಿನ ರಾತ್ರಿ ನಾವು ಅದನ್ನ ಅನುಭವಿಸ್ತಾ ಇದ್ದೀವಿ ಸೊ ಈ ಮೂರು ಅವಸ್ಥೆಗಳಲ್ಲಿ ಓಡಾಡ್ತಿರ್ತಕ್ಕಂಥ ಸಚೇತನ ಶಕ್ತಿಯನ್ನು ನಾವು ಹಿಡಿದು ನಿಂತ್ಕೊಂಡಾಗ ಅವ್ರು ಹೇಳಿದ್ರು ನಾನು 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 ಆ ನಾನು ಎಲ್ಲಿದೆ ಅಂತ ಹುಡುಕ್ಬೇಕು ನಾವು ಆ ನಾನುವನ್ನು ಹುಡುಕಿದಾಗಲೇ ನಮ್ಗೆ ಸಿಕ್ಕೋದು ಅರ್ಥ ಆಗೋದು ನಾನು ಯಾರು ಅಂತೇಳಿ ನಾನು ಯಾರು ಅಂತ ಹುಡುಕ್ಬೇಕಂದ್ರೆ ಈ ಮೂರು ಅವಸ್ಥೆಗಳಲ್ಲಿ ಓಡಾಡ್ಬೇಕು ಆ ಮೂರು ಅವಸ್ಥೆಗಳನ್ನ ನಮಗೆ ಗ್ರಹಿಸ್ಕೊಳ್ಬೇಕು ಆ ಮೂರು ಅವಸ್ಥೆಗಳನ್ನ ಹಿಡಿದಿಟ್ಕೊಂಡು ಆ ಮೂರು ಅವಸ್ಥೆಗಳಲ್ಲಿ ಎಲ್ಲೆಲ್ಲಿ ಏನೇನು ಕೆಲಸ ಮಾಡ್ತಿದ್ದೀವಿ ತಿಳ್ಕೊಂಡಾಗ ಆ ಮೂರು ಅವಸ್ಥೆಗಳಲ್ಲಿರುವಂತಹ ಚೇತನಾ ಶಕ್ತಿ ಯಾವುದಂತ ಅರ್ಥ ಆದಾಗ ಆವಾಗ ಅದು ನಾನು ಅಂತ ಅರ್ಥ ಆಗ್ತದೆ ನಾನು ಅಂತ ಅರ್ಥ ಆದಾಗ ಆ ಪರಮಾತ್ಮ ಶಕ್ತಿ ಯಾವುದಂತ ಗೊತ್ತಾಗುತ್ತೆ ಆತ್ಮಶಕ್ತಿ ಯಾವುದಂತ ಅರ್ಥ ಆಗ್ತಾ ಹೋಗುತ್ತೆ ಆದ್ರಿಂದ ಆ ಶಕ್ತಿ ಮಹಾನ್ ಶಕ್ತಿ ತಿಳ್ಕೊಳ್ಬೇಕು ಅಂದ್ರೆ ಈ ನಾನು ಅನ್ನೋದು ಅರ್ಥ ಮಾಡ್ಕೊಳ್ಬೇಕು ಈ ನಾನು ಅನ್ನೋದು ಅರ್ಥ ಮಾಡ್ಕೊಳ್ಬೇಕಂದ್ರೆ ಸದಾ ಯಾವಾಗ್ಲೂ ನಾನು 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 ಅಂತ ಇರ್ತೀನಿ ಅಂತಂದಾಗ ಆ ನಾನು ಯಾರು ಅಂತ ನಾವು ಸ್ವಲ್ಪ ಹುಡುಕ್ಬೇಕಾದ್ರೆ ನೀವು ಶ್ವಾಸ ಮೀದ ಧ್ಯಾಸ ಇಟ್ಟಾಗ ನಿಮ್ಮ ಉಸಿರು ಎಲ್ಲಿ ಹೋಗ್ತಾ ಇದೆ ಅಂತ ಅಬ್ಸರ್ವ್ ಮಾಡಿ ನಿಮ್ಮ ಉಸಿರು ಎಲ್ಲಿ ಹೋಗ್ತಾ ಇದೆ ಅಂತ ನೀವು ಅಬ್ಸರ್ವ್ ಮಾಡಿದಾಗ ನಿಮಗೆ ಗೊತ್ತಾಗ್ತದೆ ಹೃದಯ ಸ್ಥಾನಕ್ಕೆ ಅದು ಮೊದಲು ಹೋಗಿ ಮುಟ್ತಾ ಇದೆ ಅಂತ ಹೃದಯ ಸ್ಥಾನಕ್ಕೆ ಮುಟ್ಟಿದ ತಕ್ಷಣಕ್ಕೆ ಏನಾಗ್ತದೆ ಹೃದಯದ ಹತ್ತಿರ ಇರುವಂತಹದ್ದೇ ಆತ್ಮ ಆ ಆತ್ಮಕ್ಕೆ ಪ್ರತಿ ಕ್ಷಣವೂ ಭಗವಂತನೂ ನಿಮಗೂ ಸಂಪರ್ಕ ಕಲ್ಪಿಸ್ತಾನೆ ಇದ್ದೀನಿ ಅವಾಗ ನಾನು ಯಾರು ಅಂತ ನೀವು ಗುರ್ತಿಡ್ಲಿಕ್ಕೆ ಸಾಧ್ಯತೆ ಇದೆ ನಾನು ಯಾರು ಅಂತ ಗುರ್ತಿಡ್ಬೇಕಂದ್ರೆ ನಾನು ಅವನೇ ಅಂತ ಹೇಳ್ಬೇಕಾಯ್ತು ಅಹಂ ಬ್ರಹ್ಮಾಸ್ಮಿ ಅಂದ್ರೆ ನಾನೇ ಬ್ರಹ್ಮ ಅಂತ ಹೇಳುವಂತದ್ದು ಆ ನಾನುವನ್ನು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇರೋದಕ್ಕೋಸ್ಕರ ಎಲ್ಲಾ ಮಾತರಿಗೂ ನನ್ನ ಸಂಪೂರ್ಣ ಪ್ರಣಾಮ ಹೃತ್ಪೂರ್ವಕ ಪ್ರಣಾಮ ಇನ್ನು ಮತ್ತೊಂದು ವಿಚಾರ ಹೇಳ್ಬೇಕು ಅಂದ್ರೆ ಈ ಆಧ್ಯಾತ್ಮಿಕ ಜೀವನ ಅಂತ ನಾವ್ ಏನ್ ಹೇಳ್ತಾ ಹೋಗ್ತಿದ್ವಿ ಆಧ್ಯಾತ್ಮಿಕ ಜೀವನಕ್ಕೆ ನಾವು ಶರೀರವನ್ನು ಕಡೆಗಣಿಸುವ ಹಾಗಿಲ್ಲ ನಾವು ಶರೀರವನ್ನು ಮಾತ್ರ ಯಾವುದೇ ಕಾರಣಕ್ಕೂ ಕಡೆಗಣಿಸುವ ಹಾಗಿಲ್ಲ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದ್ರೆ ಈ ಶರೀರ ಇದ್ರೇನೆ ನಿಮ್ಮ ಸಾಧನಕ್ಕೆ ಬರ್ಲಕ್ಕೆ ಸಾಧ್ಯ ಶರೀರ ಇಲ್ಲದೆ ಏನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ ಹಾಗಾದ್ರೆ ಈ ಶರೀರ ಯಾವ್ಯಾವಗಳಿಂದ ಆಗಿದೆ ಎಷ್ಟಾಗಿದೆ ಏನಾಗಿದೆ ಅಂತ ನಾವು ಎಂದಾದ್ರೂ ಗಮನಿಸಿದೀವ ನಾವು ಕಡೆಗಣಿಸ್ಬಿಟ್ಟಿದೀವಿ ನಿಜವಾಗ್ಲೂ ಇತ್ತೀಚಿನ ಪ್ರಪಂಚದಲ್ಲಿ ಇತ್ತೀಚಿನ ವಿದ್ಯಮಾನಗಳಲ್ಲಿ ನಾವು ನೋಡ್ತಾ ಹೋದ್ರೆ ಶರೀರವನ್ನ ನಾವು ತುಂಬಾ ಕಡೆಗಣಿಸ್ಬಿಟ್ಟಿದೀವಿ ಆಹಾರ ನಿಯಮಗಳಿಂದ ಆಮೇಲೆ ಉಸಿರಾಟ ನಾವು ಉಸಿರಾಟಕ್ಕಿಂತ ಶುದ್ಧ ವಾಯು ಇಲ್ಲ ಶುದ್ಧ ನೀರಿಲ್ಲ ಪಂಚಭೂತಗಳನ್ನೆಲ್ಲ ಹಾಳ ಮಾಡಿ ಎಲ್ಲ ಮಾಡಿರ್ತಕ್ಕಂಥದ್ದು ಸೊ ಇವೆಲ್ಲವುಗಳನ್ನು ಮೀರಿ ಆ ಚೇತನಾ ಶಕ್ತಿಯನ್ನು ಸಂಪಾದಿಸುವುದು ಹೇಗೆ ಅಂತಂದಾಗ ಧ್ಯಾನ ಒಂದೇ ಮಾರ್ಗ ಅದು ಅತ್ಯಂತ ಸುಲಭವಾದ ಮಾರ್ಗ ಪಶುಪಾಸ್ಪತ್ರೆಯವರು ಹೇಳಿರ್ತಕ್ಕಂಥದ್ದು ಶ್ವಾಸಮಿದ ಧ್ಯಾಸ ಶ್ವಾಸಮಿದ ಧ್ಯಾನ ಅಂದ್ರೆ ನೀವು ಅದನ್ನ ಗಮನಿಸ್ತಾ ಹೋದಂತೆಲ್ಲ ಪ್ರತಿ ಕ್ಷಣನೂ ನೀವು ನಿಮ್ಮ ಒಳಗೆ ಅಂತರ್ಮುಖಿ ಆಗ್ತೀರಿ ಅಂತರ್ಮುಖಿ ಆದಂತೆಲ್ಲ ಆ ಉಸಿರಿ ಎಲ್ಲಿ ಓಡಾಡ್ತಿದೆ ಆ ಪ್ರಾಣ ಚೈತನ್ಯ ಎಲ್ಲಿ ಹರಿದಾಡ್ತಿದೆ ನಮ್ಮ ನಾವು ಉಸಿರು ತೆಗೆದುಕೊಂಡಿರ್ತಕ್ಕಂಥದ್ದು ಲಂಗ್ಸ್ ಗೆ ಹರಿದಾಡುತ್ತೆ ಲಂಗ್ಸ್ ನ ಮುಖಾಂತರ ಎಲ್ಲಿಗೆ ಹೋಗ್ತಿದೆ ರಕ್ತದಲ್ಲಿ ಹೋಗುತ್ತೆ ರಕ್ತದಿಂದ ಇಡೀ ಶರೀರ ಆದ್ಯಂತ ಇರುವಂತಹ ಜೀವಕೋಶಗಳು ಹೋಗುತ್ತೆ ಅವರು ಆಗ್ಲೇ ಹೇಳಿದ್ರು ಸನ್ಮಾನ್ಯ ಶ್ರೀಮನ್ ಚಂದ್ರಶೇಖರ್ ಅವರು
जीवकोश हंड्रेड नूर ट्रिलियन जीवकोश विज्ञान हेल्ता है नूर ट्रिलियन अदर ट्रिलियन नम मेदुळिनल्ले इदे अंत हेळ्ता इदे आनंतर नम शरीर सत आटम अंत हेळ्तीवि अटोमिक स्ट्रक्चर अंत करीतीवि आ अटोमिक स्ट्रक्चर एळु आक्टेन अंत हेळ्ता अंद्रे ओंदर मुंदे 27 सोन्ने बरीबेकु नीवु अष्टु अंद्रे एळु मुंदे 27 सोन्ने बरेदरे एष्टिदेयो अष्टु आक्टेन अंत अटमगळु नम शरीर सत तिरुगाडतले इर्तवे ಒಬ್ಬರಿಗೊಬ್ಬರಿಗೆ ನಾವು ಸಂಪರ್ಕ ಬೆಳೆಸ್ತಾ ಇದೀವಿ ಅಂದ್ರೆ ನಾವು ಮಾತಾಡೋದು ಬೇಕಿಲ್ಲ ಆದ್ರೆ ನಿಮ್ಮ ನಮ್ಮ ಭಾವನೆ ಹೋಗಿ ನಿಮ್ಮನ್ನ ತಾಕಿದಾಗ ಅಲ್ಲಿ ನಿಮಗೆ ಅಲ್ಲಿ ಏನು ಅಯ್ಯೋ ಯಾರು ನನ್ನ ಕರೀತಿದ್ರೆ ಯಾರು ನನ್ನ ಜ್ಞಾಪಿಸಿಕೊಳ್ತಾ ಇದ್ರೆ ಅಂತ ನೀವು ಹೇಳ್ತಾನೆ ಇರ್ತೀವಿ ಅದನ್ನ ನಾವು ಸುಮ್ಮನೆ ಕೂತಿರ್ತೀವಿ ಇದ್ದಕ್ಕಿದ್ದಂತೆ ಅಶಿ ಅಂತ ಸೀನ್ ಬಿಡೋದು ಓ ಯಾರು ಜ್ಞಾಪಿಸಿಕೊಂಡಾರೆ ದಟ್ ಈಸ್ ಕಾಲ್ಡ್ ದ ಅಟಾಮಿಕ್ ವರ್ಕ್ ಅದು ಅಲ್ಲಿ ಯಾರೋ ಅವರು ಜ್ಞಾಪಿಸಿಕೊಂಡಾರೆ ಅಂದ್ರೆ ನಿಮಗೆ ಹೇಗೆ ಅರಿವಾಯಿತು ಸೊ ದಟ್ ಈಸ್ ದ ಆಕ್ಟ್ ಆಫ್ ದೋಸ್ ಆಟಮ್ಸ್ ಆ ಆಟಮ್ಗಳನ್ನು ಅಂತ ಅಷ್ಟೊಂದು ಆಟಮ್ ಒಬ್ಬೊಬ್ಬ ಮನುಷ್ಯನ ಮೇಲೆ ಅಷ್ಟ ಆಟಮ್ ಇದೆ ಅಂದ್ರೆ ಇಡಿ ಈ ಪ್ರಪಂಚದಂತೆ ಈ ಭೂಮಿ ಸುತ್ತ ಎಷ್ಟಿದವೆ ಈ ಪ್ರಪಂಚ ಸುತ್ತ ಎಷ್ಟಿದವೆ ಅಂತ ನಾವು ಯೋಚನೆ ಮಾಡಿದಾಗ ಅವಿರತ ಅವು ಲೆಕ್ಕ ಇಲ್ಲದೆ ಇರುವಷ್ಟು ಇದೆ ಅನ್ಲಿಮಿಟೆಡ್ ಆದ್ರಿಂದ ಈ ಧ್ಯಾನ ಅಂತಕಂತದ್ದು ಏನಂದ್ರೆ ಶಕ್ತಿ ಪ್ರವಾಹವನ್ನ ಸರಿಗೊಳಿಸಿಕೊಂಡು ಆ ಶಕ್ತಿಯನ್ನ ಸಂಗ್ರಹಣೆ ಮಾಡ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳತಕ್ಕಂತದ್ದೇ ಧ್ಯಾನ ಯೋಗ ಅದಿ ಆದ್ರಿಂದ ಇನ್ನು ಈ ಸ್ಟೋರೇಜ್ ಎಲ್ಲಿ ಮಾಡ್ತಾ ಇದೀವಿ ಆ ಶಕ್ತಿಯನ್ನ ನಾವು ಅಂತ ನೋಡಿದಾಗ ಮುಖ್ಯವಾಗಿ ಬರ್ತಕ್ಕಂತದ್ದು ನರಮಂಡಲ ನರಮಂಡಲ ಎಲ್ಲಿದೆ ಸರಿಯಾಗಿ ಅಂದ್ರೆ ಈ ನಮ್ಮ ತಲೆಯಲ್ಲಿ ಇದೆ ನರಮಂಡಲ ಅದಕ್ಕೆ ಮುಖಾಂತರಾಗಿ ವರ್ಟೆಬ್ರಲ್ ಕಾಲಮ್ ಅಂತ ಹೇಳ್ತೇವೆ ಅದಕ್ಕೆ ಮುಖಕ್ಕೆ ಸ್ಪೈನಲ್ ಕಾರ್ಡ್ ಸ್ಪೈನ್ ಅಂತ ಹೇಳ್ತೀವಿ ಇದಿಷ್ಟು ಇವುಗಳೆಲ್ಲವೂ ಆ ಶಕ್ತಿಯನ್ನು ಸಂಗ್ರಹಣೆ ಮಾಡಿರುತ್ತಕ್ಕಂತ ಶಕ್ತಿಯನ್ನು ಎಲ್ಲಾ ಕಡೆಗೆ ವಿತರಣೆ ಮಾಡುವಂತ ಒಂದು ವ್ಯವಸ್ಥೆ ಅಂತಕಂತದ್ದು ಇದು ಆದ್ರಿಂದ ಇಲ್ಲಿ ಯೋಗ ಮಾಡಿದಾಗ ಮೊಟ್ಟ ಮೊದಲು ಆಗುವಂತದ್ದು ಏನಿದೆ ಪ್ರಕ್ರಿಯೆ ಏನಿದೆ ಬದಲಾವಣೆಗಳು ಕಾಣಬೇಕಲ್ವಾ ನೀವು ನೀವೇನೆಲ್ಲ ಸಾಧನೆ ಮಾಡಿದ್ರು ನಾವು ಏನು ಮಾಡಿದ್ವಿ ನಾ ಧ್ಯಾನ ಮಾಡಿದ್ನಿ ಅಂತಂದ್ರೆ ಬದಲಾವಣೆ ಏನು ಬಂತು ಬದಲಾವಣೆ ಬರಬೇಕು ಬದಲಾವಣೆ ಬರಬೇಕು ಅಂತಂದ್ರೆ ಅರ್ಥ ಏನು ಏನಾದರೂ ಅಲ್ಲಿ ರಿಪೇರಿ ಆಗಬೇಕು ಕೆಟ್ಟೋಗಿದ್ದು ರಿಪೇರಿ ಆಗಬೇಕು ಶರೀರ ಎಲ್ಲೆಲ್ಲಿ ಕೆಟ್ಟೋಗಿದೆ ಅದು ರಿಪೇರಿ ಆಗಬೇಕು ಇಲ್ಲದೆ ಹೋದ್ರೆ ಅದು ಬದಲಾವಣೆನೇ ಅಲ್ಲ ಸೊ ಆ ಬದಲಾವಣೆ ಬರಬೇಕು ಅಂತಂದ್ರೆ ಮತ್ತಾಗೇನು ಧ್ಯಾನ ಧ್ಯಾನದಿಂದ ಏನಾಗ್ತದೆ ಸುಮ್ಮನೆ ಕೂರ್ತೀರ ಕೈ ಕಾಲು ಸುಮ್ಮನೆ ಕೂರ್ತಿರ್ತಾರ ನಾವು ಮನಸ್ಸನ್ನ ನಿಶ್ಚಲಗೊಳಿಸ್ತೀವಿ ಅಂತಂದ್ರೆ ಸುಳ್ಳು ಮನಸ್ಸನ್ನ ನಾವು ಸುಮ್ಮನೆ ನಿಶ್ಚಲಗೊಳಿಸಕ್ಕೆ ಸಾಧ್ಯವಿಲ್ಲ ಸಮುದ್ರದ ಅಲೆಗಳನ್ನಾದರೂ ನಿಲ್ಲಿಸಬಹುದು ಹೊರತಾಗ್ಲಿ ಮನಸ್ಸನ್ನ ನಿಶ್ಚಲಗೊಳಿಸಕ್ಕೆ ಸಾಧ್ಯ ಇಲ್ಲ ಅದರಿಂದ ಮನಸ್ಸನ್ನ ನಿಶ್ಚಲಗೊಳಿಸೋ ಬದಲು ಮನಸ್ಸನ್ನ ನಿಶ್ಚಲಗೊಳಿಸೋದು ಬದಲು ಏನ್ ಮಾಡಬೇಕು ನಾವು ಮಾಡ್ತಿದ್ವಿ ಅಂದ್ರೆ ಗಮನ ಹರಿಸಬೇಕಾಗಿದೆ ನೀವು ಅದೇ ಶ್ವಾಸ ಮೇಲೆ ಧ್ಯಾಸ ಧ್ಯಾಸ ಅಂದ್ರೆ ಧ್ಯಾನ ಗಮನ ಹರಿಸುವಂತದ್ದು ಆ ಶ್ವಾಸದ ಮೇಲೆ ನೀವು ಗಮನ ಹರಿಸಿದಾಗ ಏನಾಗ್ತಾ ಹೋಗ್ತಿದೆ ಅಂದ್ರೆ ನಿಮ್ಮ ಮನಸ್ಸು ಒಂದು ಕಡೆಯಿಂದ ಎಲ್ಲೆಲ್ಲೋ ಹರಿದಾಡ್ತಾ ಇರ್ತಕ್ಕಂತ ಮನಸ್ಸನ್ನ ಒಂದು ಕಡೆ ಕೇಂದ್ರೀಕೃತಗೊಳಿಸಿಕೊಂಡು ಅಲ್ಲಿ ಅದನ್ನ ಸಂಗ್ರಹಿಸ್ತಾ ಹೋಗ್ತಕ್ಕಂಥದ್ದು ಶಕ್ತಿಯನ್ನು ಸಂಗ್ರಹಿಸ್ತಾ ಹೋಗ್ತಕ್ಕಂಥದ್ದು ಅದೇ ಧ್ಯಾನ ಅದೇ ಯೋಗ ಆದ್ರಿಂದ ಇಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಉತ್ತಮವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಕಾರ್ಯಕ್ರಮ ಅಂತ ಹೇಳ್ತಕ್ಕಂತ ನಾನು ಹೇಳ್ತಕ್ಕಂತ ನೀವು ಆಚರಣೆ ಅಂತ ಹೇಳಕ್ ಬಹಳ ಇಷ್ಟಪಡ್ತಾ ಇದ್ದೀನಿ ಈ ಆಚರಣೆ ಅಂತಕ್ಕಂಥದ್ದು ಇದು ಇನ್ನು ಇದು ಮಂದ ಸಾಮಾನ್ಯ ಮತ್ತು ತೀವ್ರ ಅಂತ ಏನ್ ಹೇಳಿದ್ರಲ್ಲ ಈ ಮಂದದಿಂದ ಸಾಮಾನ್ಯ ಸಾಮಾನ್ಯದಿಂದ ತೀವ್ರಕ್ಕೆ ಇರಲಿ ಎಲ್ಲರೂ ಆ ಒಂದು ಪರಮಾತ್ಮನ ಆ ಕೃಪೆಗೆ ಪಾತ್ರರಾಗ್ಲಿ ಅಂತ ಹೇಳ್ತಾ ಒಂದೆರಡು ಮಾತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಹೋಗ್ತೀನಿ ಪ್ರಣಾಮ ಎಲ್ಲರಿಗೂ ಮಾಸ್ಟರ್ಸ್ ಈ ದಿನ ನಮಗೆ ಅದ್ಭುತವಾಗಿ ಸವಿಸ್ತಾರವಾಗಿ ದೇಹದಲ್ಲಿರ್ತಕ್ಕಂಥ ಅಣು ಅಣುಗೂ ಕಣ ಕಣಗಳಿಗೂ ನಮ್ಮ ಧ್ಯಾನದ ಶಕ್ತಿ ಯಾವ ರೀತಿ ಪ್ರವಹಿಸ್ತದೆ ಅಂತ ಸಾರು ಬಿಡಿಸಿ ಬಿಡಿಸಿ ಪ್ರತಿಯೊಂದನ್ನು ನಮಗೆ ಆ ಜ್ಞಾನ ಸಂದೇಶವನ್ನು ಕೊಟ್ಟಿದ್ದಾರೆ ಅವರಿಗೆ ಸಮಯ ನಾವು ಎಷ್ಟು ಕೊಟ್ಟಿದ್ವಿಯೋ ಅಷ್ಟು ಸಮಯದಲ್ಲಿ ಅವ್ರಿಗೆ ಎಲ್ಲ ಅವ್ರ ಸಂದೇಶ ಕೊಟ್ಟಿದ್ದಾರೆ ಅವ್ರಿಗೆ ಸನ್ಮಾನ ಜೋರಾದ ಚಪ್ಪಾಳೆಯಿಂದ ಅವ್ರಿಗೆ ಸನ್ಮಾನ ಮಾಡಿ ಇಲ್ಲ ಸರ್ ನಿಮಗೆ ಅವಶ್ಯಕತೆ ಇಲ್ಲ ನಮಗೆ ಇದೆ ತಾವು ಬಂದಿದ್ದೀರಾ ಈ ಒಂದು ನಮ್ಮ ಸಮಾರಂಭಕ್ಕೆ
ನಮ್ಮ ಒಂದು ಚಿಕ್ಕ ಪುಟ್ಟ ಸನ್ಮಾನ ಅಷ್ಟೇ ಹೇಳ್ತೀರಾ ಅಂದ್ರೆ ಪ್ರತಿ ವಾರ ಕರೆದು ಬಂದು ಹೇಳ್ತೇನೆ ಸರ್ ಇದೆ ಸರ್ ಇವಾಗ ನೀವು ನಮ್ಮ ಬಳ್ಳಾರಿ ಮಾಸ್ಟರ್ಸ್ ಎಲ್ಲರೂ ನಿಮ್ಮನ್ನ ಇವಾಗ ನಿಮಗೆ ಒಂದು ಗಾಡಿ ಕೊಟ್ಟು ಕಳಿಸಿ ಬಿಡ್ತಾರೆ ಅಷ್ಟೇ ಕ್ಲಾಸಸ್ ಎಲ್ಲ ರೆಡಿ ಇದೆ ಇವಾಗ ನಾನು ಹೇಳಕ್ಕೆ ಸ್ಪೀಡ್ ಅನ್ನ ನನ್ನಲ್ಲಿ ಸಂಗ್ರಹ ಆಗಿರತಕ್ಕಂತ ಜ್ಞಾನವನ್ನ ನಾನು ಹಂಚಿ ಕೊಟ್ಟು ಶರೀರ ತ್ಯಾಗ ಮಾಡಕ್ಕೆ ನಾನು ಇಷ್ಟ ಪಡ್ತಾ ಇದ್ದೀನಿ ಹನುಮಂತರಾವ್ ಸರ್ ಬಂದು ಅವರಿಗೆ ಸನ್ಮಾನ ಮಾಡಬೇಕು ಅಂತ ಕೇಳ್ತಾ ಯಾಕೆಂದ್ರೆ ಜ್ಞಾನ ನನ್ನ ಸ್ವತ್ತಲ್ಲ समस्त सृष्टि जोरद चपाले चपाले नम नगराभिवृद्धि पिरामिड उचित ध्यान केंद्र के मोदलने बार बंद नमति हमगुट स्वीकार आ समय के तक बंद समय के तक नमीकार सन्मान स्वीकार बहुत कृतज्ञता सल्ता सर धन्यवाद थैंक यू थैंक यू थैंक यू सर नेक्स्ट नम नानु इल्लोंदु विचार हेळ्ळक्के इष्टपड्तिदिनि अंद्रे यारिगादरू ई आध्यात्मिक विचारद जिज्ञासे इद्दल्लि नन्नोंदिगे संपर्किसबहुदु अंतकंत ओंदु विचारधारे तम्म मुंदे हेळ्ता इद्दीनि ನನ್ನಲ್ಲಿರುವಂತದ್ದನ್ನೆಲ್ಲ ಹಂಚಿಕೊಟ್ಟು ಖಾಲಿ ಮಾಡ್ಕೊಂಡು ಖಾಲಿ ತಲೆ ಇಟ್ಕೊಂಡು ಈ ಶರೀರ ತ್ಯಾಗ ಮಾಡೋ ಒಂದು ಆಲೋಚನೆಯಲ್ಲ ನಾನು ಇರೋದ್ರಿಂದ ಯಾರು ಯಾವುದೇ ತರಹದ ಸಂಕೋಚವಿಲ್ಲದೆ ನಿರ್ಭಯವಾಗಿ ಬನ್ನಿ ಈ ಸ್ಪಿರಿಚುವಲ್ ನಾಲೆಡ್ಜ್ ಬೇಕು ಅಂತಕಂತವರು ಧನ್ಯವಾದಗಳು ಸರ್ ಅವರ ವೃತ್ತಿಯಲ್ಲಿ ಲಾಯರ್ ಅವರು ಲಾಯರ್ ಆಗಿ ಲಾಯರ್ ಅಲ್ಲಿ ಅವರು ಟ್ಯಾಕ್ಸ್ ಒಂದು ಇದಕ್ಕೆ ರಿಲೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಅವರ ವೃತ್ತಿಗೆ ಒಂದು ಸಮಯ ಇಟ್ಕೊಂಡಿದ್ದಾರೆ ಆಧ್ಯಾತ್ಮಿಕ ವಿಚಾರಗಳನ್ನು ಎಲ್ಲರ ಜೊತೆ ಹಂಚಿಕೊಳ್ಳೋದಕ್ಕೆ ಒಂದು ಸಮಯ ಇಟ್ಕೊಂಡಿದ್ದಾರೆ ಅವರ ಸಮಯ ಶೆಡ್ಯೂಲ್ ಇದೆ ನಾವು ಯಾರಾದರೂ ಮಧ್ಯೆ ನಮಗೆ ಇಚ್ಛೆ ಇದ್ರೆ ಸರ್ ಹೇಳಿದ್ದಾರೆ ಇವಾಗ ಫ್ರೀ ಆಗಿ ಹೇಳಿದ್ದಾರೆ ಅವರ ಮೈಂಡ್ ಖಾಲಿ ಮಾಡ್ಕೊಬೇಕಂತೆ ಅವರ ಮೈಂಡ್ ಖಾಲಿ ಮಾಡ್ಕೊಬೇಕು ನಮ್ಮ ಮೈಂಡ್ ತುಂಬಿಕೊಬೇಕು ನಾವು ಅದಕ್ಕೋಸ್ಕರ ಸರ್ ಗೆ ಎಲ್ಲರೂ ಅವರ ನಂಬರ್ ತಗೊಂಡು ನಾವು ಅವರನ್ನ ನೋಡ್ರಿ ಪ್ರತಿ ಭಾನುವಾರ 10 ಗಂಟೆಯಿಂದ 1 ಗಂಟೆವರೆಗೆ ಸಂದರ್ಶನದ ವೇಳೆ ಅವರನ್ನ ನಾವು ಸ್ಥಳ ಇಲ್ಲ ಸರ್ ಇಲ್ಲ ಸರ್ ನಮ್ಮ ಪಿರಮಿಡ್ ಎದುರುಗಡೆನೆ ಆ ಕಡೆ ಇದೆ ಎರಡನೇ ಮನೆ ಸರ್ ನಿಮ್ಮ ಫೋನ್ ನಂಬರ್ ಹೇಳಿ ನಾನು ಸಹಜವಾಗಿ ನಾನು ಏನು ಮಾಡ್ತೀನಿ ಅಂದ್ರೆ ಫೋನ್ ನಂಬರ್ ನಾನು ಕೊಡೋದಕ್ಕೆ ಯಾಕೆ ಹಿಂದೇಟ್ ಹಾಕ್ತಿದ್ದೀನಿ ಅಂದ್ರೆ ತುಂಬಷ್ಟು ಸಾಕಷ್ಟು ನನಗೆ ಮಿಸ್ ಕಾಲ್ಗಳು ತುಂಬಾನೇ ಬರ್ತಾ ಇರ್ತವೆ ನಾನು ಟ್ಯಾಕ್ಸೇಷನ್ ಅಲ್ಲಿ ಇರೋದ್ರಿಂದ ಅಡ್ವೊಕೇಟ್ ಗ್ರೂಪ್ ನಲ್ಲಿ ಇರೋ ಆಲ್ ಓವರ್ ಇಂಡಿಯಾದಿಂದ ಅಡ್ವರ್ಟೈಸ್ಮೆಂಟ್ ಅಂತೆ ಇನ್ಶೂರೆನ್ಸ್ ಅಂತೆ ಸುಡಗಾಡಿಸಿ ಬರ್ತಾರೆ 1000 ಕ್ಕೂ ಹೆಚ್ಚು ನಂಬರ್ ಗಳನ್ನು ನಾನು ಬ್ಲಾಕ್ ಮಾಡಿ ಬಿಸಾಕಿದ್ದೀನಿ ಆದ್ದರಿಂದ ನಾನು ಕೇಳ್ಕೊಳ್ಳೋದಿಕ್ಕೆ ನಾನು ನಂಬರ್ ಕೊಡ್ತೇನೆ ನಿಮಗೆ ಏನಾದರೂ ನನ್ನ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಷ್ಟ ಇದ್ದರೆ ನೀವೇನ್ ಮಾಡಬೇಕು ಒಂದು ಎಸ್ಎಂಎಸ್ ಹಾಕಿ ನಾನು ಇಂತಾರು ಈಯೋ ಪಿರಮಿಡ್ ಯೋಗದ ನಾನು ಒಬ್ಬ ಸಾಧಕರು ನಾನು ನಿಮ್ಮ ಜೊತೆ ಸಂಪರ್ಕಿಸಬೇಕಾಗಿದೆ ದಯವಿಟ್ಟು ಸಮಯ ಕೊಡಿ ಅಂತ ಹೇಳಿದ್ರೆ ನಾನು ಖಂಡಿತವಾಗಿ ನಿಮಗೆ ಉತ್ತರ ಕೊಡ್ತೇನೆ ಖಂಡಿತವಾಗಿ ಉತ್ತರ ಕೊಡ್ತೇನೆ ಇಲ್ಲದೆ ಇದ್ರೆ ಇನ್ನೂ ಒಂದು ಕೆಲಸ ಮಾಡಬಹುದು ನೀವು ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡ್ಕೊಳ್ಳಿ ಒಂದು ಈ ತರ ಡಿಸ್ಕಷನ್ ಗೋಸ್ಕರ ಸ್ಪಿರಿಚುವಲ್ ರಿಟ್ರೀಟ್ ಅಂತಕಂತ ಒಂದು ಗ್ರೂಪ್ ಮಾಡ್ಕೊಳ್ಳಿ ಅದರಲ್ಲಿ ನಾನು ಮೆಂಬರ್ ಮಾಡಿ ನೀವು ಅಲ್ಲಿ ಪ್ರಶ್ನೆಗಳು ಹಾಕಿದ್ರೆ ಆ ಪ್ರಶ್ನೆಗಳು ಅಲ್ಲೇನೇ ಉತ್ತರ ಕೊಡ್ತೇನೆ ಅದನ್ನ ಪ್ರತಿದಿನನೂ ಮಾಡಕ್ಕೆ ಸಾಧ್ಯತೆ ಇದೆ ಸೋ ನನ್ನ ನಂಬರ್ ಬೇಕಂದ್ರೆ ತಗೊಳ್ಳಿ 9481 59107 ನನ್ನ ಹೆಸರು ಅಪ್ಪಯ್ಯ ಭಟ್ರು ಅಂತ ಮಾಸ್ಟರ್ಸ್ ಸರ್ ಒಂದು ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ ಸಮಯ ಹೇಳಿದ್ದಾರೆ ಎಸ್ಎಂಎಸ್ ಮೂಲಕ ಅವರನ್ನು ನಾವು ಭೇಟಿಯಾಗಬಹುದು ನಮ್ಮ ಪ್ರಶ್ನೆಗಳಿಗೆ ಅವರು ನೇರವಾಗಿ ಉತ್ತರ ಕೊಡ್ತಾರೆ ಈಗ ನೆಕ್ಸ್ಟ್ ನಮ್ಮ ರುದ್ರಾರೆಡ್ಡಿ ಸರ್ 10 ನಿಮಿಷ ನಮ್ಮ ಅನುಭವಗಳನ್ನು ಹಂಚಿಕೊಳ್ಳಬೇಕು ಅಂತ ಅವರಲ್ಲಿ ಮನವಿ ಸಭಕ್ಕೆ ವಂದನಮು ఎందరో మహానుభావులు అందరికీ నా వందనాలు కనిపిస్తున్న దేవతలు దేవుళ్ళు కనిపించని దేవుళ్ళు దేవతలు ఎందరో మహానుభావులు అందరికీ నా సాష్టాంగ నమస్కారాలు సమయ భావం లేదు అప్పుడే ఒకటి దాటతా ఉంది దయచేసి అందరూ 5 నిమిషాల్లో ముగించండి బాగుంటుంది
యాక్చువల్ గా మగవాళ్ళ తక్కున్న ఆడవాళ్ళు ఎక్కువ ఉన్నారు. వాళ్ళు ఎంత ప్రీతిని మా మీద మమ్మల్ని ముందు కూర్చోబెట్టి వాళ్ళంతా వింటున్నారు. వాళ్ళు మాకన్నా బాగా చెప్పగలరు, మాకన్నా బాగా చేయగలరు. వాళ్ళు సుకన్య బిడ్డ అద్భుతంగా కట్టి బేదగీతం కట్టించింది, నడుపుతా ఉంది ఆయమ్మ. మేము ఎక్కడ ఆయమ్మ ముందర, ఆయమ్మ చాలా గ్రేట్. సుజాత మేడం అక్కడ కడుతుంది, కూర్చోండి సుజాత మేడం. రాయల సక్కలు అద్భుతంగా నడుతుంది ఆయన క్లాస్. మళ్ళీ అక్కడ గీతా మేడం నడుతుంది. ప్రతిసారి చాలా మహాబుద్ధివంతుడు గురువు. ఫస్ట్ మగవాళ్ళు ఉన్నారు 83, 83, 93, 2000 దాకా ఉన్నారు. అప్పుడు ఆడవాళ్ళు వచ్చేవాళ్ళు కాదు, ఇప్పుడు మగవాళ్లే వచ్చారు. ఆడవాళ్ళు లేదు, బ్యాలెన్స్ లేదని మెల్లగా ఆడవాళ్ళు వచ్చారు. ఆడవాళ్ళు ఎలా వస్తారు బయటికి, ఎవరు పంపిస్తారు? ఆడవాళ్ళు గుడికైతే పంపిస్తారు, మగవాళ్ళు ఇంట్లో అన్నవాళ్ళు, తమ్ముడు, తండ్రులు, మామోళ్ళు పంపలేదు. వాళ్ళు ఎంత కష్టపడి వచ్చారో మీకు తెలియదు. అవినప్పుడు విండే ఇన్సిడెంట్స్ విన్నాము. ఆ సినిమాల మాదిరి హీరోయిన్లు వెనుక ఆ చీర కట్టి దిగి వచ్చిన వాళ్ళు ఎందరో ఉన్నారు. వేరే పెండ్లి అని వెడ్డింగ్ కార్డు చూపించి ప్రింటింగ్ ప్రెస్ లో పోయి ఆ వెడ్డింగ్ కార్డు చూపించి పెండ్లి ఉంది ఫ్రెండ్ అని కరెక్ట్ గా టైం ఫిట్ చేసి ఆ టైం బయటకు వచ్చినారు. వాళ్ళ త్యాగం ఇంత అంతా కాదు. వాళ్ళ నుంచే సంస్థ ఇప్పుడు నిలబడింది. అందుకే పరిశ్రమ చాలా మహాబుద్ధివంతుడు. ఫస్ట్ ధ్యాన రాయలసీమ, ధ్యానాంధ్రప్రదేశ్, ధ్యాన జగత్తు, ధ్యాన పిరమిడ్ చేసి, సస్యాహార జగత్ చేసి, యజ్ఞాలు 9 చేసి, చక్రాలు 9 చేసి, మహిళా ధ్యాన చక్రం పెట్టేశాడమ్మా బుద్ధివంతుడు తాత. ఆయన మేధావి, సరైన బుక్కులు 100 కలిసింది. నాగరసవాదే ఇంటర్ఫైన్ అండి, 2, 3 నాగరసవాదే ఇంటరాక్ట్ అయ్యి దీన్ని ఎట్లా తీసుకోవాలో జనరేకి ఎట్లా తీసుకుపోతే బాగుంటుంది, వాళ్ళకి ఎలా సింపుల్గా చెప్పాలి. స్థిర సుఖ ఆసనము, శ్వాస మీద ధ్యాస, శ్వాసకి మనసుకు సంబంధం ఉంది, మనోశూన్యము, విశ్వశక్తి ఆవాహన బ్రహ్మరంధ్ర మూలక, నాడీమండల శుద్ధి, దివ్యచక్షు ఉత్తేజితము, దివ్య ఆస్ట్రల్ ట్రావెల్, జన్మ పరంపర, కర్మ పరంపర, యోగ పరంపర. ఓ ఎవో సబ్జెక్ట్ ఎంత ఉందో నాకు కొంతే తెలుసు. సుమారు 40 ఏళ్ళే ఇంట్లోకి వచ్చినాను, నాకు తెలిసింది కొంత కొంత. లేటెస్ట్గా వచ్చిన ఇంకా మాకన్నా ఎంతో ముందున్నారు వీళ్ళు. వాళ్ళ వాళ్ళ సుధి, వాళ్ళ వాళ్ళ సాధన, వాళ్ళ వాళ్ళ జిజ్ఞాస, వాళ్ళ తృష్ణ, వాళ్ళ టైం డివోషను, దే ఆర్ టూ గ్రేట్. చాలా పెద్దవాళ్ళు వాళ్ళ ముందు మేమెంత. మాకేదో వాళ్ళు మాకు మర్యాద ఇచ్చారు అంతే. పెద్దవాళ్ళు అన్ని మర్యాద ఇచ్చి కూర్చోబెట్టారు, మాకు ఎంత సంతోషం అంతే చాలు. ఇది ముఖ్యంగా భగవద్గీతలో ఒక వాక్యం ఉంది, యోగి భవ అర్జున, యోగి భవ హనుమంతరావు, యోగి భవ పంపారెడ్డి, చంద్రశేఖర్, రుద్రారెడ్డి, నాగిరెడ్డి, యోగి భవ అందరూ ఇలా అనుకోండి. మీ పేర్ల ముందర యోగి భవ పెట్టుకోవాలి. మీరు మీరు యోగి ఎప్పుడవుతారు క్వశ్చన్ మీరే వేసుకోవాలి. యోగి ఎప్పుడవుతారు, సాధన ఎప్పుడు కూర్చుంటారు, ఎప్పుడు యోగి అవుతారు, ఎప్పుడు ఋషి అవుతారు, రాజర్షి ఎప్పుడవుతారు, బ్రహ్మర్షి ఎప్పుడవుతారు, మీ చేతుల్లో ఉంది, మీ చేతుల్లో ఉంది. నా చేతుల్లో ఏం లేదు. ధ్యాన సాధన చూపిస్తామంతే, ధ్యానం చేసుకునే విధానం మేము చెప్పినామంతే. ఉద్ధరైద ఆత్మాత్మ అన్న శ్లోకం అర్థముంది కదా, నిన్ను నువ్వే ఉద్ధరించుకోవాలా. ఉద్ధరించక ఎవడు రాడు, మా అప్ప రాడు, మా అమ్మ రాడు, నా పెండ్లాం రాదు, నా మొగుడు రాడు, నా కొడుకు రాడు, నా కూడలు రాదు, నా మనవుడు రాడు, ఎవడు రాడు. నీవు నువ్వే కూర్చొని సాధన చేసి శ్వాస మీద ధ్యాస పెట్టి మనోశూన్యం చేసి బయట శ్వాస గమనిస్తుంటే అందర శ్వాస మొదలవుతుంది. అందర శ్వాసతో నీకంతా తెలుస్తుంది. ఈడున్న అంశాత్మే ఆ పరమాత్మ, ఆ పరమాత్మే ఈ అంశాత్మ, ఈ జీవాత్మ. లోన 6 దేహాలు ఉన్నాయి, 2 కళ్ళు మూస్తే 3వ కన్ను వస్తుంది. ఎప్పుడు చూస్తారు, ఎప్పుడు తెలుసుకుంటారు? మీరంతా ఎంత గ్రేట్ తెలిసినా ఎన్ని పనులు మీరు ఇంట్లో ఉండి అన్ని వదిలేసి ఇలా అద్భుతంగా చేసుకుని పోతున్నారు కార్యక్రమాలు. మీకు 100 కోట్ల వందనాలు. మీరు ఉండబట్టే నడుస్తున్న కార్యక్రమాలు. మీరే లేకపోతే, మీరే చేయకపోతే జరగవుగా జరగవు. త్రిగుణాలు దాటండి, తామసగుణము, రజోగుణము, సత్వగుణము. ద్వంద్వాలు దాటండి, మానవమానము, జయాపజయము, లాభ నష్టము, శీతోష్ణ స్థితి, సుఖ దుఃఖాలు, మంచి చెడు, పుణ్యం పాపం, ఆడు ఆడ మగ, పుణ్యం అమావాస్య. కన్ను తీస్తే ద్వంద్వాలు, కన్ను మూస్తే ఏకం. స్వామి చెప్పేది ఏకం సత్ విప్రా బహుదా వదంతి. సత్యం ఒకటే ఉంది. సత్యం వద, సత్యం తెలుసుకో, సత్యం బోధించు, ధర్మంచర, ధర్మం ఆచరించు. రామో విగ్రహాన్ ధర్మ అన్న రాముడు, రాముడు స్థాపించిందే ధర్మము. రాముడిదే కరెక్టే, కృష్ణుడిదే కరెక్టే. ఏ కాలంకి ఎవరు రావాలో వాళ్ళొస్తారో చెప్పేసిపోయినారు. పత్రిసా కరెక్ట్ టైంకి వచ్చాడు, ఇది చెప్పేసిపోయినాడు.
महानुभावुडु आयन अनु व्यक्ति का शक्ति मन अंदर शक्ति शक्ति कम्मंटुन्नाडु आयन नू ना अंत अन्नाडु नेने एंतो नू अंत अन्नाडु आयन किंद उन्ने वाळ्ळंदरू मुक्त पुरुषुलु अन्नाडु आयन साधन चेयंडि युवराजु राजु अवुताडा काडा పురపాడు దింటే కొత్తగా వచ్చిన వాళ్ళు ఉంటే మీరు సాధన చేస్తే 40 రోజుల్లో 3 నెలల్లో 6 నెలల్లో 9 నెలల్లో మీరు మాకన్నా ముందు ఉంటారు మీరు మీరో ఉంది మీరు పట్టుదల పట్టాలి ఏమైన పద్యాలు 4000 పద్యాలు సార్కు పట్టు చాలా ఇష్టం పట్టు పట్టరాదు పట్టి విడవరాదు పట్టు పట్టనేని బిగే పట్టవలే పట్టి విడట కంటే పడి చచ్చుట మెల్లనాడు ధ్యానం అనే పట్టు పట్టినావా పట్టు ధ్యానం అనే పట్టు వదిలిపెట్టినావా చస్తావన్నాడు मल्ला जन्मलु मल्ला चावुलु जर चावु तल्ली पोट्लो दूरल्ला तुम्मिंदलु उंडाला स्थलम लेदडा दुर्वासन दुर्गंधम बयट मोयाला भूदेव मोयलाकपोता उंदि अंदरिकी अंदरु पिरमिड कट्टमन्नाडु गुरु नुव्वु मट्टिलो उन्नावु चेट्टुलो उन्नावु जंतुवुल पक्षुल्लो उन्नावु मानव जन्म रावणासुडुगा नुव्वे कुंभकर्णुडु नुव्वे विवेश इन्नि जन्म वंदल जन्म एत्तुकुन्नावु नागम जन्म एत्तुकुन्नावु भूमिकि एंतो बरुवैनावु తల్లికి బరువు కదా 9 నెలలు భూమికి 90 ఏళ్ళ బరువు కదా మరి భూమికి నువ్వు ఏమి ఇచ్చావు గిఫ్ట్ కాబట్టి ప్రతి ఒక్కరు ఇంటి మీద పిరమిడ్ ప్లాట్ పిరమిడ్ చేయండిలో పిరమిడ్ కట్టే ప్రయత్నం చేయండి భూది యొక్క రుణం మీరు తీర్చుకోండి బాకీ కట్టిపోతారా పెండింగ్ పెట్టిపోతారా మీ ఇష్టం హనుమంతరావు చూడండి ఇంటి మీద పిరమిడ్ ఆఫీస్ లో పిరమిడ్ జైల్లో పిరమిడ్ ప్లాట్ లో పిరమిడ్ చేయండిలో పిరమిడ్ పక్కన ఉన్న మహావాడు ఉన్నాడు ఇలా పట్టుకుంటారు వాక్యం అంటే ఒక్కరు పట్టుకు పోరాడి చెప్పరు ప్రతిసారి కోపం వచ్చింది ఎంతమంది రావాలి మీకు చెప్పడానికి బుద్ధుడు వచ్చాడు మహావీరుడు వచ్చాడు వేమన వచ్చాడు వీరభైమ స్వామి వచ్చాడు బసవన్న సర్వజ్ఞమూర్తి మీకు ఎంతమంది చెప్పేకి రావాలా తెలివి లేదా మీకు ఏమన్నాడు గురువు మీకు బుద్ధి దిమాక లేదా మీకు చెప్తే ఒక అర్థం కాదా దానమే ధర్మం అన్నాడు ఎందుకు దానం చేయవు ఎవరు మోసపెట్టావంత కళ్ళల చరంపల కళ ఎక్కువ రాదు बस इटिदा प्रत्येक क्लास पे गंट सर समयाभाव बहुत अद्भुत सदेश समय कड़म इन सत्य मत गंटे समय निम अद्भुत सदेश नेक्स्ट मत ना तिप्पेस्वामी सार निम्षदल्ली मुगस विनती आत्मबंधुगळिगेल्ल नमस्कार सीनियर मास्टर नमस्कार ध्यान अंदर ऐन एमटिंग आफ मैं मेडिटेशन मन शून्य चुस्कड़मे ध्यान अंत अद्भुतम ज्ञाना ध्याना सुलभम रीति शरीर अंटेमी मन अंटेमी बुद्धि अंटेमी आत्म अंटेमी हास्टल ट्रावल अंटेमी तरड़ अंटेमी इवीं विवर आ गुर महात्म पद सारी नमस्क ఇప్పుడు చంద్రశేఖర్ సార్ చెప్పినాడు పూజలు నేను పూజ చేస్తా అంటే మేడం ఫోన్ చేసినప్పుడు అని ఇదే సంఘటన ఒకసారి మండలరా ఇంట్లో రమేష్ బాబు ఇంట్లో ధ్యానం పెట్టింది సుధాక్రాస్లో అక్కడ ఒక ఆమె నాకు ప్రశ్న వేసింది సార్ ధ్యానం చేస్తే పాపం అంట కదా సార్ ధ్యానం చేయకూడదు ఇది పూజలు చేస్తే పాపం అంట కదా మా కోడలు పూజలు చేస్తుంది ఎట్లా సార్ దానికి ఒక సన్న ఉదాహరణ చెప్తే అప్పుడు ఆమె మెచ్చుకుంటుంది ఇప్పుడు కోటి పూజలో స్తోత్రానికి సమానం కోటి స్తోత్రాలు జపానికి సమానం కోటి జపాలు ఒక ధ్యానానికి సమానం అని చెప్తుండవు నాయన ఆయన స్టెప్ బై స్టెప్ రావాలా అక్కడ మీరు ఒక ఇంటి నుంచి ఒక పిల్లడు అమెరికాకి పోతున్నాడు అమెరికాకి పోతుంటే రెండు సూట్ కేసులు తీసుకొని బయటకు వచ్చినాడు ఏం ఏం పా ఎక్కడ పోతున్నావు అంటే అమెరికాకు ఓ అమెరికా అంటే అట్లా రాయల్ బస్ స్టాండ్కి పోయి ఆడ కార్ మాట్లాడుకున్నా దేవనహళ్ళి ఎయిర్పోర్ట్ బెంగళూరుకి పోయా అక్కడ కార్లో పోతాడు ఎక్కడ పోతా బాబు అంటే అమెరికాకి ఓ అమెరికా పోతా ఉంటావా ఆడ ఎయిర్పోర్ట్లో ప్లేన్లో కూర్చొని ఎక్కడ పోతానా అంటే అమెరికా ఓహో ఇప్పుడు అమెరికాకి పోవచ్చు ఆల్రెడీ వాళ్ళ అత్త ప్లేన్లో కూర్చోయింది
ఈ ప్లేన్ లో రావాలంటే ప్లేన్ మన ఇంటికి రాదు, ఎయిర్పోర్ట్ మన ఇంటికి రాదు. ఒక స్టెప్ స్టెప్ బై స్టెప్ కారు ఆటో రైలు బస్సు ఎట్లా పెట్టుకొని ఎయిర్పోర్ట్ చేరాలో రైళ్ళు కూర్చోదు. అట్లా పూజలు స్తోత్రాలు జపాలు ఆయన చేసుకుంటూ ధ్యానంకి వస్తుంది, ఏం తప్పలేదు అని చెప్పినాడు. అలా ప్రతిసారి సులభంగా అరటి పండు వచ్చి నోట్లో పెట్టినాడు, మింగేది ఒకటే మంది ఆత్మ. నో కామెంట్, నో ఆర్గ్యుమెంట్, నో జడ్జిమెంట్. ఎవరి గురించి కామెంట్ చేయొద్దు, ఎవరి గురించి చర్చ చేయొద్దు, ఆర్గ్యుమెంట్ చేయొద్దు, ఎవరి గురించి తీర్పు చెప్పదు. ఈ మూడు పాటించినామంటే ఏం పరాట్లేదు, ఏ రౌడీ లేదు, ఏది లేదు. మనం సులభంగా మన జీవితాన్ని హాయిగా గడపవచ్చు. అలా అట్లే నేను క్లాస్లో క్లాస్ చెప్తాంటే మా ఎవరాయి మేడం అంటే ఆయన మేరేమో ఉంది అక్కడ ఆయన గురువు ఇది చేసుకొని అట్లా బాగా చాలా బాగుంది. ఇంకా సూక్ష్మంగా చెప్పినాడు, హింస చూడు హంస పక్కడు, హింసను ఇచ్చిపెట్టాలా, శాఖాహారమే తీసుకోవాలా, సాత్విక ఆహారం తీసుకోవాలా అని ఎంత సులభంగా చెప్పినాడు. హింస ఇచ్చిపెట్టు, హంస పట్టుకో, హంస అంటే శ్వాసను పట్టుకో, హంసను పట్టుకొని హంసగా ఏ హంస రాజహంసగా, రాజహంస ఏం చేస్తుంది, నీళ్లు పాలు కలిపెడితే పాలు ఒకటి తాగుతుంది, నీళ్లు వదిలిపెడుతుంది. అట్లా కూడా మనం ధ్యానం చేసి అన్నీ చెడు అన్నీ వదిలేసి మంచిది ఒకటి పట్టుకోవాలని ఉపదేశం. అట్లా సార్ ఎన్నో సూక్ష్మంగా ఎంతో వివరంగా చెప్పుకుంటూ వినండి. ఇప్పుడు చిన్న కథ చెప్పి క్లాస్ ముగిస్తాను. ఒక రాజుకి ఒక సమస్య వచ్చింది, మంత్రిగంటలు చేసి చూడపా దేవుడు ఎక్కడున్నాడు, దేవుడు ఏం చేస్తున్నాడు, ఇప్పుడు దేవుడు ప్రస్తుతం ఏం చేస్తున్నాడు, దేవుడు ఆధిక్యం చూస్తున్నాడు అని మంత్రిని పిలిచి మూడు ప్రశ్నలకి నాకు జవాబు చెప్పాలా, ఒక నెలలో చెప్పుకోమంటే నిన్నే తీరచ్చేదని చేస్తాను. ఆ మంత్రికి చాలా గుబ్బలే, దుఃఖంతో పోయి బయట కూర్చున్నా అడవిలో కూర్చున్నా, ఒక పసలు కాసే పిల్లడు వచ్చి ఏం మంచిగా బాధ దుఃఖ తిండి ఏం సమాచారం ఏం చెప్పో నన్ను మూడు ప్రశ్నలు కొట్టానా రాజా, దేవుడు ఏం మార్చిదా, దేవుడు వెళ్ళేదని, దేవుడు ఆధిక్యం నడుతుందని, దేవుడు ప్రస్తుతం ఏం కలిసి మాట్లాడుతుందని, అష్టకల్లా ఎదుగుతా ఇది మాట్లాడి నన్ను కరకుండా నాన్న వెళ్తుందంత ఆగిలి నడప అంత యావతుదల్లి యావతని ఈవేని దేవుడి రూపదల్లి నన్ను కాపాడక బంది కరకండి పోతాను రాజేస్తానికి అల్లి సభ నడిచేది రాజు మేలు కొంతాను ఎల్లారు నగుతారు ఈ మంత్రి ఏం ఇచ్చాడైతే యారో ధనకాయుడు కరకండి పొందాను. ఆగా అవుడు పోగి తోగిద్దే రాజా కెళగాడు ఏడని మేదరిపోకు కేళని కెళగిరిపోకు అంతంది ఆగల పాగలప్ప అంత రాజు కెళగిడితేనా ఇవినాడు మేల కొంతకెళ్ళ ఏమప్ప నేను ప్రశ్న దేవుడు వెళ్ళిదానే కొంచెం చెబుతూ మాల తాండిపోరప్ప ఆలు తాండిపోయింది అల్లిట్రు ఈ ఆలు వచ్చి ఆగేట్టే కెట్టేస్తావు బే చిన్న కాయిస్తే ఆలు ఆగేస్తావు మరి చిన్న చల్ప గోరేచ్చు కాదు మళ్ళీ ఎప్పాకిదే మూడు గంట నాలుగు గంట టైం తగ్గ అయితే ముసరాగాక ఆ ముసరి నిమిషాలు టైం వేచ్చేస్తే ఆ ముసలు చిలికిదే బెండి పడుతుంది ఆ బెండని కాయిస్తే తుప్పు పడుతుంది ఈ బాలు వెళ్ళి తుప్ప అయితే ఈ ఆళ్ళు ఏ తుప్పాలి అడిగేదో నిన్న అంతరంగదలు కూడా ఆత్మ అడిగేదనే అనే దేవుడు అంతనా అనే అంశాత్మ అంతనా ఇంకా భూభ్రమం అంతరా ఆ అంశాత్మని నేను నోడ్బేకంద్రె ఆ దేవుడు నోడ్బేకంద్రె ఆ శివుని నేను నోడ్బేకంద్రె 41 దివస శ్వాసల మీద దాసిట్టు ధ్యాన చిన్నపాడు ఒందే స్థలదల్లి ఒందే సమయదల్లి ఒందే స్థలదల్లి 41 దివస ధ్యానం ఆడితే నిన్నంతరంగదలుగిరివన్న శివన్న నేను నోడబోదు అంతే బాగా చెప్పలేకపోయినా 41 దివసం అంతా బ్రహ్మముహూర్తం అంతే బలగ ముంజలంతా ఇలా నీరు కష్టపెట్టే ఎవరన్నా సుఖ అయితే ఆగా కష్టపెట్టే నా మాడబోకు ఆగా శ్వాస మీద దాస 41 సేవ మాడితే నమ్మ అంతరంగదొడిగా శివాన్ని నాను అంతరంగా వెళ్ళైతే తుప్పదల్లి ఆళ్ళల్లి తుప్ప ఏడిగితే అంగే నమ్మ అంతరంగల్లి అడిగేది ఆ అంతరంగదల్లి శివుని నోడ్బేకంద్రే నేను 41 దివసం చిన్న మాడబేకు ఒకవేళ తర్డైంది అందరూ నేను నోడ్బోదు. ఈ నిర్ణయ ప్రశ్న ఏనప్ప దేవుడి ఆధిక్యం నోడుతుందని ఒక దీప తాండవరప్ప దీప బెళగిరప్ప ఈ దీపం బెళక పడుతుందప్ప ఈ బెళక ఆకడికి నోడుతుంది తప్ప ఎల్లా కడిగి నోడుతుంది దేవుడు కూడా ఎల్లా కడిగి నోడుతుందని ఇన్న కడే ప్రశ్న దేవుడు ఏం ప్రస్తుతం ఏం కలిసి మాట్లాడుతుందని ఏం కలిసి చెప్తాను ఆవిడకి ఆ కెళ మేలెత్తున్నా కెళ ఎడుబందా ఎడుబంద రజా నోడు దాన్ని వెళ్ళేదని మే నేను రాజా వెళ్ళిపోకు నేను ఎలా కెళ్ళుకుంటే నాన్న వెళ్ళి కొంతని మేలు కొంతని దేవుడు మాడదు ఇదే కెలస మేలిద్దరు కెళగా కెళగిద్దరు మాడే దేవుడు మాడదు ఇదే కెలస అంత అదేంది యారు కమ్మిల్ల యారు ఇల్ల ఇష్టే ఇదెల్లా ఏర్పాటు మరి దొడ్డవరే ఇల్లు బందిరవరు దొడ్డవరే ఇల్లు ఏడవరు దొడ్డరే యారు కమ్మిల్ల యారు ఇల్ల ఇల్లు ఏర్పాటు మాడిద్దరే నా బరదేనైతే
ಇಲ್ಲಿ ಬಂದು ನಾವು ಹೇಳ್ತಿದ್ರೆ ನೀವು ಕೇಳೋರಿಲ್ಲ ಅಂದ್ರೆ ಏನಿದೆ ಎಲ್ಲ ಯಾರು ಕಮ್ಮಿ ಇಲ್ಲ ಯಾರೇ ಮುಖ್ಯ ಈ ಎರಡು ಮಾತು ಹೇಳಿ ನನ್ನ ಕ್ಲಾಸ್ ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮಾಸ್ಟರ್ಸ್ ನಮ್ಮ ತಿಪ್ಪೇಸ್ವಾಮಿ ಸರ್ ಕಥೆಯ ಮೂಲಕ ಒಂದು ಧ್ಯಾನ ದೇವ್ರು ಎಲ್ಲಿದ್ದಾನೆ ಯಾವ ರೀತಿ ಅಂತ ಪ್ರತಿಯೊಂದನ್ನು ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ ಅವ್ರಿಗೆ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಕೃತಜ್ಞತೆಗಳು ಅದೇ ರೀತಿ ಕೃಷ್ಣಪ್ಪ ಸಾರು ಮತ್ತು ರಾಮ್ ರೆಡ್ಡಿ ಸಾರು ತಮ್ಮ ಒಂದು ಆಸನವನ್ನು ಅಲಂಕರಿಸಬೇಕಾಗಿ ವಿನಂತಿ ಈಗ ತಾನೇ ಬಂದಿರತಕ್ಕಂಥ ಅತಿಥಿಗಳು ದಯಮಾಡಿ ಬರಬೇಕು ಕೃಷ್ಣಪ್ಪ ಸಾರು ಮತ್ತು ರಾಮ್ ರೆಡ್ಡಿ ಸಾರ್ ಈಗ ನೆಕ್ಸ್ಟ್ ನಮ್ಮ ಹಂಪಣ್ಣ ಸಾರು ಸೇವಾದಳ ಅವರು ಒಂದು ಐದು ನಿಮಿಷದಲ್ಲಿ ಅವರ ಅನುಭವ ತಿಳಿಸ್ಬೇಕು ಅಂತ ಆತ್ಮ ಬಂಧುಗಳಿಗೆ ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ಇಷ್ಟೆಲ್ಲ ಮಾಸ್ಟರ್ಸ್ ಹೇಳ್ತಾ ಇದಾರಲ್ಲ ಇದನ್ನು ಮಾಡ್ಕೊಂಡು ಹೋಗೋದೇ ಒಂದು ಕೆಲಸ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಇನ್ನು ಅಷ್ಟು ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಮತ್ತೆ ಪತ್ರಿ ಸಾರು ನಿನ್ನೆ ಒಂದು ಮೆಸೇಜ್ನಲ್ಲಿ ಅವರು ಬೆಳಗಿನ ಸಂಕ್ರಾಂತಿ ಮೆಸೇಜಲ್ಲಿ ಹೇಳಿದರು ಸಂಕ್ರಾಂತಿ ಪ್ರತಿಯೊಬ್ಬರಲ್ಲಿ ಒಂದು ಸಂಕ್ರಾಂತಿ ಕ್ರಾಂತಿ ಮಾಡೋದಿದೆ ಪ್ರತಿಯೊಬ್ಬರಲ್ಲಿ ಧ್ಯಾನ ಮಾಡಿದ್ರೆ ಆ ಕ್ರಾಂತಿ ಉಜ್ವಲ ಆಗ್ತದೆ ಯಾರ ಕೆಲಸ ಅವ್ರಿಗೆ ಗೊತ್ತಾಗ್ತದೆ ಆ ಕೆಲಸ ನಾವು ಮಾಡಬೇಕು ನಮ್ಗೇನು ಕೆಲಸ ಗೊತ್ತಾಗ್ತದೆ ಆ ಕೆಲಸ ಅಡುಗೆ ಮಾಡೋರು ಅಡುಗೆ ಮಾಡಬೇಕು ಟಿಫನ್ ಮಾಡೋರು ಟಿಫನ್ ಮಾಡಬೇಕು ಮತ್ತೆ ಧ್ಯಾನ ಮಾಡೋರು ಧ್ಯಾನ ಮಾಡಬೇಕು ಧ್ಯಾನ ಹೇಳ್ಕೊಡೋರು ಧ್ಯಾನ ಹೇಳ್ಕೊಡ್ಬೇಕು ಸಂಗೀತ ಮಾಡಿಸೋರು ಸಂಗೀತ ಮಾಡಿಸ್ಬೇಕು ಮತ್ತೆ ಇಷ್ಟೆಲ್ಲ ಕೆಲಸಗಳು ಯಾರ ಕೆಲಸ ಅವ್ರು ಮಾಡಬೇಕು ಅಂತ ಒಂದು ಅದ್ಭುತವಾದ ಸಂಕ್ರಾಂತಿ ಮೆಸೇಜ್ನಲ್ಲಿ ಸಾರ್ ಹೇಳಿದ್ದಾರೆ ಮತ್ತೆ ನಾವೆಲ್ಲರೂ ಎಲ್ಲರೂ ನಮ್ಮ ನಮ್ಮ ಕೆಲಸ ನಾವು ಅದ್ಭುತವಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ಪ್ರತಿ ಪಿರಮಿಡ್ ಮಾಸ್ಟರ್ಸು ಅದನ್ನ ಹೆಚ್ಚಿನ ರೀತಿಯಲ್ಲಿ ಜಾಸ್ತಿ ಜ್ಞಾನವಂತರು ಇರೋರ ಹತ್ರ ನಾವು ತಿಳ್ಕೊಂಡು ಮುಂದಿನ ಕೆಲಸಗಳು ಮಾಡ್ಕೊಂಡು ಬಂದಂತ ಹೇಳ್ತಾ ನಾನು ಮಾತಿಗೆ ವಿರಾಮ ಕೊಡ್ತೀನಿ ಧನ್ಯವಾದ ಎಲ್ಲರಿಗೂ ಮತ್ತೆ ಒಂದು ವಿಶೇಷ ಒಂದು ಏನಪ್ಪ ಅಂತಂದ್ರೆ ಬಳ್ಳಾರಿನಲ್ಲಿ ಡಾಕ್ಟರ್ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರಿಜಿ ಹೆಸರಿನಲ್ಲಿ 63 ಪಿರಮಿಡ್ ಧ್ಯಾನ ಕೇಂದ್ರ ಬರ್ತಾ ಇದೆ 1530 ಚದರಟ್ಟಿನಲ್ಲಿ 63 ಪಿರಮಿಡ್ ಬರ್ತಾ ಇದೆ ಆ ಪಿರಮಿಡ್ಗೆ ಬಳ್ಳಾರಿಯಲ್ಲಿ ಇರೋ ಮಾಸ್ಟರ್ಸ್ ಎಲ್ಲರೂ ತಮ್ಮ ತನುಮನ ಧನ ಮತ್ತೆ ಫ್ರೆಂಡ್ಸು ಅವರು ಇವ್ರ ಕಡೆಯಿಂದ ಎಲ್ಲರ ಕಡೆಯಿಂದ ಆ ಪಿರಮಿಡ್ ಧ್ಯಾನ ಕೇಂದ್ರವನ್ನು 12/12/24 ಡಿಸೆಂಬರ್ ಇದೇ ವರ್ಷ 12/12/24 ನಾವು ಓಪನ್ ಮಾಡ್ಕೋಬೇಕಂತ ಫಸ್ಟ್ ಓಪನ್ ಡೇಟ್ ಬಂದಮೇಲೆ ನಮಗೆ ಪೂಜೆ ಮಾಡಿಸ್ಕೊಂಡಿದೆ 12/12/23 ಆ ಡೇಟಿಂದ ಆ ಡೇಟ್ವರೆಗೆ ನಾವು ಆ ಪಿರಮಿಡ್ನ ಕಂಪ್ಲೀಟ್ ಮಾಡ್ಕೋಬೇಕಾಗಿದೆ ಪ್ರತಿಯೊಬ್ಬರಲ್ಲಿ 1 ರೂಪಾಯಿಂದ ಎಷ್ಟನ್ನು ಕೊಡ್ಬೋದು ನಮ್ಮ ದೇವಿರಮ್ಮ ಮೇಡಮ್ಮು ಮತ್ತೆ ಅಲ್ಲಿ ನಮ್ಮ ಮೀರಾ ಮೇಡಮ್ ಇಬ್ಬರಿದ್ದಾರೆ 2 ಕ್ಯಾಪ್ ತಗೊಂಡು ಬರ್ತಾರೆ ಆ ಕ್ಯಾಪಲ್ಲಿ ನಿಮ್ಮ 1 ರೂಪಾಯಿಯನ್ನು ಎಷ್ಟನ್ನು ಹಾಕ್ರಿ ಅಂತ ನಾವು ಕೇಳ್ತಾ ಇದ್ದೀವಿ ಆ ಬಸವರಾಜ್ ಸರ್ ಅದರಲ್ಲಿ 2 ಕ್ಯಾಪ್ ಇದ್ದಾರೆ ಆ ಕ್ಯಾಪ್ ಕೊಡ್ರಿ ಬ್ಯಾಗಲ್ಲಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರ ಒಂದು ವಿಶ್ವಾಸ ಆ 1 ರೂಪಾಯಿಯಿಂದ ಸಂಕಲ್ಪ ನಾವು ಈ ಪಿರಮಿಡ್ನ 12/12/24 ಕಟ್ಕೊಳ್ತೀವಿ ಈ ಭೂಮಿಗೆ ಆ ಪಿರಮಿಡ್ನ ಅರ್ಪಣೆ ಮಾಡ್ತೀವಿ ಪತ್ರಿ ಸಾರ್ ಹೇಳಿರ್ತಕ್ಕಂಥ ಒಂದು ವಿಶ್ವಾಸವನ್ನು ಮುಂದೆ ಕರ್ಕೊಂಡು ಹೋಗ್ತೀವಿ ಮತ್ತೊಂದು ವಿಶೇಷ ಸಂಗತಿ ಅಂದರೆ ನಮ್ಮ ಸ್ವಂತ ಊರು ಕಮ್ಮರ್ಚೇಡ್ನಲ್ಲಿ ಒಂದು ವಿಶೇಷವಾದ ಒಂದು ಎನರ್ಜಿಗೋಸ್ಕರ ಅಲ್ಲಿ ಏನಾಗಿದೆ ಅಂದರೆ ಎಲ್ಲರಿಗೂ ಗೊತ್ತಿದೆ ದೇಹ ಬಿಡಬೇಕಾದ್ರೆ ಎಲ್ಲರೂ ಬಿಡ್ತಾ ಇರ್ತೀವಿ ಆ ಒಂದು 15 ದಿವಸದಲ್ಲಿ ಒಂದು 9 ಜನ ದೇಹ ಬಿಟ್ಟಿದ್ದಾರೆ ಅದಕ್ಕೋಸ್ಕರ ಊರಿನ ಜನಗಳ ಗಾಬರಿಯಲ್ಲಿ ಒಂದು ದೇವಮ್ಮಗೆ ಹೋಳಿಗೆ ಎಡೆಯನ್ನು ಕೊಟ್ಟಿದ್ದಾರೆ ಮೊನ್ನೆ ಮತ್ತೆ ಮುಂದೆ ಹೋಗಿ ಜೀವ ಹಿಂಸೆ ಮಾಡಬಾರ್ದು ಅನ್ನೋಗೋಸ್ಕರ ಒಂದು ಶಾಖಾಹಾರಿ ರ್ಯಾಲಿ ಮತ್ತು ಗ್ರಾಮ ಶಕ್ತಿಗೋಸ್ಕರ ಧ್ಯಾನ ಗ್ರಾಮ ಶಕ್ತಿಗಾಗಿ ಧ್ಯಾನ ಮತ್ತು ಪ್ರಪಂಚ ಶಾಂತಿಗಾಗಿ ಗ್ರಾಮ ಶಾಂತಿಗಾಗಿ ಧ್ಯಾನ ಇಟ್ಕೊಂಡಿವಿ 18ನೇ ತಾರೀಕು ಮತ್ತು ಪ್ರತಿಯೊಬ್ಬರು ಕಮರ್ಷಿಯಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಜನಗಳಿಗೆಲ್ಲರಿಗೆ ಆ ಧ್ಯಾನದ ಮೂಲಕ ಶಾಖಾಹಾರದ ಮೂಲಕ ಆ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ಮೂಢನಂಬಿಕೆಯಲ್ಲಿ ಇರ್ತಕ್ಕಂಥ ಜನಗಳಿಗೆ ನಾವು ಧೈರ್ಯವನ್ನು ತುಂಬಿ ವಿಶ್ವಶಾಂತಿಗಾಗಿ ಆ ಲಾರಿನ ನಮ್ಮ ಗೋಶಾಸ್ಪೆಟ್ಲ್ ಹತ್ರ ಲಾರಿ ಬಂದು ವೆಹಿಕಲ್ ಇರ್ತದೆ ಮೊನ್ನೆ ಗುಳ್ಳಮ್ಮಗೆ ದುರ್ಗಮ್ಮ ಗುಡಿಯಿಂದ ಹೇಗೆ ಬಿಟ್ಟಿದ್ದೀವೋ ಹಾಗೆ
ಮತ್ತೆ ನಮ್ಮ ಗೋಸಾಸ್ಪೆಟ್ಲ ಹತ್ರ ಎಲ್ಲರೂ 10 ಗಂಟೆಗೆ ಬಂದ್ರೆ ಆ 10 ಗಂಟೆಯಿಂದ ಆ ವೆಹಿಕಲ್ ಅಲ್ಲಿ ನಾವೆಲ್ಲರೂ ಹೋಗಬಹುದು ಮತ್ತೆ ವೆಹಿಕಲ್ಗಳು ಇರೋದು ವೆಹಿಕಲ್ ತಗೊಂಡು ಬರಬಹುದು ಮತ್ತೆ ಇಷ್ಟ ಹೇಳಕ್ಕೆ ಇಷ್ಟ ಪಡ್ತೀನಿ ಪ್ರತಿಯೊಬ್ಬರು ಬಂದು ಆ ಕಾರ್ಯಕ್ರಮನ ಮತ್ತೆ ಆ ಹಳ್ಳಿನ ಆ ಗ್ರಾಮ ಶಾಂತಿಯಿಂದ ಪ್ರಪಂಚ ಶಾಂತಿಗೆ ಹೋಗೋದಕ್ಕೆ ಒಂದು ಅದ್ಭುತವಾದ ಮಾರ್ಗ ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ಸ್ ಒಂದು ಜವಾಬ್ದಾರಿ ಮತ್ತೆ ನಾವು ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದೀನಿ 18 ನಾಳೆ ಇಲ್ಲ ನಾಳೆ ಮಂಗಳವಾರ ಇವತ್ತು ಮಂಗಳವಾರ ಗುರುವಾರ ದಿವಸ ಗುರುವಾರ ಬೆಳಗ್ಗೆ 10 ಗಂಟೆಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮಾಸ್ಟರ್ಸ್ ನಮಗೆ ಈ ಒಂದು ತಿಂಗಳಲ್ಲಿ ಇರತಕ್ಕಂತ ಎಲ್ಲಾ ಒಂದು ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ನೀಡಿ ಹಂಪಣ್ಣ ಸರ್ ಅವರು ಈಗ ಮನ್ನೆ 11 12 ಕ್ಕೆ ಒಂದು ಅದ್ಭುತವಾದ ಭೂಮಿ ಪೂಜೆ ಮಾಡಿ ಕಕ್ಕಬೇವಿನ ಹಳ್ಳಿಯಲ್ಲಿ ಅದ್ಭುತವಾದ ಪಿರಮಿಡ್ ನಿರ್ಮಾಣ ಮತ್ತೆ ಒಂದು ವೃದ್ಧರಿಗೆ ಅಲ್ಲಿ ಮಾಡತಕ್ಕಂತ ಸೇವೆಗೆ ವ್ಯವಸ್ಥೆ ಅಲ್ಲಿ ಒಂದು ಆಶ್ರಮ ತರ ಮಾಡಿ ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಕಲ್ಪಿಸಬೇಕು ಅಂತ ಅವರು ಮನಸಲ್ಲಿ ಸಂಕಲ್ಪ ಮಾಡಿದರೆ ಅವರ ಸಂಕಲ್ಪಕ್ಕೆ ನಾವು ಪ್ರತಿಯೊಬ್ಬರೂ ಕೂಡನು ಪಿರಮಿಡ್ ಮಾಸ್ಟರ್ಸ್ ನಮ್ಮ ಸಹಾಯ ಸಹಕಾರ ಬೇಕು ಅಂತ ತನು ಮನ ಧನದಿಂದ ಅವರು ಈಗ ಹೇಳಿದರೆ ದಯಮಾಡಿ ಅದನ್ನು ನಾವು ಕೇಳ್ತಾ ಈ 18ನೇ ತಾರೀಕಿನ ಪ್ರೋಗ್ರಾಮ್ಗೆ ಎಲ್ಲರೂ 10 ಗಂಟೆಗೆ ಸರಿಯಾಗಿ ದುರ್ಗಮ್ಮ ಗುಡಿ ಹತ್ರ ಬಂದು ನೀವು ಒಂದು ಸಹಕಾರ ರ್ಯಾಲಿಯಲ್ಲಿ ಭಾಗವಹಿಸಿ ಆ ಶಕ್ತಿಯನ್ನು ಪಡಿಬೇಕಂತ ಕೇಳ್ಕೊಂತ ಈಗ ತಾನೆ ಬಂದ ಗೀತಾ ಮೇಡಮ್ ಅವರು ಬಂದು ಒಂದು ಅಲಂಕರಿಸಬೇಕು ತಮ್ಮ ಒಂದು ಆಸನವನ್ನು ಅಂತ ಕೇಳ್ತಾ ಇದ್ದೀವಿ ನೆಕ್ಸ್ಟ್ ಇವಾಗ ನಮ್ಮ ಹನುಮಂತರಾವ್ ಸರ್ 5 ನಿಮಿಷದಲ್ಲಿ ತಮ್ಮ ಒಂದು ಜ್ಞಾನ ಭೂಮಿಯಲ್ಲಿ ಎಷ್ಟೋ ಶ್ವಾಸಗಳಿದ್ದಾವೆ ಜೀವರಾಶಿಗಳಲ್ಲಿ ಅದರಲ್ಲಿ ಶ್ವಾಸವನ್ನು ಗಮನಿಸುವುದು ಆ ಶ್ವಾಸಗಳು ದಿವ್ಯ ಶ್ವಾಸಗಳಾಗಿರ್ತವೆ ಇಲ್ಲಿ ಬಂದಿರುವ ಎಲ್ಲ ಯೋಗಿಗಳಿಗೆ ದೇವಾನ ದೇವತೆಗಳಿಗೆ ವಂದಿಸುತ್ತ ಮತ್ತೆ ನಗರ ಅಭಿವೃದ್ಧಿ ಪಿರಮಿಡ್ ಧ್ಯಾನ ಕೇಂದ್ರ 4 ವರ್ಷ ವಾರ್ಷಿಕೋತ್ಸವಕ್ಕೆ ಇಲ್ಲಿ ಎಲ್ಲರೂ ಸೇವೆ ಮಾಡಿ ನಿರಂತರ ಸಹಕಾರ ಮಾಡುತ್ತಿರುವ ಎಲ್ಲ ಕೈಗಳಿಗೆ ಎಲ್ಲ ಮಾಸ್ಟರ್ಗಳಿಗೆ ವಂದನೆ ಧನ್ಯವಾದಗಳು ಈ ವಾರ್ಷಿಕೋತ್ಸವಗಳ ಮುಖ್ಯ ಉದ್ದೇಶ ಆ ಯಾವ ಊರಾಗಿರ್ಬೋದು ಯಾವ ಒಂದು ನಗರ ಆಗಿರ್ಬೋದು ಅಲ್ಲೆಲ್ಲರಿಗೆ ಹೊಸ ಹೊಸಬರಿಗೆ ಈ ಆತ್ಮ ಜ್ಯೋತಿಯನ್ನು ಬೆಳಗಿಸೋದೆ ಈ ಒಂದು ಆತ್ಮದ ಕರ್ತವ್ಯಗಳು ಯಾರಾಗಿದ್ದಾರೆ ಧ್ಯಾನ ಮಾಡಿದ್ದಾರೆ ಯಾರು ಧ್ಯಾನ ಅನುಭವವನ್ನು ಪಡೆದಿದ್ದಾರೆ ಧ್ಯಾನ ಲಾಭಗಳನ್ನು ಯಾರು ಪಡೆದಿದ್ದಾರೆ ನಾವು ಈ ಲಾಭಗಳನ್ನು ಹಂಚೋದೇ ನಮ್ಮ ಜನ್ಮಕ್ಕೆ ಒಂದು ಧನ್ಯತೆ ಮತ್ತೆ ಗುರುಗಳು ಋಷಿಗಳು ಅಂದರೆ ದೂರದೃಷ್ಟಿ ಇದ್ದವರು ಆ ದೂರದೃಷ್ಟಿಯಿಂದ ಅವರು ಆಲೋಚನೆ ಮಾಡಿ ಅವ್ರ ಕೆಲಸ ಒಂದು ವಿಚಾರ ಹೇಳಿರ್ತಾರೆ ಅವ್ರ ಸುತ್ತಮುತ್ತ ಇರುವಂಥ ಎಲ್ಲ ಜ್ಞಾನಿಗಳಿಗೆ ತನ್ನ ಆಧ್ಯಾತ್ಮಿಕ ಆಸಕ್ತಿ ಇರುವಂಥವರೆಲ್ಲರಿಗೆ ಎರಡು ಕಣ್ಣುಗಳಲ್ಲಿ ಯಾವ ಕಣ್ಣು ಮುಖ್ಯ ಹೌದಾ ಅಲ್ಲ ಸೊ ಹಂಗಾಗ್ಬಿಟ್ಟು ಯಾರು ಧ್ಯಾನ ಮಾಡ್ತಾರೆ ಯಾರು ಆತ್ಮಜ್ಞಾನ ಅನ್ನು ಪಡೆಯೋಕೆ ಇಷ್ಟಪಡ್ತಾರೆ ಯಾರು ಆಧ್ಯಾತ್ಮಿಕ ಅಂತ ಯಾರು ಅನ್ಕೊಳ್ತಿದ್ದಾರೆ ಅದರಲ್ಲಿ ಮಹಿಳೆ ಇಲ್ಲ ಪುರುಷ ಇಲ್ಲ ಇದು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಯಾರಿಗೆ ನಾನು ಮಹಿಳೆ ಅನ್ಕೊಳ್ತಾ ಇದ್ದೀನಿ ನಾನು ಇಲ್ಲದ್ರೆ ನಡೆಯಲ್ಲ ಮಹಿಳೆ ಅಹಂಕಾರ ಬೇಡ ಅಲಂಕಾರನ ಬೇಕು ಆತ್ಮ ಅಲಂಕಾರನ ಬೇಕು ಪುರುಷ ನಾನಿದ್ರೇನೆ ನಡೀತಿದೆ ನಾನಿಲ್ಲಂದ್ರೆ ಏನು ನಡೆಯಲ್ಲ ಆ ಪುರುಷ ಅಹಂಕಾರನೂ ಇರಬಾರ್ದು ಅಲಂಕಾರಣ ಮಾಡ್ಕೋಬೇಕು ಆತ್ಮ ಅಲಂಕಾರಣ ಎರಡು ಒಂದೇ ಆ ಗುರುಗಳು ಹಂಗೆ ಯಾಕೆ ಮಾಡಿದ್ದಾರೆ ಅಂದರೆ ಆ ದೂರ ಆಲೋಚನೆ ಬೇರೆ ಇರ್ತದೆ ಸೊ ಪ್ರಾಪಂಚಿಕವಾಗಿ ಆಕರ್ಷಣೆ ಬೇರೆ ಇರ್ತದೆ ಆಧ್ಯಾತ್ಮಿಕ ಆತ್ಮಜ್ಞಾನ ಪರವಾಗಿ ಬೇರೆ ಇರ್ತದೆ ಸೊ ಇವತ್ತು ಭೂಮಂಡಲದಲ್ಲಿ ತುಂಬ ವಿಶೇಷವಾದ ಒಂದು ಭೂಮಿ ದೈವ ಭೂಮಿ ಅಂತ ಹೇಳಿದ್ರೆ ನಮ್ಮ ಬಳ್ಳಾರಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ನಮ್ಮ ಚಂದ್ರಶೇಖರ್ ಸರ್ ಅವ್ರ ಮನೆಯಲ್ಲಿ ಗುರುಗಳು ಪತ್ರಿ ಸರ್ ಬಂದಿದ್ರು ಅಲ್ಲಿ ಅವ್ರ ಮನೆಯಲ್ಲಿ ಜೋಳದ ರೊಟ್ಟಿ ಮೇಡಮ್ ಅವರು ಮಾಡ್ತಾ ಇದ್ರು ಅಲ್ಲಿ ಒಂದು ಮಾಸ್ಟರ್ ಹೇಳಿದ್ರು ಸರ್ ಬಳ್ಳಾರಿಯಲ್ಲಿ 70 ಪಿರಮಿಡ್ ಧ್ಯಾನ ಕೇಂದ್ರಗಳಾಗಿದ್ದಾವೆ ಅವಾಗ ಸರ್ ಹೇಳಿದ್ರು ಇನ್ನು ಸ್ವಲ್ಪ ದಿನಗಳಲ್ಲಿ 700 ಪಿರಮಿಡ್ ಧ್ಯಾನ ಕೇಂದ್ರಗಳಾಗ್ತವೆ ಅಂತ ಹೇಳಿದರು ಇವಾಗ 200 ಪಿರಮಿಡ್ ಧ್ಯಾನ ಕೇಂದ್ರಗಳು ಆಗಿದ್ದಾವೆ ಇನ್ನು ಆಗ್ತಾ ಹೋಗ್ತಾ ಇದ್ದಾವೆ ಅವರು ಯೂನಿವರ್ಸಲ್ ಗೂಗಲಲ್ಲಿ ಹೊಡೆದು ನೋಡಿದ್ರಂತ ಅಂದರೆ
ಆತ್ಮಚಿಂತನೆ ಇರುವಂತವರು ಎಲ್ಲರೂ ಏನು ಮಾಡ್ತಾರೆ ಅಂದರೆ ಅದೇ ಧ್ಯಾಸದಲ್ಲಿ ಇರ್ತಾರೆ. ಆತ್ಮಚಿಂತನೆದೇ ಒಂದು ಕಾನ್ಷಿಯಸ್ನಲ್ಲಿ ಇರ್ತಾರೆ, ಅದೇ ಧ್ಯಾಸದಲ್ಲಿ ಇರ್ತಾರೆ. ಅವಾಗ ಅವ್ರು ನೋಡಿದ್ರಂತ ಈ ಗೂಗಲ್ ಸ್ಪಿರಿಚುವಲ್ ಗೂಗಲಲ್ಲಿ ಜಾಸ್ತಿ ಆಧ್ಯಾತ್ಮಿಕದ ಹುಚ್ಚರು ಎಲ್ಲ ಇದಾರಂದ್ರೆ ಬಳ್ಳಾರಿಗೆ ಇದಾರಂತ. ಸಾರ್ ಹೇಳ್ತಾ ಇದಾರೆ ಬಳ್ಳಾರಲ್ಲಿ ಇದ್ದಾರೆ. ಅದಕ್ಕೆ ಶಕ್ರಕಾಡಪ್ಪ, ಎರಿತಾತ ಸ್ವಾಮಿ, ಮಹಾದೇವಪ್ಪ ಸ್ವಾಮಿ, ಎಂಕಪ್ಪ ತಾತ, ಮಲ್ಲಪ್ಪ ತಾತ, ಗಾಜಲಿಂಗಪ್ಪ ತಾತ, ಎಷ್ಟೋ ಜನ ಮಹಾನುಭಾವರು. ಮತ್ತು ಇವತ್ತಿನ ಬಳ್ಳಾರಿಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಅವ್ರವ್ರ ಮನೆಯಲ್ಲಿ ಪಿರಮಿಡ್ಗಳಲ್ಲಿ ಎಲ್ಲ ಕಡೆ ಕಣ್ಣಿಗೆ ಕಾಣಿಸೋಕೆ 10,000 ಇದ್ದಾರೆ, ಕಣ್ಣಿಗೆ ಕಾಣಲಾರ್ದು ಇನ್ನು 90,000 ಜನ ಅವ್ರವ್ರ ಮನೆಗಳಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಇದು ಸತ್ಯಯುಗ, ಸತ್ಯಕ್ಕೆ ಯಾರು ಪ್ರಯಾಣ ಮಾಡ್ತಾ ಇರ್ತಾರೆ ಅವರೆಲ್ಲ ಕೂಡ ಸತ್ಯವಂತರು. ಈ ಒಂದು ಕಲಿಯುಗದಲ್ಲಿ ಕೂಡ ಕಂಪ್ಯೂಟರ್ ಯುಗ, ಒಂದೇ ಬೆಡ್ಡಲ್ಲಿ ಗಂಡ ಒಂದು ಮೊಬೈಲು, ಹೆಂಡತಿ ಒಂದು ಮೊಬೈಲು, ಮಕ್ಕಳೊಂದು ಮೊಬೈಲ್, ಮೊಬೈಲಲ್ಲಿ ಚಿಪ್ ಹೋಲ್ಡ್, ಯಾರಿಗೆ ಟೈಮೇ ಇಲ್ಲ, ನಿಜವಾದ ಹಾಲು ಕೊಡ್ತಾ ಇಲ್ಲ, ಮೊಬೈಲಲ್ಲಿ ಹಾಲು ಕೊಡ್ತಾ ಇದ್ದಾರೆ. ಸೊ ಅಷ್ಟು ಬ್ಯುಸಿ ಲೈಫಲ್ಲಿ ಕಣ್ಣು ಮುಚ್ಕೊಂಡು ಗಂಟೆ ಕಟ್ಟಲೆ ಕುಂತಿದ್ದಾರೆ ಅಂದರೆ ಅವ್ರು ಯಾರಾಗಿರ್ಬೋದು, ಏನಾಗಿರ್ಬೋದು. ಧ್ಯಾನಕ್ಕೆ ಬಂದು ಸ್ವಲ್ಪ ಲಾಭನೇ ಪಡೆದಿರೋದು ಮಾಸ್ಟರ್ಸ್, ಅವ್ರಿಗೆ ಮೀರಿ, ಅವ್ರ ಶಕ್ತಿಗೆ ಮೀರಿ ಅವರು ಈ ಭೂಮಿಗೆ ಕೊಡುಗೆ ಕೊಡಕ್ಕೆ ಬಂದಿದ್ದಾರೆ. ಎಲ್ಲ ಮಾಸ್ಟರ್ಸ್ ಎಲ್ಲರೂ ಕೂಡ ತುಂಬ ಅದ್ಭುತವಾದ ಗ್ರೇಟ್ಸ್. ಸೊ ಈ ಧ್ಯಾನ ಮಹಾಚಕ್ರಗಳು, ಧ್ಯಾನ ಮಹಾಯಜ್ಞಗಳು, ವಾರ್ಷಿಕೋತ್ಸವಗಳು, ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಬೆಳಗ್ಗೆ ಒಂದು ವಾರ್ಷಿಕೋತ್ಸವ, ಸಾಯಂಕಾಲಕ್ಕೆ ಒಂದು ವಾರ್ಷಿಕೋತ್ಸವ. ಸೊ ಈ ಥರ ಮಾಸ್ಟರ್ಗಳಿಗೆ, ಆತ್ಮ ಬಂಧುಗಳಿಗೆ ನೋಡೋದೇ, ನಿಮ್ಮನ್ನು ಕಾಣೋದೇ, ಮಾತಾಡೋದೇ ಮಹಾಭಾಗ್ಯ. ಇದಕ್ಕಿಂತ ಸುಂದರ, ಇದಕ್ಕಿಂತ ಸ್ವರ್ಗ ಇನ್ನೊಂದಿಲ್ಲ. ಇಂಥ ಅವಕಾಶ ನನಗೆ ಸಿಕ್ಕಿರೋದು ನನ್ನ ಭಾಗ್ಯ. ಎಲ್ಲರಿಗೂ ಧನ್ಯವಾದಗಳು. ಮಾಸ್ಟರ್ಸ್ ಹನುಮಂತರಾವ್ ಸರ್ ಚಿಕ್ಕದಾಗಿ ಚೊಕ್ಕದಾಗಿ ಅದ್ಭುತವಾದ ಸಂದೇಶವನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಚಪ್ಪಾಳೆ ಮೂಲಕ ಧನ್ಯವಾದಗಳು. ನಂತರ ಶ್ರೀಧರ್ ಗೌಡ ಸರ್, ಮಾಸ್ಟರ್ಸ್ ತಮ್ಮಲ್ಲಿ ಕಳಕಳಿಯ ಮನವಿ ಏನಂದ್ರೆ, ಇವತ್ತು ಬಳ್ಳಾರಿಯಲ್ಲಿ 200-250 ಪಿರಮಿಡ್ ಆಗಿರ್ಬೋದು, ಇನ್ನ ಮುಂದೆ 365 ಆಗ್ತದೆ. 365 ಆದ್ಮೇಲೆ ದಿನ ಇಡೀ ಒಂದೊಂದು ಪಿರಮಿಡ್ ನ ವಾರ್ಷಿಕೋತ್ಸವ ಇರ್ತದೆ. ಅವಾಗ ಯಾವ ಪಿರಮಿಡ್ ಮಾಸ್ಟರ್ಗಳಿಗೆ ಕೂಡ ಸಮಯ ಇರೋದಿಲ್ಲ. ಸಾರ್ ಹೇಳಿದ್ರು ದಿವಸಕ್ಕೆ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಅಂತ. ಆ ಥರ ಕೂಡ ಮಾಸ್ಟರ್ ಸಂಕಲ್ಪದಿಂದ ಇವತ್ತು ಪಿರಮಿಡ್ ಬಳ್ಳಾರಿ ಆಗಿದೆ. ಪಿರಮಿಡ್ ಮಾಸ್ಟರ್ಸ್ ಎಷ್ಟೋ ಜನ ಬಳ್ಳಾರಿ ಮಾಸ್ಟರ್ಸ್ ಬಹಳ ಅದ್ಭುತವಾದ ಸೇವೆ ಮಾಡ್ತಾ ಇದ್ದಾರೆ. ಅದು ಅಲ್ಲದೇನೆ ಇವತ್ತು ಸುತ್ತಮುತ್ತ ಯಾವುದೇ ಒಂದು ಪಿರಮಿಡ್ನ ಫಂಕ್ಷನ್ ಆಗಲಿ ಆ ಮಾಸ್ಟರ್ಸೇ ಅಥವಾ ಆ ಪಿರಮಿಡ್ ನಿರ್ಮಾಣ ಮಾಡಿರ್ತಕ್ಕಂಥ ಮಾಸ್ಟರ್ಸೇ ನಮ್ಮನ್ನು ಕರಿಬೇಕಂತ ಏನಿಲ್ಲ. ನಮಗೆ ವಿಷಯ ಗೊತ್ತಾದಾಗ ಅವ್ರು ಕರೀಲಿ ಬಿಡಲಿ, ನಾವು ಹೋಗಿ ನಮ್ಮ ಸೇವೆಯನ್ನು ಸಲ್ಲಿಸ್ಬೇಕಂತ. ಅದು ನನ್ನ ಸ್ವಂತ ಇಚ್ಛೆಯಿಂದ ನಾನು ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರಿಗೂ ಫೋನ್ ಮೂಲಕ ತಿಳಿಸೋಕ್ಕಾಗಲ್ಲ, ಕೆಲವೊಂದು ಸಾರಿ ಮರಿತೀವಿ. ನಮ್ಮ ಸುತ್ತಮುತ್ತ ಯಾರಿರ್ತಾರೋ ನಮಗೆ ಗೊತ್ತಾದಾಗ ನಾವು ಅವ್ರಿಗೆ ತಿಳಿಸೋದೇ ಒಂದು ದೊಡ್ಡ ಅದ್ಭುತ ನಾವು ಮಾಡ್ತಕ್ಕಂಥ ಒಂದು ಕೆಲಸ. ಅದಕ್ಕೆ ಈ ಮಾತನ್ನು ಕೂಡ ತಮ್ಮಲ್ಲಿ ಕೇಳ್ಕೊಂತೀನಿ, ನಿಮಗೆ ಗೊತ್ತಾದ ತಕ್ಷಣ ಬೇರೆಯವ್ರಿಗೆ ತಿಳಿಸ್ರಿ, ಆ ಒಂದು ಸಂದೇಶನ ಬೇಗ ಕೊಡ್ರಿ. ಅದೇ ಥರ ಈ ಶ್ರೀಧರ್ ಗೌಡ ಸರ್ ಕೂಡ ಅಲ್ಲಿಂದ ಬಂದಿದ್ದಾರೆ, ಅವ್ರಿಗೂ ನಾವು ಚಪ್ಪಾಳೆ ಮೂಲಕ ಸ್ವಾಗತ ಬಯಸ್ತಾ ಅವ್ರದ್ದು ಕೇವಲ 5 ನಿಮಿಷದಲ್ಲಿ ಸಂದೇಶವನ್ನು ತೆಗೆದುಕೊಳ್ಳೋಣ. ನನ್ನ ಎಲ್ಲ ಆತ್ಮ ಬಂಧುಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅದೇ ರೀತಿ ವಿಶ್ವಗುರು ಬ್ರಹ್ಮ ಜ್ಞಾನ ನೀಡಿರ್ತಕ್ಕಂಥ ನಮ್ಮೆಲ್ಲರ ಗುರು, ನಮ್ಮೆಲ್ಲರ ಶ್ವಾಸವೂ ಆಗಿರ್ತಕ್ಕಂಥ ಶ್ರೀ ಸುಭಾಷ್ ಪತ್ರಿಜಿ ಸರ್ ಅವರಿಗೂ ಸಹಿತ ಒಂದು ಶಿರಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸುತ್ತಾ, ನಾನು ಇವತ್ತು ಬೆಳಗ್ಗೆ ಅಚಾನಕ್ಕಾಗಿ ನನಗೆ ವಾಟ್ಸಪ್ನಲ್ಲಿ ಅಂಪಣ್ಣ ಸರ್ ಮೆಸೇಜ್ ಹಾಕಿದ್ರು, ನಾನು 10 ಗಂಟೆಗೆ ನೋಡಿದೆ. ಅವಾಗ ಫೋನ್ ಮಾಡಿದ್ರೆ ಈಗ ವಾರ್ಷಿಕೋತ್ಸವ ಆಯ್ತಂದರೆ ಯಾಕೋ ಏನು ಗೊತ್ತಿಲ್ಲ ನನಗೆ, ಇತ್ತೀಚೆಗೆ ಬೆಳಗ್ಗೆ ಆದರೆ ಬರೀ ಪಿರಮಿಡ್ಡಿಂದ ಕೆಲಸ ಬಿಟ್ಟರೆ ಬೇರೆ ಕೆಲಸ ಇಲ್ಲ. ರಾತ್ರಿ ಬೆಳಕರೆ ತನ ಧ್ಯಾನ ಮಾಡೋದು, ಮುಂಜಾನೆ ಪಿರಮಿಡ್ ಕೆಲಸ ಮಾಡೋದು. ಪಿರಮಿಡ್ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಭಾಗದಾಗ ಇನ್ನೂ ಸ್ವಲ್ಪ ಕಡಿಮೆ ಇದೀವಿ. ಸ್ವಲ್ಪ ಬೆಳಗ್ಗೆ ಆದರೆ ಸ್ಟಾರ್ಟ್ ಆಗೋದು ಬಳ್ಳಾರಿ ಕಡೆಗೆ ಎದ್ದು ನೋಡಂಗೈತೆ. ಯಾಕಂದರೆ ಅದ್ಭುತವಾದ ಮಾಸ್ಟರ್ಗಳು ಬಳ್ಳಾರಿ ಸುತ್ತಮುತ್ತ, ಅದ್ಭುತವಾದ ಜ್ಞಾನಿಗಳು. ನನಗೇನು ಮಾತಾಡೋಕೆ, ಯಾಕಂದ್ರೆ ನಾನೇನು ದೊಡ್ಡ ಜ್ಞಾನಿ ಅಲ್ಲ, ಇಷ್ಟೊತ್ತುವರೆಗೂ ಎಲ್ಲ ಅದ್ಭುತವಾದ ಜ್ಞಾನವನ್ನು ಸ್ವಾಮಿಯವರು ಮತ್ತು ಎಲ್ಲ ಹಿರಿಯ ಮಾಸ್ಟರ್ಸ್ ಎಲ್ಲ ನೀಡ್ಯಾರ. ಧ್ಯಾನದಿಂದ ಧನ್ಯನಾದೆ ಅಷ್ಟೇ, ನಾನು ಒಂದೇ 2 ನಿಮಿಷದಲ್ಲಿ ನಾನು ಹೇಳ್ತೀನಿ, ಧ್ಯಾನದಿಂದ ಧನ್ಯನಾದೆ ಅಷ್ಟೇ.
ಪ್ರತಿ ದಿವಸ ನಾನು ಧ್ಯಾನ ಮಾಡ್ತಾ ಮಾಡ್ತಾ ನನ್ನ ಜೀವನವನ್ನು ಯಾವ ರೀತಿ ಬದಲಾವಣೆ ಮಾಡ್ಕೊಂಡೆ ನನ್ನ ಸಂಸಾರವನ್ನು ಯಾವ ರೀತಿ ಬದಲಾವಣೆ ಮಾಡ್ಕೊಂಡೆ ಇವತ್ತು ಪ್ರತಿ ದಿವಸ ಸಹಿತ ನನ್ನ ಕೆಲಸ ಕಾರ್ಯಗಳು ಇರಬಹುದು ನಾನು ರಾಕ್ಷಸನಿದ್ದೆ ರಾಕ್ಷಸನಿಂದ ಹಿಡಿದು ಯಾವ ರೀತಿ ಇವತ್ತು ಪ್ರತಿ ದಿವಸ ಧ್ಯಾನ ಮಾಡಿ ನಾನು ದೇವರಾಗಕತ್ತೀನಿ ಅನ್ನೋದು ನನಗೆ ಅಷ್ಟೇ ಗೊತ್ತದ ಅದೇ ರೀತಿ ಯಾರಿಗಾದರೂ ಆ ವಿಚಾರ ಗೊತ್ತಾಗಬೇಕಾದ್ರೆ ಪ್ರತಿಯೊಬ್ಬರು ಧ್ಯಾನ ಮಾಡಲೇಬೇಕು ಅದು ಕೇವಲ ಆನಾಪಾನ ಸತಿ ಧ್ಯಾನ ಬ್ರಹ್ಮರ್ಷಿ ಪ್ರತಿಜಿ ಅವರು ನಮಗೆ ನೀಡಿರತಕ್ಕಂತ ಒಂದು ರಹದಾರಿ ಎಸ್ ಎಚ್ ಸ್ಟೇಟ್ ಹೈವೇ ರಾಷ್ಟ್ರೀಯ ಹೆದ್ದಾರಿನೇ ನೀಡಿದರೆ ಆ ಹೆದ್ದಾರಿಯಲ್ಲಿ ನಾನು ಭಾಳ ಆನಂದದಿಂದ ಇವತ್ತು ತೇಲಾಡ್ತಾ ಇದ್ದೀನಿ ಇವತ್ತು ಸುಳ್ಳ ನನಗೆ ಯಾಕಂದರೆ ಪ್ರತಿ ದಿವಸ ನಾನು ರಾತ್ರಿ 10 ಗಂಟೆ ಕುಂತ್ರೆ ಮುಂಜಾನೆ 8 ಗಂಟೆ ತನಕ ಎದ್ದಿಳಂಗಿಲ್ಲ ಅಂತ ಒಂದು ಅದ್ಭುತ ಮಾರ್ಗವನ್ನು ನನಗೆ ಆ ಗುರು ಕಲಿಸಿಕೊಟ್ಟೋದ್ರು ಆ ಗುರುನು ಎಷ್ಟು ಜನ್ಮದ ಪುಣ್ಯವನ್ನು ನಾವೆಲ್ಲರೂ ಗೊತ್ತಿಲ್ಲ ಯಾಕಂದ್ರೆ ನನಗೆ ಅದು ಇದು ಭಗವದ್ಗೀತೆ ಶ್ಲೋಕ ಅದು ಇದು ಹೇಳಕ್ ಬರಲ್ಲ ನನಗೇನಂದ್ರೆ ನಾನು ಧ್ಯಾನ ಮಾಡಿದಾಗ ಏನ್ ಪಡ್ಕೊಂಡಿನ ಅಷ್ಟೇ ನಾನು ಹೇಳಕ್ಕ ನನ್ನಲ್ಲಿರೋದಷ್ಟೇ ನನ್ನ ಮಾತುಗಳು ನನ್ನ ಸಂಸಾರದ ಜೊತೆಗೆ ನನ್ನ ಇವತ್ತು ನನ್ನ ಊರು ನನ್ನ ಜೊತೆಗಿರ್ತಕ್ಕಂಥ ನನ್ನ ಪರಿಸರ ಸಹಿತ ಯಾವ ರೀತಿ ನಾನು ಒಬ್ಬನೇ ಧ್ಯಾನ ಮಾಡಿದ್ರೆ ನನ್ನ ಜೊತೆಗಿರೋರೆಲ್ಲರೂ ಯಾವ ರೀತಿ ಬದಲಾವಣೆ ಆಗ್ತಾರೆ ಅಂತ ಅನ್ನೋದು ಇವತ್ತು ನನ್ನ ಕಣ್ಣಾರೆ ನಾನು ನೋಡ್ತಾ ಇದ್ದೀನಿ ನನ್ನ ಮಿರಾಕಲ್ ಇದೇ ಪ್ರಪಂಚದಲ್ಲಿ ಇದೇ ಕಲಿಯುಗದಲ್ಲಿ ರಾಕ್ಷಸನೂ ಅದೇನ ದೇವರು ಅದೇನ ಅಂತ ಹೇಳ್ತಾರೆ ಆದ್ರೆ ಅವ ನಾನು ನನ್ನ ಜೀವನದಲ್ಲಿ ಅದನ್ನು ನಾನು ಕಂಡುಕೊಂಡಿದ್ದೀನಿ ಅಂತ ಹೇಳುತ್ತ ಕಾಲಾವಕಾಶ ಇಲ್ಲ ಬಾಳತ್ತಾಯ್ತು ಮುಂದಿನ ಜನ್ಮಾನದಲ್ಲಿ ಮತ್ತೆ ನಾನು ಬಂದು ನಾನು ಧ್ಯಾನದಿಂದ ಏನೇನು ಪಡ್ಕೊಂಡೆ ಅನ್ನೋದನ್ನ ತಮ್ಮೆಲ್ಲರಿಗೂ ನಾನು ತಿಳಿಸ್ತೀನಿ ಇಷ್ಟೊತ್ತು ನನಗೆ ಇಲ್ಲಿಗೆ ಬಂದದಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಪಿರಮಿಡ್ ಧ್ಯಾನ ಕೇಂದ್ರಕ್ಕೂ ನನ್ನ ಶಿರಸಾನಂಗ ನಮಸ್ಕಾರ ಅರ್ಪಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ ಇಷ್ಟೊತ್ತು ನಮಗೆ ಶ್ರೀಧರ್ ಗೌಡ ಸರ್ ಸಂದೇಶ ಕೊಟ್ಟಿದ್ದಾರೆ ಅವರಿಗೆ ಚಪ್ಪಾಳೆ ಮೂಲಕ ಧನ್ಯವಾದಗಳು ಈಗ ನೆಕ್ಸ್ಟ್ ಪಂಪಾರೆಡ್ಡಿ ಸಾರು ಇದು ಎಲ್ಲ ಈ ಒಂದು ಅತಿಥಿಗಳ ಒಂದು ಜ್ಞಾನ ಸಂದೇಶ ಆದ್ಮೇಲೆ ನಮ್ಮ ಆದಿಶಕ್ತಿಯರು ಕೆಲವೊಬ್ರು ಇದ್ದಾರೆ ಅವ್ರಿಗೆ ಕೂಡ ಅವಕಾಶ ಇದೆ ಎಲ್ಲದೂ 2 ಗಂಟೆ ಒಳಗಡೆನೆ ನಾವು ಮುಗಿಸ್ತೀವಿ 2 ಗಂಟೆ ನಂತರ ಪ್ರಸಾದದ ವ್ಯವಸ್ಥೆ ಸ್ಟಾರ್ಟ್ ಆಗುತ್ತೆ ದಯಮಾಡಿ ಎಲ್ಲರೂ ಸಹನೆಯಿಂದ ಕುತ್ಕೊಂಡು ಅವರು ಕೊಡ್ತಕ್ಕಂಥ ಸಂದೇಶವನ್ನು ಕೇಳಿ ಆಮೇಲೆ ನಮ್ಮ ಆದಿಶಕ್ತಿ ನಮ್ಮ ಒಂದು ಮಹಿಳೆಯರು ಕೂಡ ಕೆಲವೊಬ್ರು ಮಾತಾಡೋಕ್ಕೆ ಅವಕಾಶ ಇದೆ ಅವ್ರದ್ದು ಸಂದೇಶ ಕೂಡ ಕೇಳಬೇಕು ಅಂತ ನಿಮ್ಮೆಲ್ಲರಲ್ಲಿ ಬಹಳ ವಿನಂತರಿಸಿ ಕೇಳ್ಕೊಂತಿದ್ದೀನಿ ಬಹಳ ಸ್ವಲ್ಪ ಕುತ್ಕೊಳ್ಳಿ ಸಮಾಧಾನದಿಂದ ಕುತ್ಕೊಳ್ಳಿ ಇವಾಗ ನೆಕ್ಸ್ಟ್ ನಮ್ಮ ಪಂಪಾರೆಡ್ಡಿ ಸರ್ ಎಲ್ಲ ಧ್ಯಾನಿಗಳಿಗೆ ನಮಸ್ಕಾರ ಪಿರಮಿಡ್ ಮೇಂಟೈನ್ ಮಾಡ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ನಿಮ್ಮೆಲ್ಲರಿಗೂ ನಮಸ್ಕಾರ ಆದ್ರೆ ಬಳ್ಳಾರಿಯಲ್ಲಿ ಸುಮಾರು 230 ಪಿರಮಿಡ್ ಕೆಟ್ಟಿವಿ ಅಂದ್ರೆ ನಾವೆಲ್ಲರೂ ಮಾತ್ಮರೆ ಇಲ್ಲಾಂದ್ರೆ ಮಾಮೂಲು ಮನುಷ್ಯರಿಂದ ಕಟ್ಟಕ್ಕೆ ಸಾಧ್ಯದ ಕೆಲಸ ಅಂದ್ರೆ ಸುಗಾಸ್ಪತ್ರೆ ಅದ್ಭುತವಾಗಿರ್ತಕ್ಕಂಥ ಶ್ವಾಸನೇ ಗುರು ಅಂತೇಳಿದ ಎಲ್ಲರೂ ಎಲ್ಲೇ ಗುರು ಇದನ್ನ ಎಲ್ಲೇ ಹುಡುಕ್ಯಂತ ಹೋಗ್ಬೇಕು ಮಠಗಳು ಮಸೀದಿಗಳಿಗೆ ಅಂತೇಳಿ ಎಲ್ಲಿ ಇಲ್ಲ ಶ್ವಾಸನೆ ಗುರು ನಿಮ್ಮ ಒಳಗಡೆ ಪ್ರಯಾಣ ಮಾಡ್ರಿ ನೀವೇ ದೇವರನ್ನು ತಿಳ್ಕೊಡ್ರಿ ಅಂತಕ್ಕಂಥ ಅದ್ಭುತ ಸತ್ಯನ ತಿಳಿಸ್ಕೊಟ್ಟಿರ್ತಕ್ಕಂಥ ಸುಭಾಸ್ಪತ್ರಿಗೆ ನಿಮ್ಮೆಲ್ಲರೂ ಇಲ್ಲಿ ಬಂದು ಎಲ್ಲರೂ ಸೇರಿ ನೀವೆಲ್ಲರೂ ಈ ಕಾರ್ಯಕ್ರಮ ನಡೆಸ್ತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಈಗ ಪಂಪಾರೆಡ್ಡಿ ಸರ್ ಅವರೊಂದು ಚಾಲ್ತಿ ಮುಗೀತು ಎಲ್ಲರೂ ಬಹಳ ಫಾಸ್ಟ್ ಆಗಿ ಫ್ಲೈಟ್ ಅಲ್ಲಿ ಹೋಗ್ತಕ್ಕಂಥ ಫಾಸ್ಟ್ ಅಲ್ಲಿ ಸಂದೇಶಗಳನ್ನು ಮುಟ್ಟಿಸ್ತಾ ಇದ್ದಾರೆ ಇವಾಗ ನೆಕ್ಸ್ಟ್ ನಮ್ಮ ಕೃಷ್ಣಪ್ಪ ಸರ್ ಒಂದೆರಡು ನಿಮಿಷ ಮಾತಾಡ್ಬೇಕಾಗಿ ವಿನಂತಿ ಮೊದಲನೇದಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮ ಬಂಧುಗಳಿಗೆ ಅನಂತ ಕೋಟಿ ವಂದನೆಗಳು ಪ್ರಾಧಿಕಾರದ ಪಿರಮಿಡ್ಡು ಇವತ್ತು ಎಷ್ಟನೇ ವಾರ್ಷಿಕೋತ್ಸವ 4ನೇ ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊಳ್ತಾ ಇದೆ ಈ 4 ವರ್ಷದ ಅನುಭವ ನಿಜವಾಗಲೂ ಮೆಚ್ಚತಕ್ಕದ್ದು ಇದರಲ್ಲಿ ಸುಕನ್ಯಾ ಮೇಡಮ್ ಅವ್ರನ್ನ ನಿಜವಾಗಲೂ ಅಭಿನಂದಿಸಲೇಬೇಕು ಆಯಮ್ಮನ ನಾನು 2012-13 ಆಯಮ್ಮನ ನೋಡ್ತಾ ಇದ್ದೀನಿ ಇಲ್ಲಿ ಹನುಮಂತರಾವ್ ಸರ್ ಅವರು ಹೇಳಿದ್ರು ಇಲ್ಲಿ ಗಂಡು ಇಲ್ಲ ಹೆಣ್ಣು ಇಲ್ಲ ಇಲ್ಲಿ ಪತ್ರಿಜಿಯವರು ನಮ್ಗೇನು ಹೇಳಿದ್ರು ಅಂದರೆ ಆತ್ಮ ದೇಹ ನಶ್ವರ ಆತ್ಮ ಶಾಶ್ವತ ಅಂತ ಹೇಳಿದ್ರು ಇಲ್ಲಿ ಗಂಡು ಹೆಣ್ಣು ಭೇದ ಇಲ್ಲ ಇಲ್ಲಿ ಆತ್ಮ ಸಾಕ್ಷಾತ್ಕಾರಕ್ಕೋಸ್ಕರ ನಾವೆಲ್ಲರೂ ಈ ಭೂಮಿ ಮೇಲೆ ನಮಗೆ ಬೇಕಾದಂಥ ನಮ್ಮ ಜೀವನಕ್ಕೆ ಬೇಕಾದಂಥ
ಒಂದು ಬಾಡಿನ ತಗೊಂಡು ಬಂದಿದ್ದೀವಿ. ಇಲ್ಲಿ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಇಲ್ಲಿ ಹೈಮಂದು ನಿಜವಾಗ್ಲೂ ಹೋರಾಟ 12-13 ನೋಡ್ತಾ ಇದ್ದೀವಿ. ಆವಾಗ ಪತಂಜಲಿ ಪಿರಮಿಡ್ ಒಂದೇ ಇತ್ತು, ಹೈಮನ್ ಹೋರಾಟ ನೋಡಿದ್ರೆ ಈ ಹೆಣ್ಮಕ್ಳಿಗೇನು ಹುಚ್ಚು ಹುಚ್ಚಿಡ್ದೈತೆ ಅಂತ ಅನ್ಕೊಳ್ತಾ ಇದ್ವಿ. ಆಮೇಲೆ ಜೊತೆಗೆ ಆಮೇಲೆ ಬರ್ತಾ ಬರ್ತಾ ನೋಡಿದ್ರೆ ಸ್ವಂತ ಪಿರಮಿಡ್ ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಕಟ್ಟಡ ತೀರ್ಮಾನ ಬುನಾದಿ ಎಲ್ಲ ಆಯ್ತು. ಇದಕ್ಕೆ ನವಗ್ರಹಗಳ ಒಂದು ಇದು ಶುರುವಾಯ್ತು, ಶನಿ ಕಾಟ ಅಂತಾರಲ್ಲ ಅಂಥದ್ದು. ಇಲ್ಲೇ ಇದೇ ಏರಿಯಾದವರು ಅದಕ್ಕೆ ಕೋರ್ಟ್ನಿಂದ ಸ್ಟೇ ತಂದರು. ಆವಾಗ ಭಾಳ ಮನಸ್ಸಿಗೆ ಬೇಸರ ಆಯಿತು. ಇಂಥ ಒಂದು ಇದರಲ್ಲಿ ಈ ಪಿರಮಿಡ್ ಬಂದಿದ್ದು ನಿಜವಾಗ್ಲೂ ಇನ್ನೇನು ಎಲ್ಲರಿಗೂ ಕೈ ಬಿಟ್ಕೊಂಡಿದ್ವಿ, ಇನ್ನೇನಾಗೋಯ್ತು ಇನ್ನು ಇನ್ನಾಗೋದಿಲ್ಲ ಇಲ್ಲಿ ಅಂತ. ಆದರೆ ಛಲ ಬಿಡದೆ ಹೋರಾಟ ಮಾಡಿ ಸುಕನ್ಯಾ ಮೇಡಮ್ ಅವರು ಇಂಥ ಒಂದು ಪಿರಮಿಡ್ನ ನಿರ್ಮಾಣ ಮಾಡವ್ರೆ. ನಿಜವಾಗ್ಲೂ ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸಿದೆ. ಒಬ್ಬ ಹೆಣ್ಮಕ್ಳು ಅಷ್ಟೊಂದು ಅವ್ರ ಮನೆಯವ್ರು ಏನು ಬಂದಿಲ್ಲ, ಯಾವುದಕ್ಕೂ ಸಹಕಾರ ಕೊಟ್ಟಿರ್ಬೋದು, ದುಡ್ಡಿನ ಸಹಕಾರ ಕೊಟ್ಟಿರ್ಬೋದು, ಆದರೆ ಹೈಮನ್ ಜೊತೆಲಿ ಬಂದು ಇಲ್ಲ ನಡಿ ನಾನು ಬರ್ತೀನಿ ಅಂತೇಳಿ ಯಾರ್ದು ಯಾವತ್ತೂ ಬರಲಿಲ್ಲ. ಅವ್ರ ಸಹಕಾರ ಅಂತೂ ನಿಜವಾಗ್ಲೂ ಕೊಟ್ಟಿದ್ದಾರೆ. ಅವ್ರ ಸಹಕಾರ ಇಲ್ಲ ಅಂತಂದರೆ ಇವತ್ತು ಈ ಪಿರಮಿಡ್ ಬರ್ತಾ ಇರಲಿಲ್ಲ. ಅವತ್ತಿನ ದಿವಸ ನಾವೆಲ್ಲರೂ ಬೇಸರಗೊಂಡಿದ್ದು ನಿಜ, ಏನಪ್ಪ ಇಂಥ ಇದಾಯಿತು ಅಂತೇಳಿ. ನಮಗೆಲ್ಲರಿಗೂ ಒಂದು ಅನುಭವ ಆಯಿತು ಪಬ್ಲಿಕ್ ಪಿರಮಿಡ್ ಅಂದರೆ ಹೇಗಿರುತ್ತೆ ಅಂತ. ನೆಕ್ಸ್ಟು ಸಂಗಮೇಶ್ವರದಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಕೊಟ್ಟರು ಮಾಡ್ರಿ ಅಂತ ಹೇಳಿದ್ರು. ಕೊನೆಗೆ ಅದು ಬೇಸ್ ಲೆವೆಲ್ಲು ಮಾಡಬೇಕಾದ್ರೆ ಅದಕ್ಕೂ ಮತ್ತೆ ಅಡ್ಡ ಹಾಕಿದ್ರು. ಅಲ್ಲಿ ಒಂದು ಒಂದಷ್ಟು ದುಡ್ಡು ವೇಸ್ಟ್ ಆಯಿತು. ಸ್ವಂತ ವಿರೂಪಾಕ್ಷಿಯವರು, ಮಠದ ವಿರೂಪಾಕ್ಷಿಯವರು, ಅವ್ರ ಜೊತೆಗೆ ನಾವು ಸೇರಿ ಮಾಡಿದ್ವಿ. ಅದಕ್ಕೂ ಒಂದಷ್ಟು ಕಲ್ಲು ಹಾಕಿದ್ರು. ಅದು ನಿಂತೋದ ಮೇಲೆ ನಮಗೊಂದು ಒಳ್ಳೆ ಅನುಭವ ಆಯಿತು. ಇಲ್ಲ ಪಿರಮಿಡ್ ಅಂತಂದರೆ ಜಾಗ ಕೊಡ್ತೀವಿ ಅಂತಂದ್ರೆ ಮೊದಲು ರಿಜಿಸ್ಟರ್ ಮಾಡ್ಕೊಡ್ತೀರ ಅಂತ ಕೇಳಿದ್ವಿ. ಈ ಇದರಲ್ಲಿ ರಾಮಲಿಂಗಪ್ಪ ಅವ್ರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದನೆಗಳು ಸಲ್ಲಿಸೋಣ. 2014 ಅವರು ನಾವು ರಿಜಿಸ್ಟರ್ ಮಾಡ್ಕೊಡ್ತೀವಿ ಅಂತೇಳಿ ಹೇಳಿದ ಮೇಲೆ ಒಂದು ಧೈರ್ಯ ಬಂತು. ಸದಾನಂದ ಯೋಗಿ ಪಿರಮಿಡ್ ಧ್ಯಾನ ಕೇಂದ್ರ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯಿತು. ಇಂಥ ಎಲ್ಲ ಸಾಕಷ್ಟು ಅನುಭವಗಳು ಪಿರಮಿಡ್ ಧ್ಯಾನ ಕೇಂದ್ರದಿಂದ ಬ್ರಹ್ಮರ್ಷಿ ಪತ್ರಿಜಿಯವರ ಒಂದು ಸಿದ್ಧಾಂತದಿಂದ ನಮಗೆ ಅನುಭವಗಳು ಸಾಕಷ್ಟು ಅನುಭವಗಳಾದವು. ಈಗ ವಾರ್ಷಿಕೋತ್ಸವ ನಾವು ಯಾಕೆ ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ವರ್ಷ ವರ್ಷ ಏನು ಯೋಜನೆಗಳಾಗಿದ್ದಾವೆ, ಏನು ಡೆವಲಪ್ಮೆಂಟ್ ಏನಾಗಿದೆ, ಎಷ್ಟು ಜನ ಧ್ಯಾನಿಗಳು ಹೆಚ್ಚಾಗಿದ್ದಾರೆ, ಇದನ್ನೆಲ್ಲ ನಾವು ನೋಡ್ಕೊಳ್ಳೋ ಸಲುವಾಗಿ ನಮ್ಮನ್ನು ನಾವು ಸಾಧನೆ ಜೊತೆಗೆ ನಾವು ಏನು ಜ್ಞಾನಿಗಳಾಗಿದ್ದೀವಿ ಅನ್ನೋದನ್ನ ತಿಳ್ಕೊಳ್ಳೋ ಸಲುವಾಗಿ ವಾರ್ಷಿಕೋತ್ಸವನ ಆಯೋಜನೆ ಮಾಡ್ಕೊಳ್ತೀವಿ. ಇವೆಲ್ಲ ಪತ್ರಿಜಿಯವರ ಸಿದ್ಧಾಂತದ ಅಡಿಯಲ್ಲೇ ನಡೆಯೋದು. ಪತ್ರಿಜಿಯವರು ಲೈವ್ನಲ್ಲಿ ನಮ್ಗೆ ಸಿಕ್ಕಿರೋದೇ ಒಂದು ಪುಣ್ಯ. ಅಂತ ಒಂದು ಮಹಾನುಭಾವ ನಮಗೆ ಸಿಕ್ಕು. ನಾವೆಲ್ಲರೂ ಪ್ರತಿದಿನ ಹಬ್ಬ ಮಾಡಿಕೊಳ್ಳೋ ರೀತಿ ನಮ್ಮನ್ನ ಹುರಿದುಂಬಿಸಿ ನಮ್ಮನ್ನ ಈ ಸ್ಥಿತಿಗೆ ತಂದಿದ್ದಾರೆ. ನಾವು ಇವತ್ತೆಲ್ಲರೂ ಆನಂದವಾಗಿ ಜೀವಿಸ್ತಾ ಇರೋದಕ್ಕೆ ಮೂಲ ಕಾರಣ ಯಾರು, ಬ್ರಹ್ಮರ್ಷಿ ಸುಭಾಷ್ ಪತ್ರಿಜಿಯವರು. ಬ್ರಹ್ಮರ್ಷಿ ಸುಭಾಷ್ ಪತ್ರಿಜಿಯವ್ರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸೋಣ. ಇವತ್ತು ನಿಮ್ಮುಂದೆ ನಾವು ಇರೋದು ಅಮ್ಮಶಕ್ತಿ ಪಿರಮಿಡ್ ಧ್ಯಾನ ಕೇಂದ್ರದ ಒಂದು ಪ್ರಥಮ ವಾರ್ಷಿಕೋತ್ಸವ ನಡೀತಾ ಇದೆ KRS ಫಂಕ್ಷನ್ ಹಾಲ್ ನಲ್ಲಿ 27 ಇದಕ್ಕೆ ಚೀಫ್ ಗೆಸ್ಟ್ ಆಗಿ ಡಾಕ್ಟರ್ ನ್ಯೂಟನ್ ಮತ್ತು ಲಕ್ಷ್ಮಿ ನ್ಯೂಟನ್ ಅವರು ಬರ್ತಾ ಇದ್ದಾರೆ. KRS ಫಂಕ್ಷನ್ ಹಾಲ್ ನಲ್ಲಿ ನಮ್ಗೆಲ್ಲರಿಗೂ ಹತ್ರ ಇರುವಂತ ಫಂಕ್ಷನ್ ಹಾಲ್. ಈಗ ಅಮ್ಮಶಕ್ತಿ ಪಿರಮಿಡ್ಗೆ ವಾರ್ಷಿಕೋತ್ಸವ ಅಲ್ಲೇ ಮಾಡಬಹುದಾಗಿತ್ತು, ತಮ್ಮೆಲ್ರಿಗೂ ದೂರ ಆಗ್ತೈತೆ ಬಿಸಿಲು ಅಂತೇಳಿ
ಇಲ್ಲೆ ಹತ್ತಿರದಲ್ಲಿ ಫಂಕ್ಷನ್ ಹಾಲ್ ಮಾಡೈತೆ. ನೀವೆಲ್ಲರೂ ಇದನ್ನ ಉಪಯೋಗಿಸ್ಕೊಳ್ಳಬೇಕು. ನೀವೆಲ್ಲರೂ ಬಂದು ಬೆಳಗ್ಗೆ 5 ಗಂಟೆಯಿಂದ ಸಂಜೆ 5-8 ಗಂಟೆವರೆಗೂ ಈ ಫಂಕ್ಷನ್ ಇರ್ತೈತೆ. ಈ ಫಂಕ್ಷನ್ ನ ನ್ಯೂಟನ್ ಸರ್ ಅಂತಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಫಾಸ್ಟ್ ಲೈಫ್ ರಿಕ್ರಿಯೇಷನ್, ಗತ ಜನ್ಮಗಳ ಅನ್ನ ನಾವು ತಿಳ್ಕೋಬಹುದು. ಧ್ಯಾನದಲ್ಲೇ ನಾವು ಮುಂದಿನ ಜನ್ಮ ಸಹ ತಿಳ್ಕೊಳ್ಳುವಂತ ಅವಕಾಶಗಳಿದ್ದಾವೆ. ಅದಕ್ಕೆ ನೀವು ಯಾರು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಬರಬೇಕು, ಎಲ್ಲರೂ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ, ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಕೃಷ್ಣಪ್ಪ ಸರ್ ಅವ್ರಿಗೆ ಅದ್ಭುತವಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳು. ಚಪ್ಪಾಳೆ. ನಂತರ ರಾಮರೆಡ್ಡಿ ಸರ್, ಈ ಸಾರಿ 27ರದು ಅಮ್ಮ ಶಕ್ತಿ ಪಿರಮಿಡ್ನ ಒಂದು ಇದ್ರ ವಾರ್ಷಿಕೋತ್ಸವದ ಬಗ್ಗೆ ಹೇಳಿದ್ದಾರೆ. ಅದೇ ಥರ 26ನೇ ತಾರೀಕು ಕೂಡ ಸಿರಿವಾರದ ಪಿರಮಿಡ್ನ ವಾರ್ಷಿಕೋತ್ಸವ ಇರ್ತದೆ. ಅದು ಸಾರು ಕೂಡ ಎಲ್ಲ ವಾಟ್ಸಪ್ಪು ಮೆಸೇಜು ಎಲ್ಲ ಒಂದು ಪಾಂಪ್ಲೆಟ್ಸ್ಗಳು ತಮಗೆ ತಲುಪ್ತವೆ, ಅಲ್ಲಿನೂ ಹೋಗಬೇಕು. ಅದೇ ತರಹ 26, 27, 28 ಈ ಸರ್ತಿ ನಮ್ಮ ಕರ್ನಾಟಕದ ಕೂಡಲ ಸಂಗಮ ಬಸವಣ್ಣನವರ ಅನುಭವ ಮಂಟಪ ಅಂತ ಒಂದು ಪುಣ್ಯಕ್ಷೇತ್ರದಲ್ಲಿ ಕೂಡ ಧ್ಯಾನ ಮಹಿಳಾ ಯಜ್ಞ ಅಂತ 3 ದಿವಸದ ಕಾರ್ಯಕ್ರಮ ಇರುತ್ತೆ ಮಾಸ್ಟರ್ಸ್. ಅದಕ್ಕೂ ಕೂಡ ಯಾರಿಗೆ ಎಲ್ಲಿ ನಿಮಗೆ ಅನುಕೂಲ ಇರುತ್ತದೋ ಆ ಒಂದು ಕಾರ್ಯಕ್ರಮಕ್ಕೆ ಕೂಡ ತಾವೆಲ್ಲರೂ ಹೋಗಿ ಆ ಒಂದು ಧ್ಯಾನ ಮಹಿಳಾ ಚಕ್ರದಲ್ಲಿ ಭಾಗವಹಿಸಿ ಆ ಶಕ್ತಿಯನ್ನು ಪಡಿಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ, ನೆಕ್ಸ್ಟ್ ಈಗೊಂದು ಅತಿಥಿಗಳ ಭಾಷಣದಲ್ಲಿ ರಾಮರೆಡ್ಡಿ ಸರ್ ಕೊನೆಯದಾಗಿ ಅವರಿಗೆ ಕೂಡ 1 ನಿಮಿಷ ನಂತರ ಇಲ್ಲಿ ಸ್ವಲ್ಪ ಮಹಿಳೆಯರು ಬಂದು ಇಲ್ಲಿ ಧ್ಯಾನ ಮಾಡಿರ್ತಕ್ಕಂತ ಮಹಿಳೆಯರು ಕೂಡ ಒಂದೊಂದು ನಿಮಿಷ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರೆ ಇವತ್ತು ಇಲ್ಲಿ ಹೊಸದಾಗಿ ಬಂದಿರತಕ್ಕಂತ ಮಹಿಳೆಯರು ಎಲ್ಲಾ ಮಾಸ್ಟರ್ಗಳಿಗೆ ನಿಮ್ಗೆ ಸಂದೇಶ ಅವ್ರಿಗೆ ತಲುಪಿದ್ರೆ ಅವರು ಬಂದು ಈ ಪಿರಮಿಡ್ ಅಲ್ಲಿ ಧ್ಯಾನ ಮಾಡಿ ಅವ್ರು ಸಂತೋಷವಾಗಿರೋದಕ್ಕೆ ನಾವೆಲ್ಲ ಒಂದು ಅವಕಾಶ ಮಾಡಿ ಕೊಟ್ಟಂತಾಗುತ್ತೆ. ಅದಕ್ಕೆ ದಯಮಾಡಿ ಇಲ್ಲಿ ಧ್ಯಾನ ಮಾಡ್ತಕ್ಕಂತ ಎಲ್ಲರೂ ಬಂದು 1 ನಿಮಿಷ ತಮ್ಮ ಅನುಭವ ಹಂಚ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ ರಾಮರೆಡ್ಡಿ ಸರ್ಗೆ. ನೆಕ್ಸ್ಟ್ ಅದೇ ರೀತಿ ಸಂಗಮೇಶ್ವರ ಬಸವೇಶ್ವರ ನಗರ ಸಂಗಮೇಶ್ವರ ಗುಡಿಯಿಂದ ಆಚೆ ಪಾರ್ಕ್ ಅಲ್ಲಿ ಕೂಡ ಅದು ಒಂದು ನಗರ ಅಭಿವೃದ್ಧಿ, ಅಲ್ಲಿ ಕೂಡ ಒಂದು ಅದ್ಭುತವಾದ ಪಿರಮಿಡ್ ಇದೆ. ಅದು 25ನೇ ತಾರೀಕು ವಾರ್ಷಿಕೋತ್ಸವ ಇದೆ, ಅಲ್ಲಿನೂ ತಾವೆಲ್ಲರೂ ಭಾಗವಹಿಸ್ಬೇಕು. 25, 26, 27, 28 ಈ ತರ ಎಲ್ಲ ಸತತವಾಗಿ ಎಲ್ಲ ಕಡೆಯಲ್ಲೂ ಧ್ಯಾನ ಮಗ್ನ ಯಜ್ಞ ನಡೀತಾ ಇದೆ. ಆ ಯಜ್ಞದಲ್ಲಿ ಪಾಲ್ಗೊಳ್ಬೇಕು ಅಂತ ತಮ್ಮಲ್ಲಿ ಮನವಿ. ವೇದಿಕೆ ಮೇಲೆ ಇರತಕ್ಕಂತ ಎಲ್ಲ ಹಿರಿಯ ಪ್ರಿಯ ಮಾಸ್ಟರ್ಗೂ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂತ ಎಲ್ಲ ಆದಿಶಕ್ತಿ ದೇವತೆಗಳಿಗೂ ನಮಸ್ಕರಿಸುತ್ತಾ, ಇಲ್ಲಿಯವರೆಗೆ ಅನೇಕ ಮಾಸ್ಟರ್ಗಳು ತಮ್ಮ ಜ್ಞಾನದ ಸಂದೇಶಗಳನ್ನು ನೀಡಿದ್ದಾರೆ. ತಮ್ಮಲ್ಲಿ ಒಂದು ಸವನೆಯ ಪ್ರಾರ್ಥನೆ ಏನಂದ್ರೆ, 2 ಅಂಶಗಳನ್ನು ನಾನು ಗಮನಿಸ್ತೇನೆ. ಅವರು 1 ನಿಮಿಷ ಅಂತ ಹೇಳಿದಾರ, ಅದಕ್ಕೆ 10 ಸೆಕೆಂಡ್ ಮೊದಲೇ ಮುಗಿಸ್ತೀನಿ. ಈ 4ನೇ ವಾರ್ಷಿಕೋತ್ಸವ ನಗರಾಭಿವೃದ್ಧಿ ಪಿರಮಿಡ್ ಧ್ಯಾನ ಕೇಂದ್ರಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ, ಇಲ್ಲಿಯವರೆಗೆ ಯಾರು ಮಾಸ್ಟರ್ಗಳು ಏನೆಲ್ಲ ಸಂದೇಶ ನೀಡಿದರೋ ಅದು ನಿಮ್ಮ ಮನದಲ್ಲಿ ಒಂದು ಪಾಯಿಂಟ್ ಆದರೂ ಉಳಿಸ್ಕೊಂಡು ಹೋಗಿದ್ರೆ ಅದಕ್ಕೆ ಧನ್ಯವಾದ ಹೇಳ್ತೀನಿ. ಆ ರೀತಿ ಉಳಿಸ್ಕೊಂಡಿದ್ರೆ ಚಪ್ಪಾಳೆ ಮೂಲಕ ನಾವು ಪ್ರತಿಯೊಂದು ವಿಷಯವನ್ನು ನಾವು ಗಮನಿಸ್ತೀವಿ. ಇನ್ನೂ ಬರಲಿಲ್ಲ ಚಪ್ಪಾಳೆ. ಓಕೆ, ಇನ್ನೂ ಒಂದು ವಿಷಯ ಏನಂತಂದರೆ, ಈ ಪಿರಮಿಡ್ ವಾರ್ಷಿಕೋತ್ಸವದ ಬೆನ್ನೆಲುಬು ಅಂದರೆ ಯಾವುದೇ ಒಂದು ಪುರುಷನ ಏಳಿಗೆ ಆಗಬೇಕಂದ್ರೆ ಈ ಸೃಷ್ಟಿಯ ನಿಯಮ ಆಗಿದೆ, ಒಬ್ಬ ಸ್ತ್ರೀ ಬೇಕೇ ಬೇಕಿದೆ, ಸೃಷ್ಟಿಗೆ ಕಣ್ಣೆ ಹೆಣ್ಣು. ಆ ರೀತಿ ಇಲ್ಲಿ ಪ್ರತಿಯೊಬ್ಬರನ್ನು ಹೆಸರು ಹೇಳ್ಕೊಂತಂದ್ರೆ ಪಟ್ಟಿ ದೊಡ್ಡದಾಗುತ್ತೆ. ಸುಕನ್ಯಾ ಮೇಡಮ್ ಆಗಿರ್ಬೋದು, ರಾಜೇಶ್ವರಿ ಮೇಡಮ್ ಆಗಿರ್ಬೋದು, ಗೀತಾ ಮೇಡಮ್, ಹಿಂಗೆ ಎಲ್ಲ ಮೇಡಮ್ನವ್ರ ಹೆಸರುಗಳು ಬರ್ತವೆ. ಯಾವ ರೀತಿ ಅದು ನಾವು ಪಾರ್ವತಿ, ಪರಮೇಶ್ವರ, ಲಕ್ಷ್ಮೀ, ನಾರಾಯಣ ಅಂತೀವೋ ಅದೇ ರೀತಿ ಪಿರಮಿಡ್ಗಳಲ್ಲಿ ಅವರ ಒಂದು ಶಕ್ತಿ ಇದನ್ನೇ ಇವತ್ತು ಬಳ್ಳಾರಿಯಲ್ಲಿ ಇಷ್ಟು ಪಿರಮಿಡ್ಗಳಾಗಲಿಕ್ಕೆ ಸಾಧ್ಯ ಅಂತಕ್ಕಂತ ಹೇಳೋದು ಒಂದು ಮಾತನ್ನು ಹೇಳ್ತಾ, ಇನ್ನು ಮುಂದೆ ಬಳ್ಳಾರಿ ಅಂದ್ಕೊಳ್ಳೆ ಜನವರಿ ತಿಂಗಳಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರೋದು ಅಯ್ಯಪ್ಪ ಸ್ವಾಮಿದು ಉತ್ಸವದ್ದು ಜ್ಯೋತಿ ಅಂತ ಹೇಳಿ. ಇನ್ನು ಬರೋ ವರ್ಷದಿಂದ ಬಳ್ಳಾರಿ ಜನವರಿ ಅಂತಂದರೆ ಪಿರಮಿಡ್ಗಳ ಉತ್ಸವ ಅಂತಕ್ಕಂಥದ್ದು ಇಡೀ ಪ್ರಪಂಚಕ್ಕೇ ಹೋಗ್ತಕ್ಕಂತಕ್ಕಂಥ ಸಂದೇಶವನ್ನು ನೀಡ್ತಾ ಈ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು 2 ಮಾತುಗಳ ವಿಧಾಯವನ್ನು ಹೇಳ್ತೀನಿ. ಜೈ ಧ್ಯಾನ ಜಗತ್. ಥ್ಯಾಂಕ್ ಯು, ಥ್ಯಾಂಕ್ ಯು.
ಒಂದ್ಸರಿ ಸ್ವಾಗತ ಪುಷ್ಕರ್ಣಿ ಮೇಡಂ ಅವರಿಗೆ ಅದ್ಭುತವಾದ ಸೇವೆಯನ್ನು ಕೂಡ ಮಾಡ್ತಾರೆ ಅವರು ನಾ ಶತಕೋಟಿ ವಂದನಗಳು ನಾ ಪೇರು ಪುಷ್ಕರ್ಣಿ ನಾನು ಬೆಂಗಳೂರು ನಿಂಚ ವಚ್ಚಾನು ನಾನು 18 ಏಂಡ ನಿಂಚಿ ಧ್ಯಾನಂ ಚೇಸ್ತುನಾನು చాలా అద్భుతమైన ధ్యానం ఇది మీరు ఇంత మంది పుణ్యం చేసిండ తప్ప మనము ఇంత మంది బళ్ళార్లో ఇంత మందిలో మీరు ఒక్కటే వచ్చారంటే అర్థం ఏముంది మనం ఎంత ఇంత ముందు జన్మలో చేసిండది ఇప్పుడు కాదు ఇది ముందు జన్మలు ఏదో కొంచెం చేసినాం కాబట్టి ఇప్పుడు ఈ ధ్యానంలోకి వచ్చినాము ఇంత మంది బళ్ళార్లో ఎంత మంది ఉన్నారు కదా మళ్ళీ మీరు ఒక్కటే ఎందుకు వచ్చారు ఇక్కడికి మనం కొంచెం ఏదో అంత అవగంజ అంత కూడా చేసినామేమో పుణ్యము ఇక్కడికి వచ్చారు మీరు నేనేమంటే చెప్పేది నేను ప్రతి ఒక్క దానికి ప్రేమ తత్వం ఇంపార్టెంట్ మనోజ్ గురుజీ చేసిండేది అది ప్రేమ చిత్రి చిన్నోళ్ళ దగ్గర నుంచి ప్రేమ ఇచ్చుకుంటేనే వచ్చినాడు పెద్దోళ్ళు కాదు చిన్నోళ్ళు కాదని చెప్పు గురువు ఆ రోజు కానీ వేదమే చూపిలేదు పత్రిజీ సార్కి ఒక్కసారి అందరూ ఆత్మపానం సక్సెస్ ప్రతి ఒక్కరు ప్రేమ తత్వంతోనే గెలుస్తాం ఎవరైనా వాళ్ళు ఎట్లా విరోధులైనా కానీ ప్రేమ ఉందనుకోండి ఎంత వాళ్ళ ఎప్పటికైనా వాళ్ళు తగ్గాల్సిందే ప్రేమ దగ్గర మనం ఎప్పుడైనా కానీ ఇచ్చే స్థితిలో ఉండాలి మనం అందరూ ఏది కానీ డబ్బులని కాదు ప్రేమ అంటే నువ్వు ఎప్పుడు ఈ ఫస్ట్ మనమే ఒక అడుగు వేయాలి ముందుకి మనం వేసినామంటే 9 అడుగులు అవతల నుంచి వాళ్ళు వేస్తారు వాళ్ళు ఇవ్వాలా అనేది ఎప్పుడు పెట్టుకోనొద్దండి ఒక్క రూపాయి కానీ మన స్థితి ఉండేది ఎంత స్థితి ఉంటే ఆ స్థితిలో మనం ఒక్క రూపాయి నా దగ్గర ఉంది ఆ రూపాయి ఇవ్వండి మీకు 10 రూపాయలు మీ దగ్గరకు వస్తుంది అది ఈ పద్దు మనకు ఉందా లేదా అని కాదు అమౌంట్ కాదు ఇచ్చే గుణం అందరికీ ఉండదు కోటీశ్వరుడు ఉండొచ్చు వాళ్ళు అయినా కూడా ఇచ్చే గుణం అన్న కొంతమందికి మాత్రమే ఉంటుంది అది ధనము ఉందని మనం గర్వపడేది కూడా కాదు ఇప్పుడు ఇంతమంది అక్క చెల్లి ఎవరెవరో ఎక్కడి నుంచో వచ్చినారు అన్న చెల్లెలు అక్క అనుకుంటున్నాం మనం అందరూ ఆత్మ బంధువులు బంధువులు కాదు ఆత్మ బంధువులు ఉంటేనే మనకు ప్రేమలు బాగుంటాయి మన బంధువులు అంటే మళ్ళీ దూరం అయిపోతారు ఆత్మ బంధువులు కావాలి మనకి అంతే ఎందుకంటే ప్రేమ తత్వం ఏమైనా చేస్తుంది అందుకే నాది ఒక పాలసీ ఏమంటే ప్రేమ జగత్ చేయాలని నాకు సంకల్పము ధ్యానం చేసేటప్పుడు ఇన్నర్లో నుంచి నాకు ప్రేమ జగత్ చేయమని వచ్చింది నాకు అందుకే నేను యూనివర్స్ అందరికీ ప్రేమనే పంచుతా అంటాం ప్రతి ఒక్కరు అదే చేయండి పక్కన వాళ్ళు ఎవరైనా కావచ్చు వాళ్ళు వాళ్ళు ఎంతైనా విరోధం ఉండి ఫస్ట్ మీరే ప్రేమ మాట్లాడండి అవతలని నవ్వచ్చు మాట్లాడకపోవచ్చు మీరు ప్రేమ ఇస్తూనే ఉండండి ఎంత అద్భుతంగా ఉంటుందంటే ఎనర్జీ ఇప్పుడు నాకు 66 ఇయర్స్ అయినా కూడా నేను ఇంత అద్భుతంగా ఆరోగ్యవంతంగా ఉన్నానంటే ఈ ధ్యానం నుంచే నేను ప్రేమ నుంచే ప్రేమ ప్రతి ఒక్కరిని ఎక్కడ స్థితికి తీసుకొని వస్తుందంటే మనం ఏమనుకోంటే ప్రొద్దున లేస్తున్న ఒకటే ఒకటి నేను 16 ఏళ్ళు పాపగా ఉన్నానా అనుకోండి అందరు నేను 16 ఇయర్స్ పాప అప్పుడు నీ యూనివర్స్ ఏం చేస్తుందంటే మీకు నువ్వు ఎప్పుడు 16 ఏళ్ళు పాపగా ఉన్నావో అదే నీ బాడీలో అన్ని అరేంజ్ చేస్తుంది ప్రతి ఒక్కటి అనారోగ్యమే లేదు నాకు ఎందుకంటే నేను ప్రొద్దున లేచి అట్లే అనుకుంటాను నేను ఎప్పుడు యాక్టివ్గా ఉండాలి తుది శాత వరకు ధ్యాన ప్రచారానికి ఈ ఆత్మ అంకితం చేసేస్తున్నాను ప్రతి ఒక్కరు మదందరూ ఏదైనా ఒక్కటి అనుకోండి అందరూ నేను ప్రతిరోజు ఇంత అద్భుతమైన ఆరోగ్యం ఎప్పుడైనా ఒక్కరోజన్నా మనము దేవునికి ఎప్పుడు ఒక్కరోజన్నా ఆత్మ సమర్పణ చేసి నేను ఇంత ఇచ్చినావు లేదనే చెప్తాం కానీ ఎంత ఇచ్చినాడు మనకి ఒక్కరోజన్నా థ్యాంక్స్ చెప్పినామా ఎవరన్నా ఒక్కరు కూడా ఇంత అద్భుతమైన బాడీకి థ్యాంక్స్ చెప్పలేదు ఇంత అద్భుతమైన ఇంత నడకరు ఇప్పుడు ఇన్నేళ్ళని నడుస్తున్నామన్నా కాళ్ళకి ఏమైనా థ్యాంక్స్ చెప్పినామా గుండె ఎట్లు కొట్టుకుంటాను మీరు ఏం ఆన్ చేయలేదు ఏం చేయలేదు అది తన పని ఎంత బాగా చక్కగా చేసుకొని పండుకున్నా కూడా తన పని తను చేసుకుని పోతుంది ఎందుకు చేశాను దేవుడు ఇంత అద్భుతంగా ఇచ్చినప్పుడు దేవునికి ఇంకా నాకు ఈ లేదప్ప అనే చెప్తున్నాము ఇచ్చినది గుర్తించండి అప్పుడు మనకి ఇంకా ఇస్తాడు ఆయన తట్టలో అమ్మ అన్నం పెడుతుంది అన్నము పప్పు అన్నీ వేసిన అయిపోయినాక కదా అమ్మ మళ్ళీ వచ్చి అమ్మ పెట్టుకో అంటుంది దేవుడు కూడా అన్ని ఇచ్చినాడు ఇంకా లేదా అయిపోతేనే ఇస్తాడు దేవుడు అందుకే దీన్ని గుర్తించాలి ఇచ్చిన దానికి కృతజ్ఞత ఉండాలి మనం ప్రతి ఒక్కరు కృతజ్ఞత ఉన్నారంటే ఎవరు కానీ అంత ఏం కావాలో అది మన దగ్గరకు వచ్చేస్తుంది ప్రతి ఒక్కరి మీద నమ్మకం ప్రతి ఒక్కరి మీద ప్రేమ తత్వం మించింది ఇంక ఏమీ లేదు ప్రశాంతంగా ఆరోగ్యంగా ఆనందంగా ఉండాలంటే ప్రేమతో ఉండండి వాళ్ళు ఎవరైనా కావచ్చు మన బంధువులా వాళ్ళు ఎవరు వచ్చినారు మన ఇంటికి ప్రేమతో పొట్టించండి నాకు ఇప్పుడు నేను 400 మందికి చేసే శక్తి నేను వంట చేస్తాను ఎక్కడి నుంచి వచ్చింది అంత యూనివర్స్ మనకు చేయాలని ఒక అడుగు వేయండి మీరు ఇప్పుడు ఈమె చేయాలని అనుకుంటే ఇంతమంది సాయంకి వచ్చినారు కదా తను ఒకటే సురేఖ చేసింది ఇది
ఇంతమందికి ఇక్కడ వచ్చే అవకాశం వచ్చిందంటే ఆమె నుంచే కదా ఆమె ఒక అడుగు వేసింది. మీరందరూ ఆమె పక్కన అడుగు వేసినారు. అందుకే ప్రతి ఒక్కరూ మనం నేను సైతమని మనం ముందుకుండాలి. ఒక అడుగు వేయండి. ఇంట్లో ఉంటాయి సత్యంత వరకు మనకి పోవు. ఆడోళ్ళకి పుట్టినప్పటి నుంచి పుట్టినిళ్ళు భర్త ఇల్లు తర్వాత పిల్లలు లైఫ్ అంతా త్యాగంకే మన లైఫ్ అయిపోయింది. ఇప్పుడన్నా మీకోసం ఇదొక్కటే మీతో వచ్చేది ఇదొక్కటే. ఇంకేం దేవుడు పైనకి పోయినాక ఏం చేసినావమ్మా అంటే మో పుట్టినింట్లో అట్లున్నా మో మొగనింట్లో పని చేసినాను పిల్లలకి చేసినాను నీవేం నీకేం చేసినావు. ఒక్కరన్నా చేసి గుండె మీద పెట్టుకొని అడుక్కోండి. మీకంటూ ఏమన్నా ఒక్కరోజు వంట చేసుకున్నారా? లేదు. ఎంతసేపు పిల్లలకి పెడదామా మొగనికి పెడదామా? మనము మనుషులే కదా. మన కోసం నాకు ఇష్టం పలానా కూర ఇష్టము నా కోసం అంటే నేను ఆ రోజు మనం చేసుకోలేదు ఆడోళ్ళు. ఇదే మనము ఆత్మ అంటే లేడీస్ అంటే ఎంత ఉన్నతమైన జన్మ. మనం ఏమంటే తిట్టుకుంటాము మన ఆత్మ ఇంత ఆడోళ్ళకు ఉండే అంత ఇది ఎవరికి మొగోళ్ళలో ఎక్కడ లేదు. ప్రతి ఒక్కటి రోల్ మనం చేస్తాం. ఒక తల్లిగా బిడ్డగా కూతురు కోడలుగా నానమ్మ అన్ని రోల్స్ మనం చేస్తాం. మనకుండే శక్తి వాళ్ళకి లేదు. వాళ్ళు ఒక శక్తి వాళ్ళే వేరే మన శక్తి వేరే. అందుకే మీరందరూ అద్భుతంగా ఇంత అద్భుతంగా అవకాశం ఇక్కడ వచ్చినారు. హ్యాపీగా ప్రేమతత్వంతో ఉండండి. ఎప్పుడు నవ్వుతూనే ఉండండి. నవ్వుతుంటే అవతల వాళ్ళు కూడా నవ్వుతారు. సీరియస్గా పాత చెప్పు పెట్టుకున్నట్లు ముఖాలు పెట్టుకుంటే అవతల వాళ్ళు కూడా నిన్ను ఆయమ్మ ముఖం చూడు ఎట్లుంది అంటారు. మామూలుగా అంటా అంటాం కదా. ఎవరైనా చూసి ఆ పిల్ల చూడు ముఖంలోనే తెలిసి ముందు కాలం వాళ్ళు అంటుండంట పెద్దోళ్ళు ఇంట్లోకి వస్తున్న ఆడాయమ్మ ముఖం చూసి ఈ ఇంట్లో లక్ష్మీదేవి ఉంది అని. ఎప్పుడంటే ఇన్నర్ కరెక్ట్ గుడ్. మన ఇన్నర్ కరెక్ట్గా ఉంటే మన ముఖంలో వెలుగుంటుంది. మన ఇన్నర్ బాగాలేకుంటే ముఖంలోనే తెలిసిపోతుంది. ఆ ముఖం చూస్తే దుమ్ము దుమ్ము దుమ్మని ఉంటుంది. మనం మనమే టెస్టింగ్ చేసుకుని వచ్చు. మనకి ఒక రాయస్కాంతంగా ఉన్నారంటే నువ్వు ప్రేమతత్వంతో ఉంటే నీకు ఎక్కడ కావాలో వాళ్ళందరూ మన దగ్గరికి వచ్చేస్తారు. అంటే మనం ఏం చేయాలా? మనం ఇన్నర్ కరెక్ట్గా పెట్టుకున్నా లోపల ఏం ఒకరి మీద ద్వేషము అవన్నీ ఏం పెట్టుకోరాదు. అందరు అక్క చెల్లెనిలే. ఎవరు ఎక్కడికి పోయేది? ఈ పొద్దు ఉంటాము ఒక నిమిషం ఇప్పుడు పోయినాక రేపు పొద్దున్న ఏమవుతామో ఎవరికి తెలియదు. అందుకే ఎవరైనా ఇంటికి రాని. మనం ఎట్లంటే అత్తగారింటి వాళ్ళతో చూస్తే వేరే రకంగా చేస్తాము, పుట్టినింటి వాళ్ళు వస్తే ఒక రకంగా వంట చేస్తాము. అది చాలా తప్పు. మనం చేస్తుండేది కాదు. నేను రియల్గా మీకు ఎట్లా మామూలుగా అక్క చెల్లెల మాదిరి చెప్తున్నాను. ఎవరైతే నేముంది అందరినీ ప్రేమించండి. అప్పుడు మనకు బాగా ఎనర్జీ కూడా వస్తుంది. ప్రేమ ఉంటే ప్రేమ ఉంటేనే ఎనర్జీ వచ్చేది. ప్రేమ లేకపోతే మీ దగ్గరకు ఎనర్జీ వచ్చాక అసాధ్యం. ఇప్పుడు నాకు ఇంత ఎనర్జీ ఉందంటే నేను ఏమి మందులు వాడానో ఇంత అద్భుతంగా ఆరోగ్యం ఉన్నానంటే ప్రేమతత్వం. అంటే నేను గ్రేడ్ అని చెప్పడం లేదు. మళ్ళీ మీరందరూ అట్లా అనుకోనొద్దండి. ప్రేమ ఉంటే మనం ఎక్కడ మన దగ్గరికి ఏం కావాలో అది వస్తుంది అంతే. ఆ డబ్బులు కాదు ఇంపార్టెంట్. మనుషుల్ని సంపాదించుకోండి. మనం పోయినాక నలుగురు అనుకున్నల్లా. నిన్ను ప్రేమించే వాళ్ళు కావాలా? నువ్వు ప్రేమించే వాళ్ళు కాదు. నిన్ను ప్రేమించే వాళ్ళు ఒక నలుగురు సంపాదించుకోండి. వాళ్ళు మనం ఎక్కడైనా చనిపోయినా అయ్యో ఎక్క పోయిందంటప్ప చూసి వస్తామని ఒక ప్రేమతత్వంతో మనము ఇది ముందుకు నడచాలి. ఓన్లీ ప్రేమనే మనకు అన్ని నడిపించేది. మీరందరూ సంపూర్ణ ఆరోగ్యంగా ఉండాలని కోరుకుంటూ ఇంత అవకాశం ఇచ్చిన మాస్టర్లందరికీ సెలవు తీసుకుంది. థ్యాంక్ యూ థ్యాంక్ యూ థ్యాంక్ యూ. మేడము ప్రేమ అనే ఒక రెండు అక్షరానికి ఎంత ఎగ్జాంపుల్ చెప్పిందంటే ఎస్ట్ హేళిదారంద్ర ಅದನ್ನೆಲ್ಲ ನಾವು ತಲೆಯಲ್ಲಿ ಫೀಡ್ ಮಾಡ್ಕೋಬೇಕು, ಸೇವ್ ಮಾಡ್ಕೋಬೇಕು. ಅದನ್ನೆಲ್ಲ ಬಹಳ ಅದ್ಭುತವಾಗಿ ಹೇಳಿದ್ದಾರೆ ಅವ್ರಿಗೆ ಲಲಿತಾ ಮೇಡಮ್ ಅವರಿಂದ ಸನ್ಮಾನ. ಅದೇ ರೀತಿ ಇವಾಗ ವಿಜಯಲಕ್ಷ್ಮಿ ಮೇಡಮ್ ಅವರು ಸಿರುಗುಪ್ಪದ ಅದ್ಭುತ ಸೇವಾ ಒಂದು ಸೇವೆ ಅಂದರೆ ವಿಜಯಲಕ್ಷ್ಮಿ ಸಿರುಗುಪ್ಪದಲ್ಲಿ ಇನ್ನು ಸುತ್ತಮುತ್ತ ಪ್ರತಿಯೊಂದು ಹಳ್ಳಿಯಲ್ಲಿ ಬಹಳ ಅದ್ಭುತವಾದ ಸೇವೆ ಮಾಡ್ತಾರೆ. ಅವರಿಗೆ ಕೇವಲ 2 ನಿಮಿಷ ಆಯ್ತಿನ್ನ 2 ಗಂಟೆ ಆಗಿದೆ. ಇನ್ನು 2-3 ನಿಮಿಷದಲ್ಲಿ 5 ನಿಮಿಷದಲ್ಲಿ ಎಲ್ಲ ನಾವು ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ. ಕೇವಲ 5 ನಿಮಿಷ ಎಲ್ಲರೂ ಸಹನೆಯಿಂದ ಕುತ್ಕೊಳ್ಳಿ. ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್. ನಾನು 1 ನಿಮಿಷನ ಸಾಕು, ಯಾಕಂದ್ರೆ ಇಲ್ಲಿ ಧ್ಯಾನ ಮಾಡಿದ್ರ ಅನುಭವಗಳು ತುಂಬಾ ತುಂಬಾ ಚೆನ್ನಾಗಿದ್ದಾವೆ. ಅದನ್ನ ಕೇಳ್ತಾ ಇದ್ರೆ ನಾವೇ ಅದನ್ನೆಲ್ಲ ಮುಗಿಸಿ 10 ವರ್ಷ ಮಾಡಿ ಮಾಡಿ ಅದೆಲ್ಲ ಮುಗಿಸಿ ಮತ್ತೆ ನಾವು ಆಶ್ರಮ ಕಡೆಗೆ ಹೋಗ್ತೀವಿ. ಮತ್ತೆ ಭೂಮಿ ಮೇಲೆ ಬರ್ಬೇಕಾದ್ರೆ ಇಂಥ ಬೂಸ್ಟ್ ಬೇಕು. ನಂಗೆ 16 ವರ್ಷ ಇದೆ, 10 ರೂಪಾಯಿ ಕೊಟ್ಟು 100 ರೂಪಾಯಿ ಬರ್ತದೆ. ಇಂಥ ಅನುಭವಗಳು ಮತ್ತೆ ಮತ್ತೆ ಕೇಳಿದಾಗ ನಾವು ರಿಪೀಟ್ ಮಾಡ್ಕೊಳಕ್ ಅವಕಾಶ ಸಿಗುತ್ತೆ. ಅದಕ್ಕಾಗಿ ಅವ್ರ ಮಾತು ಕೇಳಬೇಕು. ಮುಖ್ಯವಾಗಿ ನಮ್ಮ ಗುರುಗಳಿಗೆ ಬ್ರಹ್ಮಶಿ ಪತ
ಪತ್ರಿಜಾವರಿಗೂ ಸ್ವರ್ಣಮಾಲ ಪತ್ರಿಜಾವರಿಗೂ ಸದಾನಂದಿ ಅವರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ ಬಂದ ಆತ್ಮ ಬಂಧುಗಳೆಲ್ಲರಿಗೂ, ನಮ್ಮ ಹಿರಿಯ ಮಾಸ್ಟರ್ಸ್ ಸುಕನ್ಯಾ ಮೇಡಮ್, ಲಲಿತಾ ಮೇಡಮ್, ನಗರೇಶ್ವರ ಅಭಿವೃದ್ಧಿ ಮತ್ತು ಸುತ್ತಕಡೆ ಬಳ್ಳಾರಿಯ ವಿವಿಧ ಪ್ರದೇಶಗಳಿಂದ ಬಂದ ಎಲ್ಲ ಆತ್ಮ ಬಂಧುಗಳು ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ವಿಜಯಲಕ್ಷ್ಮಿ ಸಿರುಗುಪ್ಪ ಮೇಡಮ್ ಆಗಲೇ ಹೇಳಿದ್ದಾರೆ, ನಮ್ಮದು ಫೆಬ್ರವರಿ 15 ಬರೋ ತಿಂಗಳು ಇವೆಲ್ಲ ಇಲ್ಲಿ ಎಲ್ಲ ವಾರ್ಷಿಕಗಳು ಮುಗಿಸ್ಕೊಂಡು ರಿಲ್ಯಾಕ್ಸ್ ಆಗಿ ಹಾಯಾಗಿ ಹ್ಯಾಪಿಯಾಗಿ ಫೆಬ್ರವರಿ 15ಕ್ಕೆ ಸಿರುಗುಪ್ಪ ಪಿರಮಿಡ್ನ ಶ್ರೀಕೃಷ್ಣ ಪಿರಮಿಡ್ ಧ್ಯಾನ ಕೇಂದ್ರ 18ನೇ ವಾರ್ಷಿಕೋತ್ಸವ ಸಿರುಗುಪ್ಪದಲ್ಲಿ ಫೆಬ್ರವರಿ 15 ನಡೆಯುತ್ತಿದೆ. ಬೆಳಿಗ್ಗೆ ರ್ಯಾಲಿ, ಮತ್ತು ರ್ಯಾಲಿ ಮುಗಿಸ್ಕೊಂಡು ಮೇಲೆ ಪತ್ರಿಜಿಯವರ ಪರ್ಸನಲ್ ಸೆಕ್ರೆಟರಿ ಶಿವಪ್ಪನವರು ಬರ್ತಿದ್ದಾರೆ. ಅವರ ಅದ್ಭುತವಾದ ಪತ್ರಿಜಿಯವ್ರ ಕಡೆಗೆ ಅವರು ಹೆಂಗೆ ಸತ್ಸಂಗ ಮಾಡಿದ್ರು ಅದು ನೋಡಿಕೊಂಡು ಆರಾಮಾಗಿ ಪ್ರಸಾದವನ್ನು ಸ್ವೀಕರಿಸಿ ಬರುವಂತ್ರಿ. ಹಾಗಾಗಿ ಎಲ್ಲರೂ ಫೆಬ್ರವರಿ 15 ಸ್ವಲ್ಪ ಫೀಟ್ ಮಾಡ್ಕೊಳ್ಳಿ, ಸ್ವಲ್ಪ ದೂರ ಐತಿ, ಅದಕ್ಕೆ ಈ ಅವಕಾಶನ ಮಾಡಿಕೊಟ್ಟ ಸುಕನ್ಯಾ ಮೇಡಮ್. ಮಾಸ್ಟರ್ಸ್ ನೋಡಿದ್ರ ನಮ್ಮ ಮನೆಗೆ ಮಕ್ಕಳ ಹುಟ್ಟಿದ ಹಬ್ಬ, ಮೊಮ್ಮಕ್ಕಳದು ಸೊಸಿದು ಅವ್ರದ್ದು ಇವ್ರದ್ದು ಅಂತ ನಾವು ಅದು ತಲೆಗೆ ಇಟ್ಕೊಂಡಿದ್ರೆ, ಇವತ್ತು ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ಸ್ ಒಂದು ಏನಪ್ಪ ಅಂದ್ರೆ ಪಿರಮಿಡ್ ನ ವಾರ್ಷಿಕೋತ್ಸವ ಅಂದ್ರೆ ಒಂದು ತಿಂಗಳ ಮುಂಚೆ ಅಲ್ಲ, 2 ತಿಂಗಳ ಮುಂಚೆ ಇದ್ರು ಕೂಡ ಬಂದು ಇಲ್ಲಿ ಎಲ್ಲರಿಗೆ ತಿಳಿಸ್ಬೇಕು, ಅದರಲ್ಲಿ ಎಲ್ಲರು ಭಾಗವಹಿಸ್ಬೇಕು ಅಂತ ಅವರು ಬಹಳ ಒಂದೆಷ್ಟು ಅವ್ರಿಗೆ ಆಸೆ ಇದೆ ನೋಡ್ರಿ. ಇನ್ನು ಒಂದು ತಿಂಗಳ ಮುಂಚೆ ಇದ್ದಿದ್ದನ್ನು ಇವತ್ತೇ ಅನೌನ್ಸ್ ಮಾಡಿ ನಮ್ಗೆಲ್ಲ ತಿಳಿಸಿದ್ದಾರೆ. ನಿಮ್ಗಿಲ್ಲ ಬಹಳಷ್ಟು ಟೈಮ್ ಐತೆ, ಒಂದು ತಿಂಗಳವರೆಗೆ ಎಲ್ಲರೂ ಟೈಮ್ ಮಾಡ್ಕೊಂಡು ಹೋಗ್ಬೋದು ಸಿರುಗುಪ್ಪಿಗೆ. ಎಲ್ಲರೂ ಸಿರುಗುಪ್ಪಕ್ಕೆ ಹೋಗೋಣ, ಎಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ. ನಂತರ ಈಗ ಇಷ್ಟೊತ್ತು ನಮಗೆ ಈ ಪ್ರಸಾದ ಮಾಡಿ ನಮ್ಗೆಲ್ಲ ಉಣಬಡಿಸಿರ್ತಕ್ಕಂತ ಬಾಬಣ್ಣ ಸರ್ ಅವರು ಮತ್ತು ರಾಮಚಂದ್ರ ಇಲ್ಲಿ ನಮ್ಮ ಸ್ಟೇಜಿನ ಹತ್ರ ಬರಬೇಕು. ಬಾಬಣ್ಣ ಸರ್ ಮತ್ತು ರಾಮಚಂದ್ರ ಇಬ್ರು ಇಲ್ಲಿ ಸ್ಟೇಜಿನ ಹತ್ರ ದಯಮಾಡಿ ಬರ್ರಿ, ನಾವಿನ್ನ ಮತ್ತೆ ಎಳ್ಕೊಂಬರಕ್ ಆಗಲ್ಲ. ಬಾಬಣ್ಣ ಸರ್, ರಾಮಚಂದ್ರ ದಯಮಾಡಿ ಇಷ್ಟೊತ್ತು ಅವರು ನಮಗೆ ಈಗ ಪ್ರಸಾದದ ವ್ಯವಸ್ಥೆ ಮಾಡಿ ಉಣಬಡಿಸ್ತಾ ಇದ್ದಾರೆ. ಅವ್ರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ. ಬಾಬಣ್ಣ ಸರ್ ಅವರು ಮತ್ತು ಬರ್ಬೇಕು ರಾಮಚಂದ್ರ. ಆಮೇಲೆ ಈಗ ಇಲ್ಲೇ ಪಿರಮಿಡ್ ನಲ್ಲಿ ಧ್ಯಾನ ಮಾಡಿರ್ತಕ್ಕಂತ ಯಾರಾದ್ರೂ ಒಬ್ಬ ಮಾಸ್ಟರ್ ಒಂದು ನಿಮಿಷದಲ್ಲಿ ಧ್ಯಾನ ಅನುಭವ ಹಂಚ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ರೇಣುಕಾ ಮೇಡಮ್, ನಿರ್ಮಲ ಮೇಡಮ್, ಯಾರಾದ್ರೂ ಒಬ್ರು ಬನ್ರಿ, ಒಂದು ನಿಮಿಷ ಅಷ್ಟೇ. ಎಷ್ಟೊತ್ತಾಯ್ತು ಈ ಪ್ರಸಾದ ವ್ಯವಸ್ಥೆ ಶುರು ಮಾಡೋಣ. ಪ್ರಸಾದದ ವ್ಯವಸ್ಥೆ ಶುರು ಆಗ್ತಾ ಇದೆ, ದಯಮಾಡಿ ಒಂದೇ ಒಂದು ನಿಮಿಷ ಲಲಿತಾ ಮೇಡಮ್ ಅವ್ರು ಮಾತಾಡ್ತಾರೆ. ಇಲ್ಲಿ ಬಂದಿರತಕ್ಕಂತ ಎಲ್ಲಾ ಮಾಸ್ಟರ್ಸ್ಗಳು ಶತಕೋಟಿ ವಂದನೆಗಳು. ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿ ಅವರಿಗೆ ಈ ಧ್ಯಾನ ಹೇಳ್ಕೊಟ್ಟಿರ ನಮಗೆ ಹೇಳ್ಕೊಟ್ಟಿದ್ದಾರಲ್ಲ, ಎಷ್ಟು ಕೃತಜ್ಞತೆ ಹೇಳಿದ್ರೇನು ಕಡಿಮೆನೇ. ಇದು 3 ತ್ರಿಮೂರ್ತಿಗಳು ಅಂತ ಹೇಳ್ತಿದ್ದಾರಲ್ಲ, ಸುಕನ್ಯಾ ಮೇಡಮ್, ರಾಜೇಶ್ವರಿ ಮೇಡಮ್, ಲಲಿತಾ ಅಂತ, ಇದು ಕೇವಲ ಸಿಂಬಾಲಿಕ್ ಮಾತ್ರನೇ. ಎಲ್ಲರೂ ಇಲ್ಲಿ ಬಂದಿರ್ತಕ್ಕಂಥ ಮಹಿಳೆಯರೆಲ್ಲರೂ ಹೆಲ್ಪ್ ಮಾಡ್ತಾರ, ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರ. ಅವರೆಲ್ಲರಿಗೂ ಎಷ್ಟು ಕೃತಜ್ಞತೆ ಹೇಳಿದ್ರೂ ಕಡಿಮೆನೆ. ನಾನು ಈ ಸತಿ ಅಂತೂ ಸುಮ್ಮನೆ ಫಂಕ್ಷನ್ಗೆ ರೆಡಿ ಆಗಿ ಬಂದಂಗ ಬಂದಿದ್ದೀನಿ ನೋಡ್ರಿ, ಏನು ಪಾರ್ಟಿಸಿಪೇಟೇ ಮಾಡಿಲ್ಲ, ಆ ತರ ಇದ್ದೀನಿ. ಆದ್ರೂ ಎಷ್ಟೊಂದು ಎಲ್ಲರು ಮಹಿಳೆಗಳೆಲ್ಲರು ಸೇರಿ ಮಾಡಿದಾರ, ಇದಕ್ಕೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ. ಈ ಅವಕಾಶ ಕೊಟ್ಟಿದ್ದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪದ್ಮಾವತಿ ಅಂತ ಅವರು ಪೊಲೀಸ್ ಇಲಾಖೆಯಲ್ಲಿ ಅವರ ಒಂದು ಕರ್ತವ್ಯ ನಿರ್ವಹಿಸಿ ಮೊನ್ನೆ ಈಗ ಒಂದು 4 ತಿಂಗಳ ಕೆಳಗಡೆ ಅವ್ರು ನಿವೃತ್ತಿ ಹೊಂದಿದ್ದಾರೆ. ಇವತ್ತು ಅವ್ರು ನಮ್ಮ ಫಂಕ್ಷನ್ಗೆ ಬಂದಿದ್ದಾರೆ, ಅವ್ರಿಗೆ ಸನ್ಮಾನ, ಜೋರಾದ ಚಪ್ಪಾಳೆ. ಇವರ ಸನ್ಮಾನದ ನಂತರ ರೇಣುಕಾ ಮೇಡಮ್ ಅವರು ಅವರ ಒಂದು ಅನುಭವ ಹಂಚ್ಕೋಬೇಕಾಗಿ ವಿನಂತಿ ಮೇಡಮ್. ದುರ್ಗಮ್ಮಗಳಲ್ಲೋ ಕನಿಪಿಚ್ಚೇ ವಾಳ್ಳು, ಪೊಲೀಸ್ డ్యూటీలో కనిపించే వాళ్ళు, వాళ్ళు ఎంత సహాయం చెప్పారంటే మాట సహాయం అంటే ఇట్లా ఉండాలి, అవుతుంది మేడం అవుతుంది అని ఎంతో ధైర్యం చెప్పేవాళ్ళు. ఇక్కడ పై ఇంటికి వచ్చేవాళ్ళు అట్లా చెప్పి వెళ్ళి ఇక్కడ కొంచెంసేపు ధ్యానం చేసి వెళ్ళేవాళ్ళు, ఓం శాంతి ధ్యానంలో ఉన్నారు. ఈ మేడంకు చాలా చాలా కృతజ్ఞతలు, ధన్యవాదం చెప్పుకోవాలి. ధ్యానం అంటే కామధేను కల్పవృక్షము, మనం అనుకుంటే ఏమైనా వస్తుంది, రాదని ఎప్పుడు
నెగిటివ్ మాట్లాడకుండా ఎప్పుడు పాజిటివ్నే మాట్లాడుతూ మనము ఏదైనా సాధించగలం అనేది చెప్పగలను. మాస్టర్స్ ఇవత్తు నాను పత్రిజి సార్ జొతే ఈజిప్టికి హోగి బందిదీని అంద్రే ఈ నమ్మ ఫ్రెండ్ పోలీస్ పద్మనే బహళ నమగే సహాయ మాడిదారా ಅದಕ್ಕೆ ಅವರಿಗೆ ಬಹಳ ಕೃತಜ್ಞತೆಗಳು. ಇವತ್ತು ನನಗೆ 2015 ಆದ್ಮೇಲೆ 23ರಲ್ಲಿ ನನಗೆ ಇವ್ರ ಬಗ್ಗೆ ಹೇಳೋ ಅವಕಾಶ ಸಿಕ್ಕಿದೆ. ಅದಕ್ಕೆ ಥ್ಯಾಂಕ್ ಯು ಪದ್ಮ ವಚನ ದಾನಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ನೆಕ್ಸ್ಟ್ ಅನಸೂಯ ಮೇಡಮ್ ಅವರು ಬಂದು ಇಲ್ಲಿ ಮಾತಾಡಬೇಕು. ಅನಸೂಯ ಮೇಡಮ್, ಅನಸೂಯ ಮೇಡಮ್ ಅವರು ಬರಬೇಕು. ನಂತರ ರೇಣುಕಾ ಮೇಡಮ್ ಅವರು ಅಷ್ಟೊತ್ತವರೆಗೂ ತಮ್ಮ ಅನುಭವ ಹಂಚಿಕೊಳ್ಳಬೇಕು. ಹಲೋ, ನಾನು ಧ್ಯಾನಕ್ಕೆ ಬಂದು 7 ವರ್ಷ ಆಯಿತು. ಧ್ಯಾನಕ್ಕೆ ಬಂದ ಇಲ್ಲಿಂದ ನನಗೆ ಒಳ್ಳೊಳ್ಳೆ ಅನುಭವಗಳು, ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ಅದಕ್ಕಿಂತ ಮುಂಚೆ ಬಹಳ ಡಿಪ್ರೆಸ್ ಆಗಿ ಇತ್ತೆ ನಾನು. ಈಗ ಬಂದಾಗ್ಲಿಂದ ಆ ಡಿಪ್ರೆಸ್ ಆಗ್ಲಿ ಇದಾಗ್ಲಿ ಯಾವುದೇ ಒಂದು ಇದು ಇಲ್ಲ, ಆರಾಮಾಗಿದ್ದೀನಿ. ಏನೇ ಆ ತರ ಆದ್ರೂ ಕೂಡ ಆಟೋಮೆಟಿಕ್ ಆಗಿ ಈ ಧ್ಯಾನ ಮಾಡಿದ್ಮೇಲೆ ನನ್ ಕಡಿಮೆ ಆಗ್ಬಿಡ್ತತೆ. ಪ್ರತಿ ದಿನನು 5:30 to 6:30 ವರೆಗೆ ಇಲ್ಲಿ ನಾವು ಬಂದು ಧ್ಯಾನ ಮಾಡ್ತೀವಿ. ಒಂದು ದಿವಸ ನಾನು ಬರ್ಲಿದ್ರು ಕೂಡ ಸಮಾಧಾನನೇ ಆಗೋದಿಲ್ಲ. ಅದೇನೋ ಕಳ್ಕೊಂಡಾಗ ಆಗುತ್ತೆ. ಇಲ್ಲಿ ಬಂದ್ರೆ ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ನಮ್ಗೆ ಇಲ್ಲಿ ಬಂದ್ರೆ ಸಾಲ ಆಗೋದು. ಒಂದೊಂದು ಹೇಳ್ತಾ ಈ ನನ್ನ 4 ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮಾಸ್ಟರ್ಸ್, ಇವತ್ತು ಪ್ರಸಾದದ ವ್ಯವಸ್ಥೆ ಮಾಡಿರ್ತಕ್ಕಂತ ಒಂದು ಸಿಹಿ ಕರ್ಜಿಕಾಯನ್ನು ಮಾಡ್ತಕ್ಕಂತ ಮಾಡಿ ಇಲ್ಲಿ ತಂದಿರ್ತಕ್ಕಂತ ಈರಮ್ಮ ಮತ್ತು ಅವರ ಗುಂಪಿಗೆ ಬಹಳ ಬಹಳ ಧನ್ಯವಾದಗಳು. ಲಕ್ಷ್ಮಿ ಮೇಡಮ್ ಅವರು ತಮ್ಮ ಒಂದು ಕರ್ಜಿಕಾಯಿಯ ಪ್ರಸಾದವನ್ನು ಇಲ್ಲಿ ತಂದುಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ನಂತರ ನಮ್ಮ ಲಾಯರ್ ಸಿಂಗ್ ಸರ್ ಅಂತ ಇದ್ದಾರೆ ಇಲ್ಲಿ. ಅವರು ಸಿಂಗ್ ಸರ್ ಅವರು ಯಾವಾಗ್ಲೂ ನಮ್ಗೆ ಈ ಒಂದು ಸತ್ಯನಾರಾಯಣಯ್ಯ ಪ್ರಸಾದದ ತರ ಒಂದು ಸತ್ಯನಾರಾಯಣಯ್ಯ ಪೂಜನೆ ಮಾಡಿದೀವಿ ಅನ್ನೋ ಒಂದು ಸಂತೋಷದಲ್ಲಿ ಅವ್ರು ಪ್ರಸಾದ ತಂದ್ಕೊಡ್ತಾರೆ. ಅವ್ರಿಗೂ ಧನ್ಯವಾದಗಳು. ಅದೇ ತರಹ ಎಲ್ಲರೂ ನಿಧಾನವಾಗಿ ಪ್ರಸಾದ ಸ್ವೀಕಾರ ಮಾಡಬೇಕು. ದಪ್ಪು ಬೇಡ್ರಿ, ನಿಧಾನವಾಗಿ ಸಾವಕಾಶವಾಗಿ ಊಟ ಮಾಡಿ ಧ್ಯಾನದ ಪ್ರಸಾದವನ್ನು ಸೇವಿಸಬೇಕು ಅಂತ ತಮ್ಮಲ್ಲಿ ಎಲ್ಲರೂ. ಇಷ್ಟು ಚೇರ್ಗಳಿದಾವೆ, ಹಾಕ್ಸ್ಕೊಂಬಂದು ಇಲ್ಲಿ ಕುತ್ಕೊಳ್ಳಿ, ದೂರ ದೂರ ಕುತ್ಕೊಳ್ಳಿ. ಇಲ್ಲಿ ಬೇಕಾದಷ್ಟು ಚೇರ್ಸಿನ ವ್ಯವಸ್ಥೆ ಇದೆ. ಎಲ್ಲರೂ ಆರಾಮ್ಸೆ ಸಂತೋಷವಾಗಿ ಪ್ರಸಾದ ಸೇವನೆ ಮಾಡ್ಬೇಕಂತ ಎಲ್ಲಾ ಮಾಸ್ಟರ್ಸ್ ಅಲ್ಲಿ ಮನವಿ. ದಯಮಾಡಿ ಎಲ್ಲರೂ ಊಟ ಮಾಡಿ ಹೋಗ್ಬೇಕು ಮಾಸ್ಟರ್ಸ್. ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡ್ಬೇಕು, ಯಾರು ಹಾಗೆ ಹೋಗ್ಬೇಡಿ. ಥ್ಯಾಂಕ್ ಯು ಥ್ಯಾಂಕ್ ಯು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರಾಭಿವೃದ್ಧಿ ಪಿರಮಿಡ್ ಉಚಿತ ಧ್ಯಾನ ಕೇಂದ್ರಕ್ಕೆ ಆಗಮಿಸಿದ ಎಲ್ಲಾ ಪಿರಮಿಡ್ ಮಾಸ್ಟರ್ಸ್ಗೂ ಧನ್ಯವಾದಗಳು. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಮಾಸ್ಟರ್ಸ್. ಮಾಸ್ಟರ್ಸ್, ಇನ್ನು ಒಂದು ಈ ದಿವಸ ಹೊಸದಾಗಿ ಧ್ಯಾನಕ್ಕೆ ಬಂದಿರತಕ್ಕಂತ ಮಾಸ್ಟರ್ಸ್, ಈ ಧ್ಯಾನದ ಬಗ್ಗೆ ನಿಮ್ಗೆ ವಿಶೇಷ ಒಂದು ಜ್ಞಾನ ಬೇಕು ಅಂದ್ರೆ ನೀವು ಯೂಟ್ಯೂಬ್ PMC ಚಾನಲ್, ಪಿರಮಿಡ್ ಮೆಡಿಟೇಷನ್ ಚಾನಲ್, ಈ ಪ್ರೋಗ್ರಾಮ್ ಅನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಮನೆಯಲ್ಲಿ ಹೋಗಿ PMC ಬಳ್ಳಾರಿ ಒಂದು ಚಾನಲ್ ಮೂಲಕ ನಿಮ್ಗೆ ಮತ್ತೆ ಈ ಕಾರ್ಯಕ್ರಮವನ್ನು ನೋಡುವ ಅವಕಾಶ. ಅದೇ ರೀತಿ ಪ್ರತಿ ದಿನವೂ ನಮ್ಮ PMC ಚಾನಲ್ ಇನ್ ಕನ್ನಡ, ಇನ್ ಇಂಗ್ಲಿಷ್, ಇನ್ ತೆಲುಗು, ಇನ್ ಹಿಂದಿ, ಇನ್ ಮಲಯಾಳಿ, ಎಲ್ಲಾ ಭಾಷೆಗಳಲ್ಲಿ ಈ ಪಿರಮಿಡ್ ನ ಒಂದು ಜ್ಞಾನ ಸಂದೇಶಗಳು ನಮ್ಗೆ 24 ಗಂಟೆಗೂ ಸಿಗ್ತಾ ಇರ್ತವೆ. ದಯಮಾಡಿ ತಾವೆಲ್ಲರೂ PMC ಚಾನಲ್ ನೋಡ್ಬೇಕು. ಜ್ಞಾನ ಈ ಕಾರ್ಯಕ್ರಮಕ್ಕೆ ನಮ್ಗೆ ವಿಡಿಯೋ ಒಂದು ಎಷ್ಟು ಸಹಕಾರ ನೋಡ್ರಿ. ಇವತ್ತು ಎಲ್ಲ ಎಲ್ಲೇ ಇದ್ರು ಕೂಡ ಈ ನಗರಾಭಿವೃದ್ಧಿ ಪಿರಮಿಡ್ ವಾರ್ಷಿಕೋತ್ಸವನ PMC ಮೂಲಕ ನೋಡ್ಬೋದು. ಅದಕ್ಕೆ ಸಹಕಾರ ಮಾಡಿರ್ತಕ್ಕಂತ ಬಸವರಾಜ್ ಮತ್ತು ಶಿವು. PMC ಅಂದ್ರೇನೆ ಹಂಪಣ್ಣ ಸಾರ್ ಬಳ್ಳಾರಿಯಲ್ಲಿ ಕರೋನಾ ಸಮಯದಲ್ಲಿ PMC ನಮ್ಗೆ ಒಂದು ಚಾಲನೆ ಮಾಡಿರ್ತಕ್ಕಂತ ಹಂಪಣ್ಣ ಸಾರ್ಗೆ ನಾವು ಎಷ್ಟು ಕೃತಜ್ಞತೆಗಳು ಸಲ್ಲಿಸಿದ್ರು ಕಡಿಮೆನೆ. ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇಷ್ಟೊತ್ತು ನಮ್ಗೆ ಈ PMC ವಿಡಿಯೋ ಮೂಲಕ ಎಲ್ಲಾ ಒಂದು ಇದ್ರಲ್ಲಿ ಚಾಲನೆ ಮಾಡಿ ನಮ್ಗೆ ಒಂದು ಇದ್ರ ಒಂದು ಅವಕಾಶಕ್ಕೆ ಸಹಾಯ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ಹೋಗಿ ಹೋಗಿ ಬಿಡಿ.
PMC ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಆ್ಯಂಡ್ ಗಿವ್ ಯುವರ್ ಎಕ್ಸ್ಪೀರಿಯನ್ಸಸ್ ಫಾರ್ PMC ರೆಕಾರ್ಡ್ ಯುವರ್ ಎಕ್ಸ್ಪೀರಿಯನ್ಸಸ್ ಸೋ ದಟ್ ದ ಹೋಲ್ ವರ್ಲ್ಡ್ ವಿಲ್ ನೋ ಯುವರ್ ಎಕ್ಸ್ಪೀರಿಯನ್ಸಸ್.